ಇವನನ್ನ ಗೋವಿಂದ ಇವನ್ ನಂಬಿದ್ರೆ ಮಾತ್ರ ಗೋವಿಂದ. ಅರ್ಧ ಏರಿಯಾನೇ ಹಾಳಾಗಿ ಇವನಿಂದ ಇವನ್ ಕಾಲಿಟ್ಟಲ್ಲೆಲ್ಲ ಗೋವಿಂದ ಅಂತಾರೆ. ಇವನನ್ನ ಗೋವಿಂದ ಇವನ್ ನಂಬಿದ್ರೆ ಮಾತ್ರ ಗೋವಿಂದ. ಏರಿಯಾನೇ ಹಾಳಾಗಿ ಇವನಿಂದ ಇವನ್ ಕಾಲಿಟ್ಟಲ್ಲೆಲ್ಲ ಗೋವಿಂದ. ಅಪ್ಪ ಕಿಂಗ್ ಆಫ್ ಗಾಡ್ಸ್, ಇಂಥ ಪಾಪಿ ದುನಿಯಾದಲ್ಲಿ ನನ್ನಂತ ಸೃಜನಶೀಲ ಸಂಪನ್ನನ ಹುಟ್ಟಿಸ್ಬಾರ್ದಾಗಿತ್ತು, ಆದರೂ ಹುಟ್ಟಿಸ್ಬಿಟ್ಟೆ. ಪರವಾಗಿಲ್ಲ, ನಂದೊಂದು ರಿಕ್ವೆಸ್ಟು, ಈಗ ನನಗೆ ಸಾಯೋ ಮೂಡಿದೆ, ಸಾಯಕ್ಕೆ ಬಂದಿದ್ದೀನಿ. ದಯವಿಟ್ಟು ಯಾವುದೇ ಸೆಟ್ಲ್ ಬಸ್ನ ಹತ್ತಿಸ್ದಂಗೆ ರಾಜಹಂಸನ ಹತ್ತಿಸಿದ್ರೆ ಅವನ ಅಜ್ಜಿ ಡೈರೆಕ್ಟ್ ಸ್ವರ್ಗಕ್ಕೆ ಹೋಗ್ಬಿಡ್ಬೇಕು. ದಯವಿಟ್ಟು ಆಶೀರ್ವಾದ ಮಾಡಿ. ಏನಂತೀರಾ? ಸ್ವರ್ಗಕ್ಕೆ ಹೋಗ್ಬೇಕು ಅಂದ್ರೆ ರಾಜಹಂಸ ಬಸ್ ಹತ್ತಬಾರ್ದು, ಬಸ್ಸನ್ನ ನಮ್ಮ ಮೇಲೆ ಹತ್ತಿಸ್ಕೋಬೇಕು. ನಮ್ಗೆ ಡೈಲಾಗ್ ಹೇಳಿದ್ರ? ಭ್ರಮೆ ಇರ್ಬೇಕು. ಇರ್ಲಿ, ಕರೆಕ್ಟಾಗಿ ಸಹಾಯಕ್ ಆಶೀರ್ವಾದ ಮಾಡಿ ಪ್ಲೀಸ್. ಥ್ಯಾಂಕ್ ಯು. ಸಹಾಯಕ್ ಹೋಗ್ತಾ ಇದೀಯಾ ಸ್ವಾಮಿ? ಇದೇನಿದು ಕಕ್ಕ ಬೇಕ್ರಿ ಅಂತ ಹೆಸರಿಟ್ಟಿದ್ದೀರಾ? ಬೇಕ್ರಿ ಅಲ್ರಿ, ಕಾಕ ಬೇಕ್ರಿ. ಹೌದಾ? ಅದನ್ನ ಕೇಳಕ್ ಬಂದ್ರ? ಇಲ್ಲ ಇಲ್ಲ, 2 liter ಫಾಂಟ, 1 liter ನೀರು, ಸ್ವಲ್ಪ ಚಿಪ್ಸ್, ಸ್ವಲ್ಪ ಪಫ್ಸ್. ಹೌದು, ಕೆ ಎ ಅಂದ್ರೆ ಕಕ್ಕನ ಕಾಕನ. ಇರ್ಲಿ, ಓಕೆ, ಥ್ಯಾಂಕ್ ಯು. ಯಜಮಾನ್ರೆ, ಒಂದು 6 packets ಕೊಡಿ. ಏನ್ ಪ್ಯಾಕೆಟ್? ಹಾಲಂಗಡಿಲ್ ಬಂದ್ ಕಾಂಡಾಮ್ ಪ್ಯಾಕೆಟ್ ಕೇಳಕತ್, ಮಜ್ಜಿಗೆ ಪ್ಯಾಕೆಟ್ ಕೊಡಿ. ಪುನೀತ್ ಅವ್ರ ಫೋಟೋ ಹಾಕೊಂಡಿದ್ರಲ್ಲ, ಅವ್ರು ಇಲ್ಲೇ ಹಾಲ್ ತಗೊಳ್ಳೋದು. ಹ್ಮ್, ಬರ್ತಾ ಇರ್ತಾ. ಆಯ್ತಾಯ್ತು, ನಾನ್ ಕೇಳ್ದೆ ಅಂತ ಹೇಳಿ. ಯಜಮಾನ್ರೆ, ನಮ್ದು ರಾಯಲ್ ಫ್ಯಾಮಿಲಿ, ಯಾರ ಮೇಲೆ ಮಾಡೋಣ ಅಂತ ಇದ್ದೀವಿ. ಅದಕ್ಕೆ ನಾವೇನ್ ಮಾಡ್ಬೇಕ್ರಿ? ಮಲ್ಯ ಅವ್ರ ಟೀಮ್ ಕೊಡಿ. ನಾನು RCB ಓಪನಿಂಗ್ ಬ್ಯಾಟ್ಸ್ಮನ್, ತುಂಬಾ ಸ್ಟ್ರಾಂಗ್ ರನ್ಸ್ ಮಾಡ್ತೀನಿ. ಫ್ರೀ ಇದ್ದಾಗ ಬನ್ನಿ, ಮಲ್ಯ ರೋಡ್ ಅಲ್ಲಿ ಮ್ಯಾಚ್ ಪ್ರಾಕ್ಟೀಸ್ ಮಾಡ್ತಾ ಇರ್ತೀವಿ, ಬನ್ನಿ, ಮರಿಬೇಡಿ. ಇದೇ ನಮ್ ಸಾಯೋ ಲೊಕೇಶನ್. ಇದನ್ನೆಲ್ಲ ಮೇಲೆ ಒತ್ಕೊಂಡು ಹೋಗೋ ಅಷ್ಟೊತ್ತಿಗೆನೆ ಸತ್ತೋಗ್ತೀವಿ. ಸಿಗರೆಟ್ ಸೇರ್ತೀವಲ್ಲ, ದಮ್ಮಿಲ್ಲ. ಸ್ಮೋಕಿಂಗ್ ಈಸ್ ಇಂಜುರಿಯಸ್ ಟು ಹೆಲ್ತ್. ತಲೆ ಎಲ್ಲ ಗಿರೋ ಅಂತ ಸುತ್ತ ಇದೆಯಲ್ಲಪ್ಪ. ತಿರುಪ್ತಿ ತಿಮ್ಮಪ್ಪನ ಬೆಟ್ಟಕ್ಕೂ ಈ ಬಿಲ್ಡಿಂಗ್ಗೂ ಏನು ಡಿಫ್ರೆನ್ಸ್ ಇಲ್ಲ. ಅಯ್ಯಪ್ಪ, ಇಲ್ಲಿಂದ ಬಿದ್ರೆ ತಿರುಪ್ತಿ ತಿಮ್ಮಪ್ಪನ ಟಿಕೆಟ್ ಇಲ್ದಂಗೆ ಏನ್ ನೋಡ್ಬೋದು? ಗೋವಿಂದ. ಓಹೋ,
ಈ ಜಾಗ ಕಾಮಾಂಧರಿಗೆ ಏಳು ಮಾಡಿಸ್ದಂಗಿದೆ. ಬಾಡಿಗೆ ಕೊಡಂಗಿಲ್ಲ, ಎಸಿ ಕೇಳಂಗೆ ಇಲ್ಲ. ಸೋ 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 ಗೋವಿಂದಾ ಗೋವಿಂದಾ, ಯಾಕೋ ನಿನ್ಗೆ ಸಾಯಕ್ ಬಂದಿದ್ಯಾ ಮೂಡ್ ನಾಳ್ ಮಾಡ್ಕೋಬೇಡವೋ. ಬಂದಿರೋ ಕೆಲ್ಸ ನೋಡೋಗು ಗೋವಿಂದ, ನಡಿಯೋ. ಅವಳ ಮರ್ತು ನನಗೆ ಬಾಳಕ್ ಬರಲ್ಲ. ಇದೇ ಸರಿಯಾದ ಜಾಗ ಸಾಯಕ್ಕೆ. ಗಂಟ್ಲು ಬಿಸಿ ಆಗೋಯ್ತು. ಒಂದ್ ಚಿಪ್ಸು, ಒಂದ್ ಪಪ್ಸು. ಇದೇನೇ ಇದು, ಹೊಟ್ಟೆ ಒಳಗೆಲ್ಲ ಟ್ರ್ಯಾಕ್ಟರ್ ಓಡಾಡ್ದಂಗ ಆಗ್ತಾ ಇದೆ. ಗುಡುಗುಡು ಅಂತ ಸೌಂಡ್ ಜಾಸ್ತಿ ಆಗ್ತಾ ಇದೆಯಲ್ಲ. ಇಲ್ಲಿ ಎಲ್ಲಾದ್ರೂ ಸುಲಭ ಶೌಚಾಲಯ ಇದೆಯಾ ನೋಡೋಣ. ಏ ಗೋವಿಂದ, ಪಾತ್ರ ಗುಡ್ತವನೇ, ಸ್ವಲ್ಪ ತಡ್ಕೊಳ್ಳೋ, ಒಂದ್ 5 ನಿಮಿಷ ಇರೋ. ಆಮೇಲೆ ಸ್ವರ್ಗಕ್ಕೆ ಹೋದ್ಮೇಲೆ ದೇವರುಗಳು ಟಾಯ್ಲೆಟ್ನೇ ಬಳಸ್ಬೋದು. ತುಂಬಾ ಒಳ್ಳೆ ಮೇಂಟೆನೆನ್ಸ್ ಮಾಡಿರ್ತಾರೆ. ಸ್ವಲ್ಪ ತಡ್ಕೋ. ಈಗೇನ್ ಮಾಡೋದು, ಮಜ್ಜಿಗೆ ಕುಡಿದ್ರೆ ಮುಲ್ಕಾಟ ಕಮ್ಮಿ ಆಗುತ್ತೆ. ವೈಕುಂಠ ಹತ್ರ ಹೋಗಕ್ಕೆ ಬಹಳ ಸ್ಪೀಡ್ ಆಗಿ ರೆಡಿ ಆಗ್ಬಿಟ್ಟಾರೆ. ಹೌದು, ಈ ಫೇಸ್ ನ ಇದೇ ತರ ಯಾವ್ದ ಬೇರೆ ಬಿಲ್ಡಿಂಗ್ ಮೇಲೆ ಲೈವ್ ರಿಲೇ ನೋಡಿದ್ನಲ್ಲ, ಯಾವ್ದದು? ನಮ್ಗೆ ಯಾಕೆ ಇವ್ನು ವಾಂತಿ ನೋಡಿ, ನಮ್ ಹೊಟ್ಟೆಲಿರೋ ಗುಡುಗುಡು ಸೌಂಡೇ ಆಫ್ ಆಗೋಯ್ತು. ರೇ ಸಾಮಿ, ಸಾಯಕ್ ಈ ಪಟ್ಟಿ ಕಷ್ಟ ಪಡ್ಬೇಕಾ? ಓ ನೀನ್ನ ಏನ್ ದಿವ್ಯ ದರ್ಶನ ತೋರಿಸ್ತಾ ಇದ್ಯೋ. ಈ ಕಡೆನೆ ಬರ್ತಾನೆ, ಇಲ್ಲಿ ವಾಂತಿ ಮಾಡ್ಬಿಟ್ಟ. ಎಕ್ಸ್ಕ್ಯೂಸ್ ಮಿ ಸರ್, ಕ್ಯಾನ್ ಯು ಯೂಸ್ ಯುವರ್ ವಾಟರ್? ಸಾಯ ಟೈಮಲ್ಲಿ ಇಂಗ್ಲಿಷ್. ಅಯ್ಯೋ ರಾಮ. ರೇ ಸಾಮಿ, ಸಾಯಕ್ ಬಂದಿದ್ರೆ ಈ ಟೈಮ್ ಬೇಕಾ? ವಾ, ವಿಷಪೂರಿತ ಆಮ್ಲಜನಕ ಸೇವನೆ ಮಾಡಿ ಸಾಫ್ಟ್ವೇರ್ ಇಂಜಿನಿಯರ್ ಟೈಪ್ ಇರೋರು ಗಾನ್ ಅಂತ ಹೆಡ್ಲೈನ್ಸ್ ಬರೋದ್ ಬೇಡ, ಇರಪ್ಪ ಉಳ್ಸನ. ಏನ್ರಿ ತಿಂತೀರೋ ಹೊಟ್ಟೆಗೆ? ಪ್ರಜ್ಞೆ ತಪ್ಪಕಂಗಿತ್ತು ವಾಸನೆ. ಏ ಅದ್ ಕಾಕಾ ಬೇಕ್ರಿ, ಪಪ್ಸು, ಓಲ್ಡ್ ಪಟ್ಯಾಟ ಚಿಪ್ಸು. ನೀವು ತಿಂದ್ರು ನಿಮ್ಗೂ ಬರುತ್ತೆ. ಇರ್ಲಿ ಹೇಳಿ, ದಯವಿಟ್ಟು ನಿಮ್ ನೀರ್ ಕುಡಿಬೋದಾ? ಓ, ಪ್ರಜ್ಞೆ ಬಂದ್ಮೇಲೆ ಮಾತೃಭಾಷೆ ಕನ್ನಡ ಬಾಯ್ಗೆ ಸುಲಭವಾಗಿ ಬರ್ತಾ ಇದೆ. ಪ್ಲೀಸ್, ನಿಮ್ ನೀರ್ ಕುಡಿಬೋದಾ? ಕೈಗೆ ಎತ್ಕೊಂಡಿದ್ದೀರಾ? ಕುಡೀರಿ ಕುಡೀರಿ. ಥ್ಯಾಂಕ್ಸ್. ರೀ ರೀ ರೀ, ಸ್ವಲ್ಪ ಉಳಿಸಿ, ಸ್ವರ್ಗ ಜನಿ ತುಂಬಾ ಲಾಂಗ್ ಆಗಿದೆ. ಕುಡೀರಿ ಕುಡೀರಿ. ಹಾರ್ಟ್ ಡಬ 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 ಅಂತ ಹೊಡ್ಕೋತಾ ಇದೆಯಲ್ಲ, ಕುಡೀರಿ ಕುಡೀರಿ. ಅದ್ ಸರಿ, ಈ ಸೂಯಿಸೈಡ್ ಅಟೆಂಪ್ಟ್ ಯಾಕೋ? ನನ್ನ ಹೆಸರು ಕಾರ್ತಿಕ್, ಬಿ ಇ ಓದಿದ್ದೀನಿ. ಒಂದು ಪುಟ್ಟ ಸಾಫ್ಟ್ವೇರ್ ಕಂಪ್ನಿಲಿ ಕೆಲಸ ಮಾಡ್ತಾ ಇದ್ದೆ. ತುಂಬಾ ಚೆನ್ನಾಗಿತ್ತು ಆ ಲೈಫ್. ತಿಂಗಳಿಗೆ 20,000 ಸಂಬಳ. ಫ್ಯೂಚರ್ ಬಗ್ಗೆ ತುಂಬಾ ಕನಸುಗಳನ್ನ ಕಟ್ಕೊಂಡಿದ್ರಿಂದ ನಾನು ದುಡ್ಡನ್ನ ಸೇವ್ ಮಾಡ್ತಾ ಇದ್ದೆ. ಆಗ ನಮ್ಮ ಆಫೀಸ್ಗೆ ಶ್ವೇತಾ ಅಂತ ಒಂದು ಹುಡುಗಿ ಕೆಲ್ಸಕ್ಕೆ ಸೇರ್ಕೊಂಡ್ರು. ಅವಳನ್ನ ನೋಡಿದ ಫಸ್ಟ್ ಸೈಟ್ಗೆ ನನಗೆ ಲವ್ ಆಗೋಯ್ತು. ಹಂಗಂದ್ರೆ ಅವತ್ತಿಂದ ನಿಮ್ ದುಡ್ಡು ಶೇವ್ ಆಗೋಕ್ ಶುರು ಆಯ್ತು ಅನ್ನಿ. ಎಕ್ಸಾಕ್ಟ್ಲಿ, ನಿಮ್ಗೆ ಗೊತ್ತಾಯ್ತು? ರೀ ಇಂಜಿನಿಯರ್, ಅದ್ ನಿಮ್ ಒಬ್ಬರು ಪ್ರಾಬ್ಲಮ್ ಅಲ್ಲ ಕಣ್ರಿ. ಟೈಮ್ ಪಾಸ್ಗೋಸ್ಕರ ಲವ್ ಮಾಡೋ ಎಲ್ಲಾರ್ದು ಅದೇ ಪ್ರಾಬ್ಲಮ್. ಮುಂದೆ ಕೇಳಿ. ದಿನ ಆಫೀಸ್ ಬಿಟ್ಮೇಲೆ ನಾನು ಅವಳಿಗೋಸ್ಕರ ಕಾಯಕ್ ಶುರು ಮಾಡಿದೆ.
ಆಲ್ ಬೆಸ್ಟ್ ಕಾರ್ತಿಕ್. ಹಾಯ್. ಅದು ಹೀಗೆ ನಡೀತಿರ್ಬೇಕಾದ್ರೆ ಒಂದಿನ ನಾನು ಆಫೀಸಿಂದ ಲೇಟ್ ಆಗಿ ಹೊರಗೆ ಬಂದೆ. ಅವತ್ತು ಓಕೆ ಬಾಯ್ ಡೂಡ್ ಬಾಯ್ ಸಿಯೋ. ಹಾಯ್. ನಿಮಗೋಸ್ಕರನೇ ಕಾಯ್ತಾ ಇದ್ದೆ. ಯಾಕೆ ಸುಮ್ಮನೆ ನೋಡ್ಕೊಂಡು ಹೋಗೋಣ ಅನ್ನಿಸ್ತು. ಬರ್ಲಾ? ಬನ್ನಿ. ಸಾರಿ ಹೋಗ್ ಬನ್ನಿ. ಹಾಯ್. ಅಯ್ಯೋ. ಅಂತೂ ಇಂತೂ ಆ ಮಹಾತಾಯಿ ಕೃಪಾ ಕಟಾಕ್ಷದಿಂದ ಉಲ್ಟಾ ಹೆಲ್ಮೆಟ್ ಹಾಕೊಳ್ಳೋ ಅಂತ ಬುದ್ಧಿ ಬಂತು. ಹ್ಮ್, ಅದೇನೋ ನನಗೆ ಗೊತ್ತಿಲ್ಲ. ಆದ್ರೆ ಅವಳು ಮಾತು ಕೇಳಿದಾಗ್ಲಿಂದ ಎಫ್ ಐ ಬಟನ್ ಪ್ರೆಸ್ ಮಾಡಿದಾಗ ಕಂಪ್ಯೂಟರ್ ಹೆಂಗ್ ರಿಫ್ರೆಶ್ ಆಗುತ್ತೋ ನಾನು ಹಂಗೆ ರಿಫ್ರೆಶ್ ಆಗ್ಬಿಡ್ತಾ ಇದ್ದೆ. ರಿಫ್ರೆಶ್ ಆಗ್ತಿದ್ರ? ಕೂತ್ಕೊಳ್ಳಿ. ಹೌದು, ನಿಮ್ ಲವ್ ಸ್ಟೋರಿಲಿ ಯಾವಾಗ್ಲೂ ಉಲ್ಟಾ ಹೆಲ್ಮೆಟ್ ಆಗ್ತಾ ಇದ್ರ ಅಥವಾ ಯಾವತ್ತಾರ ಕರೆಕ್ಟ್ ಆಗಿ ಹೆಲ್ಮೆಟ್ ಹಾಕಿದ್ದೀರಾ ಅಂದ್ರೆ ನನ್ಗೆ ಅರ್ಥ ಆಗಲಿಲ್ಲ. ನಿನ್ಗೆ ಅರ್ಥ ಆಗಲ್ಲ, ಮುಂದುವರ್ಸಪ್ಪ. ಅವಳು ಹಾಗಂದಾಗ್ಲಿಂದ ದಿನ ಅವಳನ್ನ ನೋಡದೆ ನನ್ನ ಮನೆಗೆ ಹೋಗ್ತಾ ಇರ್ಲಿಲ್ಲ. ಅವಳು ಅಷ್ಟೇ ನನ್ನ ನೋಡದೆ ಹೋಗ್ತಾನೆ ಇರ್ಲಿಲ್ಲ. ಒಂದಿನ ನಾನು ಅವಳನ್ನ ಕಾಫಿ ಶಾಪ್ಗೆ ಕರ್ಕೊಂಡು ಹೋದೆ. ಆಗ ಅವಳು ನನಗೆ ಹೇಳಿದ್ಲು, ಏನಂತ, ಕಾರ್ತಿಕ್ ಐ ಲವ್ ಯು. ನಾನಿಮ್ಮನ್ನ ಮೊದಲನೇ ಸಲ ನೋಡಿದಾಗ್ಲೇ ಲವ್ ಆಗೋಯ್ತು. ಲವ್ ಅಟ್ ಫಸ್ಟ್ ಸೈಟ್. ಅವಳ ಮಾತು ಹೇಳಿದ್ಮೇಲಂತೂ ನಾನು ಭೂಮಿ ಮೇಲೆ ಇರ್ಲಿಲ್ಲ. ಎಲ್ಲ ಹುಡುಗರು ನಿಮ್ ತರನೇ ಕಣ್ರಿ, ಅಂತ ಮಾತ್ ಕೇಳಿದ್ಮೇಲೆ ಆಕಾಶದಲ್ಲೂ ಇರಲ್ಲ ಭೂಮಿ ಮೇಲೂ ಇರಲ್ಲ, ಮಧ್ಯೆ ನಿಂತ್ಕೊಂಡು ಒಡ್ಕೋತಿರ್ತಾರ. ಮುಂದಕ್ಕೆ ಹೇಳಿ. ಅವಳಿಗೂ ನನ್ ಮೇಲೆ ಲವ್ ಇದೆ ಅಂತ ಗೊತ್ತಾದ್ಮೇಲೆ ನಾವಿಬ್ರು ತುಂಬಾ ದಿವಸ ಎಂಜಾಯ್ ಮಾಡಿದ್ವಿ. ಏನೇನ್ ಮಾಡಿದ್ರಿ? ಹೇಗೆ ಅಂದ್ರೆ ಪಾರ್ಕು, ಕ್ಲಬ್ಬು, ಶಾಪಿಂಗ್ ಅಂತೆಲ್ಲ ತುಂಬಾ ತಿರುಗಾಡಿದ್ವಿ. ರೀ ಇಂಜಿನಿಯರ್, ನಿಮ್ ಲವ್ ಸ್ಟಾರ್ಟ್ ಆಗಿ ಮುಗಿಯೋದ್ರೊಳಗೆ ಒಂದ್ 3 ತಿಂಗಳು ಆಗಿತ್ತಾ? ಜಿಜಿ, ವಾಟ್ ಯು ಥಿಂಕ್ ಆಫ್ ಮೀ? ನಾನ್ ಆ ತರ ಅವಳ ಜೊತೆ ಏನೂ ಮಾಡಿಲ್ಲ. ನಿಮ್ ಫೇಸ್ ನ ಫಸ್ಟ್ ಟೈಮ್ ನೋಡಿದಾಗ್ಲೇ ಗೊತ್ತಾಯ್ತು ನೀವಂತ ದುಸ್ಸಾಹಸಕ್ಕೆ ಕೈ ಹಾಕಲ್ಲ ಅಂತ. ನಿಮ್ ಲವ್ ಸ್ಟಾರ್ಟ್ ಆಗಿ ಬ್ರೇಕ್ ಆಗಕ್ಕೆ 3 ತಿಂಗಳು ಆಯ್ತಾ ಅಂತ ಕೇಳ್ದೆ. ಇಲ್ಲ, 6 ತಿಂಗಳು 28 ದಿನ 3 ಗಂಟೆ 48 ಸೆಕೆಂಡ್ಗಳು. ನಿಮ್ಗೆ ಎಷ್ಟು ಸಂಬಳ? 20,000. ಯಾಕೆ? ಏನಿಲ್ಲ, ಎಷ್ಟು ಬೋಳಿಸ್ಕೊಂಡ್ರಿ ಅಂತ ಲೆಕ್ಕ ಹಾಕ್ತಾ ಇದ್ದೀನಿ. 176,882 ರೂಪಾಯಿಗಳು. ರೇ, 6 ತಿಂಗಳು ಪೂರ್ತಿ ಸಂಬಳ ತಗೊಂಡ್ರೆ ಸುಮಾರಾಗಿ 1.5 ಲಕ್ಷ ಆಗುತ್ತೆ. ಅದಂಗ್ರಿ ಎಷ್ಟು? ಇನ್ ಮಿಕ್ಕಿದ್ದು ಸಾಲ ಮಾಡಿದ್ದೆ. ಶಬಾಷ್, ಇಷ್ಟೆಲ್ಲ ಖರ್ಚು ಮಾಡಿದ್ರು ನಿಮ್ ಹುಡುಗಿನ ಸೇಫ್ ಆಗಿ ಇಟ್ಟಿದ್ರಲ್ಲ, ನಿಜವಾದ ಲವರ್ ನೀವೇ ಕಣ್ರಿ. ಹ್ಮ್, ಮುಂದೆ ಕೇಳಿ. ನಾನು ಅವಳ ಹತ್ರ ಒಂದಿನ ಮನಸ್ ಬಿಚ್ಚಿ ಮಾತಾಡಿದೆ. ಎಲ್ಲಿ? ಎಕ್ಸ್ಕ್ಯೂಸ್ ಮಿ ಸರ್, ಬಿಲ್. ಕಾರ್ತಿ, ಬಿಲ್ ಬಂದಿದೆ. ಎಷ್ಟು ಸ್ವೀಟ್ ಹಾರ್ಟ್? 1,680. ವಾಟ್? ಡಾರ್ಲಿಂಗ್, ನನ್ನ ಹತ್ರ ಬರೀ 1,500 ಇದೆ. ಡಿಸ್ಕಸ್ಟಿಂಗ್. ಆಚೆ ಬಂದಾಗ ಸ್ವಲ್ಪ ದುಡ್ಡು ಜಾಸ್ತಿ ತರಕ್ಕೆ ಏನ್ ರೋಗ ನಿನ್ಗೆ? ಸಾರಿ. ಕೊಡಿಲಿ. ಸದ್ಯ ನಾನ್ ದುಡ್ಡು ತಂದಿದ್ದಕ್ಕೆ ಸರಿ ಹೋದೆ. ಎಕ್ಸ್ಕ್ಯೂಸ್ ಮೀ, ಬಿಲ್ ತಗೊಳ್ಳಿ. ಓಕೆ ಮ್ಯಾಮ್, ಹೋಗೋಣ. ಶ್ವೇತಾ, ಅದು ನಾನು ಪರ್ಸನಲ್ ಆಗಿ ನಿನ್ನ ಹತ್ರ ಒಂದು ಇಂಪಾರ್ಟೆಂಟ್ ವಿಷಯ ಹೇಳಬೇಕಾಗಿತ್ತು. ಏನ್ ಹೇಳು ಶ್ವೇತಾ? ಅದು ನಾನು ಒಬ್ಬನೇ ಮಗ ಶ್ವೇತಾ ನಮ್ಮ ಅಪ್ಪ ಅಮ್ಮನ್ಗೆ. ನಾವು ಲೋವರ್ ಮಿಡಲ್ ಕ್ಲಾಸ್ ಪೀಪಲ್. ಹೀಗೆಲ್ಲ ಸುಮ್ಮನೆ ದುಂದ್ವೆಚ್ಚ ಮಾಡೋದಕ್ಕಿಂತ ಹಣ ಸ್ವಲ್ಪ ಸೇವ್ ಮಾಡಿದ್ರೆ ಮುಂದೆ ನಾವು ಚೆನ್ನಾಗಿರ್ಬೋದಲ್ವಾ? ಯಾಕೆಂತಂದ್ರೆ ಮುಂದೆ ನೀನು ನನ್ನ ಹೆಂಡತಿಯಾಗಿ ಬರೋಳು. ಅದು ಬೇರೆ ಬೆಂಗಳೂರಲ್ಲಿ ಒಂದೇ ಮನೇಲಿ 4 ಜನ ಸಂಸಾರ ಮಾಡೋದು ಅಂದ್ರೆ ಎಷ್ಟು ಕಷ್ಟ ಅಲ್ವಾ? 4 ಜನ? ಹಾ. ಯಾರ್ಯಾರು? ನಾನು, ನೀನು ಮತ್ತೆ ನನ್ನ ಪೇರೆಂಟ್ಸ್. ಅದು ಬೇರೆ, ನಮ್ಮ ತಾಯಿಗೆ ಆಗ ಹುಷಾರಿರಲ್ಲ. ಮೆಡಿಕಲ್ ಎಕ್ಸ್ಪೆನ್ಸಸ್ಗೆ ಅಂತ ಸ್ವಲ್ಪ ದುಡ್ಡು ಯಾವಾಗ್ಲೂ ಇರ್ಬೇಕಲ್ವಾ? ಅದಕ್ಕೆ ಹೇಳಿದೆ. ರೀ ಸಾಫ್ಟ್ವೇರ್, ನೀವು ಸ್ವಲ್ಪ ಜಾಸ್ತಿ ಮನಸ್ಸನ್ನ ಬಿಚ್ಚಿ ಮಾತಾಡಿದ್ರೆ ಅನ್ಸ್ಲಿಲ್ಲ? ಇಲ್ಲ, ಯಾಕಂದ್ರೆ ಮುಂದೆ ಅವಳು ನಮ್ಮನೆ ಮಗಳಾಗಿ ಬರೋಳು, ನಮ್ ಬಗ್ಗೆ ಅವಳು ಗೊತ್ತಿರ್ಲಿ ಅಂತ ಹೇಳಿದೆ. ಹಂಗಾರೆ ನಿಮ್ ಲವ್ ಫೇಲಿಯರ್ ಆಗಿ ನಿಮ್ ಉದ್ದುದ ಭಾಷಣನೇ ಕಾರಣ ಅನ್ನಿ. ಅದ ಹೇಗೆ ಹೇಳ್ತೀರಾ? ಅದನ್ನ ಆಮೇಲೆ ಹೇಳ್ತೀನಿ, ನೀವು ಕತೆ ಹೇಳಿ. ನಾನು ಅವಳ ಹತ್ರ ಅಷ್ಟು ಮಾತಾಡೋಷ್ಟ್ರಲ್ಲಿ ಹಾರ್ಟ್ ಅಟ್ಯಾಕ್ ಆಗೋಯ್ತು. ಏ ನಿಮ್ಗ? ನನಗಲ್ಲ ರೀ, ನಮ್ಮಮ್ಮಂಗೆ. ಆಮೇಲೆ ಅದಕ್ಕೆ ಅಂತ ನಾನು ಆಫೀಸ್ಗೆ ಹೋಗೋಕ್ಕಾಗಿರ್ಲಿಲ್ಲ, ಅವಳನ್ನ ಮೀಟ್ ಮಾಡೋಕ್ಕೂ ಆಗಿರ್ಲಿಲ್ಲ. ಆಮೇಲೆ ಒಂದಿನ ಆಫೀಸ್ಗೆ ಹೋದ್ರೆ ಎಲ್ಲಿ ಹೋದ್ಲು? ಮೈ ಡಿಯರ್ ಸ್ಟಾಫ್, ಐ ಆಮ್ ಗ್ಲಾಡ್ ಟು ಅನೌನ್ಸ್ ಯು ದಟ್
am getting married. Nanu madhve aagta idini. Congratulations, sir. Yaar sir aa hudgi? She is Shweta. Karthik. Huh? I'm sorry. ಆಕ್ಚುಲಿ ಹೀಗಾಗಿರೋದಿಕ್ಕೆ ನೀನೇ ನನಗೆ ಥ್ಯಾಂಕ್ಸ್ ಹೇಳ್ಬೇಕು. ಯಾಕೆ? ಯಾಕಂದ್ರೆ ನಾನ್ ನಿಮ್ ಮನೆಗೆ ಸೂಟ್ ಆಗೋ ಹುಡುಗಿ ಅಲ್ಲ. ಒಂದ್ ವೇಳೆ ನಾನ್ ಇನ್ನೊಂದ್ ಮದ್ವೆ ಆಗಿ ಆಮೇಲೆ ನಿಮ್ ಮನೆ ವಾತಾವರಣ ನನಗೆ ಇಷ್ಟ ಆಗದೆ ಯಾವಾಗ್ಲೂ ಮನೆ ಜಗಳ, ಒಂದ್ ಫೈನ್ ಡೇ ಡಿವೋರ್ಸ್, ಮೊದ್ಲೇ ನಿಮ್ಮಮ್ಮ ಹಾರ್ಟ್ ಪೇಷಂಟ್ ಅಂತೀಯ, ಅವ್ರಿಗೇನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಆಮೇಲೆ ಈ ಸಮಾಜದಲ್ಲಿ ಅತ್ತೆ ನಿನಗಾಕಿರೋ ಸೊಸೆ ಅಂತ ಹೆಸರು ತಗೊಂಡ್ ಬಾಳೋದು ಎಷ್ಟು ಕಷ್ಟ ಅಂತ ಯೋಚನೆ ಮಾಡಿ ಹೀಗ್ ಮಾಡ್ದೆ. ಮ್ಯಾನೇಜರ್ ಕೂಡ ಇವತ್ತೇ ನನಗೆ ಪ್ರಪೋಸ್ ಮಾಡಿದ್ರು. ಕನ್ಫ್ಯೂಷನ್ ಅಲ್ಲಿದ್ ನಾನು ಹ್ಞೂ ಅಂದ್ಬಿಟ್ಟೆ. ಸಾರಿ ಕಾರ್ತಿಕ್, ನನ್ನ ನಿನ್ನ ವಿಷಯನ ನೀನ್ ಯಾರಿಗೂ ಹೇಳಲ್ಲ ಅನ್ಕೊಂಡಿದ್ದೀನಿ, ಬಿಕಾಸ್ ನೀನ್ ಎಷ್ಟು ಒಳ್ಳೆಯವನು ಅಂತ ನನ್ನ ಹಾರ್ಟಿಗೆ ಗೊತ್ತು. ಆ ಕಾರ್ತಿಕ್, ನೀ ನನ್ಗೆ 180 ರೂಪೀಸ್ ಅದೇ ಅವತ್ತು ಕಪ್ಪದಲ್ಲಿ 1680 ರೂಪೀಸ್ ಬಿಲ್ ಆಗಿತ್ತು, ನಿನ್ ಹತ್ರ ಬರೀ 1500 ರೂಪಾಯಿ ಆಯ್ತು, 180 ರೂಪೀಸ್ ನಾನ್ ಕೊಟ್ಟೆ, ನೆನ್ಪಾಯ್ತಾ? ಹಂಡ್ರೆಡ್ಸ್ ಚೇಂಜ್ ಇಲ್ಲ, ಪರ್ವಾಗಿಲ್ವಾ? ಕಾರ್ತಿಕ್, ನಿಮ್ಗಿರೋ ಒಳ್ಳೆ ಮನ್ಸ್ಗೆ ನನ್ಗಿಂತ ಒಳ್ಳೆ ಹುಡುಗಿನೇ ಸಿಗ್ತಾಳೆ. ನಾನಿನ್ ಬರ್ಲಾ? ಬಾಯ್. ಕಾರ್ತಿಕ್, ನನ್ ಮದ್ವೆಗ್ ಮಿಸ್ ಮಾಡ್ದೆ ಬರ್ಬೇಕು. ಬಾಯ್. ಬಿಟ್ಟಿದ್ ಬಾಕಿನು ಕಿತ್ಕೊಂಡೋದ್ಲು ನಿಮ್ ಹುಡುಗಿ ಅನ್ನಿ. ರೇ ಸಾಫ್ಟ್ವೇರ್ ಇನ್ವಿಟೇಷನ್ ಕಾರ್ಡ್ ಒಳಗ್ ಬರ್ಬೇಕಾಗಿತ್ ನಿಮ್ ಹೆಸರು ಇನ್ವಿಟೇಷನ್ ಕವರ್ ಮೇಲೆ ಬಂದ್ಬಿಡ್ತಲ್ರಿ ಪಾಪ. ರೇ ಇಂಜಿನಿಯರೇ, ಹುಡುಗಿ ಸ್ಮೈಲ್ ಕೊಟ್ರೆ ಲೈನ್ ಸ್ಟೋರಿ, ಲೈನ್ ಕೊಟ್ರೆ ಲವ್ ಸ್ಟೋರಿ, ಲವ್ ಕೊಟ್ರೆ ಹಾರ್ಟ್ ಸ್ಟೋರಿ, ಹಾರ್ಟ್ ಕೊಟ್ರೆ ಲೈಫ್ ಸ್ಟೋರಿ, ಕೈ ಕೊಟ್ರೆ ಅಲ್ಲ ಕಿಸ್ನ ಲವ್ ಸ್ಟೋರಿ. ರೇ ಮಿಸ್ಟರ್, ಹುಡುಗರು ತೆಂಗಿನಕಾಯಿ ಇದ್ದಂಗೆ ಗಟ್ಟಿ ಇದ್ರು ಒಡೆದ್ರೆ ಸಿಗದು ಸೀನೀರೆ, ಆದ್ರೆ ಹುಡುಗಿರು ಈರುಳ್ಳಿ ಇದ್ದಂಗೆ ಎಷ್ಟು ಯಾರದ್ರು ಬರೀ ಕಣ್ಣೀರೆ. ಹುಡುಗರಿಗೆ ಯಾವಾಗ್ಲೂ ಲವ್ ಆಗೋದು ಫಸ್ಟ್ ಸೈಟ್ಗೆ, ಆದ್ರೆ ಹುಡುಗಿರಿಗೆ ಲವ್ ಆಗೋದು ಯಾವಾಗ್ಲೂ ಸೆಕೆಂಡ್ ಸೈಟ್ಗೆ. ಅದ್ ಹೇಗೆ? ಹೇಗೆ ಅಂದ್ರೆ, ಹುಡುಗಿರಿಗೆ ತಾವ್ ಲವ್ ಮಾಡ್ತಾ ಇರೋ ಹುಡುಗರು ರಿಚ್ ಪಾರ್ಟಿನ ಇಲ್ವಾ ಅಂತ ಫಸ್ಟ್ ಸೈಟ್ಗೆ ಗೊತ್ತಾಗಲ್ಲ ಕಣ್ರಿ. ಆದ್ರೆ ಆದ್ರೆ ಆ ಮ್ಯಾನೇಜರ್ ಜೊತೆ ಅವಳಿಗೆ ಲವ್ ಅಟ್ ಫಸ್ಟ್ ಸೈಟ್ ತಾನೇ ಆಗಿದ್ದು. ನಿಮ್ ಜೊತೆನು ಅದೇನೇ ಅಲ್ವಾ ಆಗಿದ್ದು, ಮತ್ ನಿಮ್ನ್ಯಾಕ್ ಬಿಟ್ಲೋ? ಹುಡುಗಿರ್ನ ಲವ್ ಮಾಡೋದೇ ಒಂದು ಚಾಲೆಂಜ್, ಲವ್ ಮಾಡಿ ಕಷ್ಟ ಪಡೋದು ಇನ್ನೂ ದೊಡ್ಡ ಚಾಲೆಂಜ್. ಕೊನೆಗೆ ಆ ಹುಡುಗಿ ಏನಾರು ಕೈ ಕೊಟ್ರೆ ಹುಡುಗರಿಗೆ ಸಾಥ್ ಕೊಡೋದೆ ಈ ಏನ್ ಸಾಥ್ ಕೊಡುತ್ತೋ ಏನು. ಹೌದು, ನಿಮ್ಮ ಆ ಮಹಾಲಲನೆಯ ಮದುವೆ ಯಾವತ್ತು? ಇವತ್ತೇ. ಅಬ್ಬಬ್ಬಾ, ನೀನ್ ಇವತ್ತು ಸತ್ಬಿಟ್ಟು ಅವಳ ಮದ್ವೆ ನಿಲ್ಸಕ್ ಬಂದಿದ್ಯೇನಪ್ಪ? ನೀ ಒಳ್ಳೆ, ನಾನ್ ಸತ್ರೆ ಅವಳು ಯಾಕ್ರಿ ಮದ್ವೆ ನಿಲ್ಲಿಸ್ತಾಳೆ? ಮತ್ತೆ ನೀನ್ ಯಾಕೆ ಸಹಾಯಕ್ ಬಂದಿದ್ಯಾ? ನನ್ ಸತ್ ಮೇಲಾದ್ರೂ ನನ್ ಸಾವಿನ ಸುದ್ದಿ ಕೇಳಿ ಅವಳು ಗೊತ್ತಾಗ್ಬೋದು ನಾನು ಅವಳನ್ನ ಎಷ್ಟು ಪ್ರೀತಿಸ್ತಾ ಇದ್ದೀನಿ ಅಂತ. ಹಾಗಾದ್ರೆ ಅದೇ ಸಂತೋಷದಲ್ಲಿ ಗನ್ ತಗೊಂಡು ಡಮ್ ಅಂತ ಶೂಟ್ ಮಾಡ್ಕೊಂಡು ಸಾಯದ್ ಬಿಟ್ಬಿಟ್ಟು ಈ ತರ ಬಿಲ್ಡಿಂಗ್ ಮೇಲಿಂದ ಬಿದ್ದು ಸಾಯಕ್ ಬಂದಿದ್ಯಲ್ಲಪ್ಪ. ಅಯ್ಯೋ ಹುಚ್ಚಪ್ಪ, ನೀನ್ ಸತ್ರೆ ಅವಳು ದುಃಖ ಪಡಲ್ಲ, ಖುಷಿ ಪಡ್ತಾಳೆ, ಯಾಕಂದ್ರೆ ನಿನ್ನ ಅವಳ ಲವ್ ರಹಸ್ಯ ಬೇರೆ ಯಾರಿಗೂ ಗೊತ್ತಾಗಲ್ಲ ಅಂತ. ಇಷ್ಟೆಲ್ಲ ಮಾತಾಡ್ತಾ ಇದ್ರಲ್ಲ, ನಿಮ್ಗೇನ್ರಿ ಗೊತ್ತು ಲವ್ ಫೀಲಿಂಗ್ಸ್? ರೈ ಸ್ವಾಮಿ, ನಾವು ಸಾಯಕ್ ಬಂದಿರೋದು ಅದಕ್ಕೇನೆ. ಹೇಗೆ? ಅಲ್ಲಿ ಕುಡ್ದು ಬಿಸಾಕಿದ್ರಿ ನೋಡಿ. ಏನು ಈ ಫಾಂಟಾ ಮಜ್ಜಿಗೆ ವಿಸ್ಕಿ ಕುಡ್ದ? ಯಾಕೆ ಅದು ಕುಡಿದ್ರೆ ಸಾಯಕ್ ಆಗಲ್ವಾ? ನೀವ್ ಯಾಕ್ರಿ ಸಾಯ್ತಾ ಇದ್ದೀರಾ? ಲವ್ ಫೀಲಿಂಗ್ ಬಿಡ್ರಿ, ಸೇಮ್ ಲವ್ ಫೀಲಿಂಗ್ ರೇ. ವಾಟ್? ನಮ್ ಲವ್ ಸ್ಟೋರಿ ಕೇಳ್ಬಿಟ್ರೆ ಅಷ್ಟೇ, ನಿಮ್ಗೂ ಲವ್? ಹ್ಞೂ. ಮತ್ತೆ ಸರಿ ಹೇಳ್ರಿ, ಅದೇನ್ ನಿಮ್ ಕತೆ ಹೇಳ್ರಿ ಹೇಳ್ರಿ. ಇದು ಕತೆಯಲ್ಲ ಜೀವನ. ನನ್ ಬರ್ತ್ ನೇಮು ಗೋವಿಂದ ಅಂತ. ಹಿಂಗೆ ಒಂದ್ಸಲ ಕೋಪದಲ್ಲಿ ಯಾರಿಗೋ ಕುರುಪ್ ಹಾಕಿದ್ಕೆ ನನ್ನ ಹೆಸರು ಕುರುಪ್ ಗೋವಿಂದ ಅಂತ ಕನ್ವರ್ಟ್ ಆಗೋಯ್ತು. ಹೇಗಿದ್ರು ರೇಸರ್ ಹಿಡಿದ ಎಕ್ಸ್ಪೀರಿಯನ್ಸ್ ಇತ್ತಲ್ಲ, ಅದಕ್ಕೆ ಲಾಂಗು ಹಿಡಿದ್ಬಿಟ್ಟೆ. ಆದ್ರೆ ಬಡ್ಡಿ ಮಗನ್ ನಾನು ಯಾವ ಆಂಗಲಲ್ಲೂ ರೌಡಿ ತರ ಕಾಣಿಸ್ತಾನೆ ಇರ್ಲಿಲ್ಲ, ಅದಕ್ಕೆ ಗಾಂಧಿ ಗೋವಿಂದ ಆಗನ ಅನ್ಬಿಟ್ಟು
ಡಿಸೈಡ್ ಮಾಡಿ ನಮ್ ತಾತ ಇದ್ದಿದ್ ಊರ್ಗೆನೆ ವಾಪಸ್ ಹೊರಟೋದೆ. ನಿಮ್ಗೆ ತಾತ ಇದಾರ? 74 ನಾಟ್ ಹೊಡ್ಕಂಡ್ರಿ. ಎಲ್ಲಾ ಅನಿಷ್ಠ ಅವತಾರಗಳನ್ನು ಮುಗಿಸಿ ಜೋಮ್ನಲ್ಲಿರೋ ಕಾಸೆಲ್ಲ ಖಾಲಿ ಆದ್ಮೇಲೆ ಈ ತಾತನ ಮನೇನೆ ಗತಿ ಅಂತ ಬಂದಿದ್ಯಾ? ತಾತು ನನಗೂ ತಿಥಿ ಮಂತ್ರ ಹೇಳ್ಕೊಡ. ಓ ಯಾಕ ಊರ್ಗೆಲ್ಲ ತಿಥಿ ಮಾಡೋ ನೀನ್ ನಿಗಿತ್ಕೊಂಡ್ರೆ ನಿನ್ಗೆ ಯಾರು ತಿಥಿ ಮಾಡಕ್ ಒಬ್ಬರಾದ್ರೂ ಇರ್ಬೇಕಲ್ವಾ? ಅಯ್ಯೋ ನನ್ನ ತಿಥಿ ಮಾಡೋದಕ್ ನಿನಗೂ ಮಂತ್ರ ಕಲಿಸ್ಬೇಕನ? ಹೋಗ್ತಾತ ಮುದ್ದಿನ ಮೊಮ್ಮಗ ಸಿಟಿಯಿಂದ ಬಂದವನೇ ಮನೆಗ್ ಬರ್ ಮಾಡ್ಕೊಂಡು ಕುಲುಕ ಸುಬ್ ಹೇಳ್ಕೊಡೋಣ ಅಂತ ಬಿಟ್ಬಿಟ್ಟು ಕುಂಕುಮ ತಾಡ್ತಾ ಇದ್ಯಾ? ಮೆಣಸಿನ್ಕಾಯಿ ಇಟ್ಟಂಗಾಗಲ್ಲ. ಸರಿ ಸರಿ, ನಾಳೆ ರಂಗಾಚಾರಿ ಮನೆಯಲ್ಲಿ ಅವ್ರ ಅಪ್ಪನ ತಿಥಿ ಇದೆ, ನಿನ್ನ ಕರ್ಕೊಂಡು ಹೋಗ್ತೀನಿ. ಬೆಳಗ್ಗೆ 4 ಗಂಟೆಗೆ ಎದ್ದು ಸಂಧ್ಯಾವನ್ನ ಎಲ್ಲ ಮುಗಿಸು, ಆಮೇಲೆ ಒಂದೊಂದಾಗಿ ಎಲ್ಲ ಮಂತ್ರ ಹೇಳ್ಕೊಡ್ತೀನಿ. ರೌಡಿಸಂ ಮಾಡ್ಬೇಕಾದ್ರೆ ಲಾಂಗ್ ಎತ್ತಕ್ ಡಿಸ್ಟರ್ಬ್ ಮಾಡ್ತಾ ಇತ್ತು ಅಂತ ಕಿತ್ಬಿಟ್ಟು ಉದ್ದಾರ ಮಾಡ್ಕೊಂಡ್ಬಿಟ್ಟಿದೀನಿ. ಬೆಳಿಗ್ಗೆ ಇದು ಮೊದಲು ಒಂದು ಹೊಸ ಜನಿವಾರ ಹಾಕು, ಮಂತ್ರ ಬರುತ್ತಾ ಬಿಡುತ್ತಾ? ಆ ಜನಿವಾರ ಇದ್ರೆ ಮರ್ಯಾದೆ ನಿನಗೆ. ಹೇಳ್ಕೋ. ಭಾದ್ರಪದ ಮಾಸಿ ಶುಕ್ಲ ಪಕ್ಷೆ ಶುಭ ತಿಥೌ, ಇದು ಮಾಟ ಮಂತ್ರ ಅಲ್ಲ, ತಿಥಿ ಮೆತ್ತಗಾಕೋ. ಓ ಏನ್ ಶ್ರೀಕಂಠ ಶಾಸ್ತ್ರಿಗಳೇ, ತಿಥಿ ಮಾಡೋದಕ್ಕೆ ನೀವೇನು ಬಾಲಂಕೋಚಿತ್ರ ಅಸಿಸ್ಟೆಂಟ್ ಕರ್ಕೊಂಡು ಹೋಗಿದ್ದೀರಾ? ಯಾಕೆ ಹೀಗೆ ಹೇಳ್ತಾ ಇದೀರಾ? ಇವನ ಸರಿ ನೋಡಿಲ್ವಾ? ನನ್ನ ಮೊಮ್ಮಗ ಗೋವಿಂದ ಬೆಂಗಳೂರಲ್ಲಿ ಗಾಳಿ ಆಂಜನೇಯನ ದೇವಸ್ಥಾನದಲ್ಲಿ ಪೂಜೆ ಮಾಡ್ಕೊಂಡಿದ್ದ. ಮೊನ್ನೆ ಇದ್ದಕ್ಕಿದ್ದಂಗೆ ಮಳೆ ಬಂದು ನೀರೆಲ್ಲ ನುಗ್ಬಿಡ್ತಲ್ಲ ದೇವಸ್ಥಾನದೊಳಗೆ. ಇವನು ಮೊದಲೇ ಈಜ್ ಬರಲ್ಲ, ಇವ್ರ ಸಾವಾಸ್ವೆ ಬೇಡ ಅಂತ ಅಲ್ಲಿ ಬಿಟ್ಟು ನನ್ನ ಹತ್ರ ಬಂದ್ಬಿಟ್ಟೆ. ಅದೇನ ಸರಿ ತಾತ ಮೊಮ್ಮಗ, ಆದ್ರೆ ನಿಮ್ಮ ಹಣೆ ಮೇಲೆ ಅಡ್ಡಡ್ಡ, ಅವ್ರ ಹಣೆ ಮೇಲೆ ಉತ್ತುತ್ತ, ಏನಿದು ಹೆಂಗೆ? ಅದು ಇವ್ರದ್ದು ಸ್ಲೀಪಿಂಗ್ ಲೈನ್, ನಮ್ದು ಸ್ಟ್ಯಾಂಡಿಂಗ್ ಲೈನ್. ಅಂದ್ರೆ ಅಂದ್ರೆ ಇವ್ರು ಶಿವನ್ ಟೀಮು, ನಮ್ದು ವಿಷ್ಣು ಟೀಮು. ಭಕ್ತಿಗೆ ಯಾವ ಟೀಮ್ ಆದ್ರೆ ಏನಂತೆ? ಅಪ್ಪಿ ಮುಂಡೆದೆ, ಬಹಳ ಚೆನ್ನಾಗಿ ಮಾತಾಡ್ತೀಯ. ಓ ನೀನೇ ಅಲ್ವಾ ಹುಟ್ಟಿದ ತಕ್ಷಣ ಅಪ್ಪ ಅಮ್ಮನ್ನ ಗೊಟ್ಟಕನ್ಸಿದ್ದು? ಅಲ್ಲ ಕಣ, ಗಾಳಿ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಪಾಪ ದೇವ್ರನ್ನೇ ಆತ್ಮಹತ್ಯೆ ಮಾಡ್ಕೊಳಕ್ ಮಾಡ್ಬಿಟ್ಟಿದೀಯಲ್ಲ, ಪೋಲೆ ಇದೆಯಾ ಕಣೋ ನೀನು? ಇನ್ಮೇಲಾದ್ರೂ ನಿಮ್ ತಾತ ಹತ್ರ ಮರ್ಯಾದೆಯಾಗಿ ಇರೋದ್ ಕಲ್ತ್ಕೊಳವ. ಅಲ್ಲಿ ನೋಡ ತಾತನ್ನ, ಊರ್ ಹೋಗು ಅನ್ನತ್ತೆ, ಕಾಡ್ ಬಾ ಅನ್ನತ್ತೆ, ಇನ್ ಎಷ್ಟು ಸನ್ನ ಏನ್ ಕತ್ತಿರೋ ಪಾಪ? ಏನ್ ಶ್ರೀಕಂಠ ಶಾಸ್ತ್ರಿಗಳ ತಾತ, ಈ ನನ್ ಮಗ ಹಿಂಗೆ ನಿಗ್ರಾಡ್ಕೊಂಡು ಮಾತಾಡ್ತಾ ಇದ್ರೆ ಅವ್ರ ಅಪ್ಪನ ಜೊತೆ ಇವನ್ ತಿಥಿನೂ ಮಾಡ್ಬಿಡ್ತೀನಿ ಅಷ್ಟೇ. ಸುಮ್ಮಿರೋ ಪಾಪಿ, ಅವನು ಈ ಊರ್ಗೆ ಶ್ರೀಮಂತ, ಅವನ್ ಸರಿಯಾಗಿ ನೋಡ್ಕೊಂಡ್ರೆ ದಕ್ಷಿಣ ಚೆನ್ನಾಗಿ ಕೊಡ್ತಾನೆ. ರಂಗಾಚಾರ್ಯ ಮನೆಯವ್ರೆಲ್ಲ ಕರೆದು ಬಿಡೆ, ನಿಮ್ ತಂದೆ ತಾತ ಮುತ್ತಾತ ಅವ್ರ ಪಿಂಡಗಳಿಗೆ ನಮಸ್ಕಾರ ಮಾಡ್ಬಿಡ್ಲೆ. ಲೇ ಮಂಡಿದೀರ ಬರ್ರೆ, ಪಿಂಡಕ್ಕೆ ನಮಸ್ಕಾರ ಹಾಕಿ. ತಾತ ಪಿಂಡ ಹಾಕಕ್ ಮನೆಯವ್ರನ್ನ ಕರೆದ್ರೆ ಮಹಿಳಾ ಸಮಾಜವೇ ಬರ್ತಾ ಇದೆ, ಏನಾಗ್ಬೇಕು ಇವ್ರಿಗೆ? ಅವರು ರಂಗಾಚಾರ್ಯ ಕುಟುಂಬ ಕಣ, ಹೆಂಡ್ತಿರು 9 ಜನ ಪುತ್ರ ಸಂತಾನಕ್ಕೆ ಅಂತ ಬಹಳಷ್ಟು ತೊಂದರೆ ತಗೊಂಡ್ರು. ಆದ್ರೆ ಆಗ್ಲೇ ಪಾಪ 1000 ಅಡಿ ಬೋರ್ ಕೊರೆದ್ರು ಸಿಹಿ ನೀರ್ ಇರ್ಲಿ ಉಪ್ಪು ನೀರು ಸಿಕ್ಲಿಲ್ಲ ಅವ್ರ ಹಣೆ ಬರಕ್ಕೆ. ಹೌದು ಯಜಮಾನ್ರ ಎಷ್ಟು ವಯಸ್ಸು? 60 ಇರ್ಬೇಕು. ಓ ರಿಟೈರ್ ಆಗೋ ವಯಸ್ಸಾದ್ರೂ ವಂಶ ತರಕ್ ಟ್ರೈ ಮಾಡ್ತಾವ್ರೆ. ಮತ್ತೆ ಅದೇ ಹುಣಸೆ ಮನಕ್ಕೆ ಮುಪ್ಪು ಬಂದ್ರೆ ಉಳಿ ಮುಪ್ಪು ಬರ್ತೇನೆ. ನೀವು ಒಂದ್ ಕೈ ನೋಡ್ಬೇಕಾಯ್ತಾಡಿರು. ರಂಗಾಚಾರ್ಯ ನಮಸ್ಕಾರಕ್ಕೆ ಎಲ್ರು ಬಂದ್ಬಿಟ್ರೆ? ಹೂ ಇಲ್ಲಪ್ಪ, ನನ್ನ ಮಗಳಿದ್ದಾಳೆ. ಲೇ ಮೊದಲನೇ ಅವಳೆ ಮಗಳನ್ ಕರಿ. ಪಂ ಸಮರ್ಪಯಾಮಿ, ಸಂಪರ್ಕಕ್ಕೆ ಬರ್ತಾ ಇದೆ, ಅಲ್ಲಿ ಹಾಕುವ. ಇದು ಚಿಕ್ಕುಣ ಸೇಮರಾಗಿ ಗೋವಿಂದ ಅರ್ಪಣ ಮಸ್ತು. ಅವಳೇ ಕಣ್ರಿ ನನ್ನ ಲವರ್, ಹೆಸರು ವೈದೇಹಿ. ಅವ್ರ ಅಪ್ಪನ ಹತ್ರ ಬೇಜಾನ್ ಆಸ್ತಿ ಇತ್ತು, ಅವಳ ಹತ್ರನೇ ಆಸ್ತಿ ಪಾಸ್ತಿ ಎಲ್ಲ ಸ್ವಲ್ಪ ಕಮ್ಮಿ. ಅದ ಹೇಗೆ? ಅವ್ರ ಅಪ್ಪನಿಗೆ ಗಂಡ್ ಮಕ್ಳು ಇಲ್ಲ ಅಂದ್ರೆ ಅವ್ರ ಅಪ್ಪನ ಆಸ್ತಿ ಎಲ್ಲ ಅವಳಿಗೆ ಬರ್ಬೇಕಲ್ವಾ? ರೀ ಇಂಜಿನಿಯರ್, ನೀವು ದೊಡ್ಡ ಚೈಲ್ಡ್ ಕಣ್ರಿ. ಇಲ್ಲ ಗೋವಿಂದ ಅವರೇ, ಈ ಡಿಸೆಂಬರ್ಗೆ ನನ್ಗೆ 28 ವರ್ಷ, ನಾನ್ ದೊಡ್ಡವನಾಗಿದ್ದೀನಿ. ಅದಕ್ಕೆ ಹೇಳ್ತಾ ಇರೋದು ನಿಮ್ಗೆ ದೊಡ್ಡ ಚೈಲ್ಡ್ ಅಂತ? ಮಿಸ್ಟರ್ ಗೋವಿಂದ ಸೀರಿಯಸ್ಲಿ ನೀವ್ ಏನ್ ಮಾತಾಡ್ತಾ ಇದ್ರು ನನಗೆ ಗೊತ್ತಾಗ್ತಾ ಇಲ್ಲ. ಗೊತ್ತಾಗೋದು ಬೇಡ. ಓಕೆ. ಅವಳು ನೋಡಿದ್ಮೇಲೆ ಯಾಕೋ ಮೈಯೆಲ್ಲ ಜುಮ್ ಜುಮ್ ಅನ್ನಕ್ ಶುರು ಆಗಾಯ್ತು, ಹಂಗೆ ಲವ್ ಮಾಡಕ್ಕೂ ಶುರು ಹಚ್ಕೊಂಡ್ಬಿಟ್ಟೆ. ಯು ಮೀನ್ ಲವ್ ಅಟ್ ಫಸ್ಟ್ ಸೈಟ್? ಹಾ ಎಕ್ಸ್ಪ್ರೆಸ್ ಆಕ್ಲಿ ಎಕ್ಸಾಕ್ಟ್ಲಿ ಲೋಪಸಂದಿ. ಅಯ್ಯೋ ಗ್ರೇಟ್. ಆಮೇಲೆ ಗಂಡುಡು ರೂಲ್ಸ್ ಬುಕ್ ಪ್ರಕಾರ ನಾನು ಅವಳನ್ನ ಫಾಲೋ ಮಾಡಕ್ ಶುರು ಮಾಡಿದೆ. ಅವಳು ಗೊತ್ತಾಗ್ಬಿಟ್ಟು ಲೈಟ್ ಆಗಿ ಸಿಗ್ನಲ್ ಕೊಡಕ್ ಶುರು ಮಾಡಿದ್ಲು ಕಣ್ರಿ. ಆದ್ರೆ ಸಮಸ್ಯೆ ಬಂದಿದ್ದು ಅವಳ ಜೊತೆ ಇನ್ನೊಬ್ಳು ಇದ್ಲು ಕಣ್ರಿ.
ಬಕುಳ ಮಾಲಿನಿ ಅಂತ. ಏನು ಏನದ ಹೆಸರು? ಬಕುಳ ಮಾಲಿನಿ ಅಂತ. ಅವಳ ಹೆಸರು ಹೆಂಗ್ ವಿಚಿತ್ರವಾಗಿತ್ತು, ಅವಳು ಅಂತ ವಿಚಿತ್ರದವಳೆ. ಭಾರಿ ಫಿಟ್ಟಿಂಗು, ನ್ಯೂಕ್ಲಿಯರ್ ಬಾಂಬು. ಇವತ್ ಬಾಕ್ಸ್ ಏನೇ ತಂದಿದ್ಯಾ? ಚಿತ್ರಾನ್ನ, ಮೊಸರನ್ನ. ವೈದೇಹಿ, ಆ ತಿಥಿ ಶಾಸ್ತ್ರಿಗಳ ಮೊಮ್ಮಗ ಗೋವಿಂದು ಅಲ್ವೇನೆ ನಮ್ ಹಿಂದೆ ಬರ್ತಾ ಇದ್ದಿದ್ದು? ಸರಿ ಹೋಯ್ತು. ಇವನು ಸೇರಿ 88 ಅವನು ಲೈನ್ ಹೊಡಿತಾ ಇರೋದ್ರಲ್ಲಿ. ಯಾರನ್ನೇ? ಇನ್ಯಾರನ್ನೇ? ನನ್ನೇ ಕಣೆ. ಹಾಗೆಲ್ಲ ಮಾತಾಡ್ಬೇಡ. ಅವನು ನನ್ನ ನೋಡೋದಕ್ ಬಂದಿದ್ದು. ಅದ್ ಹೇಗ್ ಹೇಳ್ತೀಯಾ? ಮೊನ್ನೆ ಅವನು ಮತ್ತವ್ರ ತಾತ ನಮ್ ತಾತನ್ ತಿಥಿ ಮಾಡ್ಸಕ್ಕೆ ಅಂತ ನಮ್ ಮನೆಗ್ ಬಂದಿದ್ರು. ನನ್ನ ಹೆಂಗ್ ನೋಡ್ತಿದ್ದ ಗೊತ್ತಾ? ನನ್ಗೊಂಥರ ಆಗೋಯ್ತು. ಅವನ್ನ ನೋಡಿ ಒಂಥರ ಆಯ್ತು ಅಂತ ಹೇಳ್ತೀಯಲ್ಲ. ಮೊದ್ಲೇ ಸಿಟಿಯಿಂದ ಬಂದವನವನು. ಏನೇನ್ ಕೆಟ್ಟ ಅಭ್ಯಾಸ ಇದೆಯೋ ಏನೋ, ನೋಡಕ್ಕೆ ಒಳ್ಳೆ ಕಳ್ಳ ಇದ್ದಾಗಿದ್ದಾನೆ. ನಿನ್ನಿಷ್ಟನಪ್ಪ, ಏನಾದ್ರೂ ಮಾಡ್ಕೋ. ಹಾಗಂತೀಯ? ಹೂ, ಮತ್ತೆ ನೋಡೆ, ನಾವ್ ಲವ್ ಮಾಡೋ ಹುಡುಗರು ಫಿಲಂ ಹೀರೋ ಇದ್ದಾಗ ಇರ್ಬೇಕು, ಯಾವ ಕೆಟ್ಟ ಅಭ್ಯಾಸನೂ ಇರಬಾರ್ದು. ನೀನ್ ಲವ್ ಮಾಡ್ತಿರೋ ಆ ಗೋವಿಂದನ್ ಮುಖ ನೋಡಿದ್ರೆ ಸಿಟಿನಲ್ಲಿ ಮಾಡಬಾರದನ್ನೆಲ್ಲ ಮಾಡ್ ಬಂದಿದ್ದಾನೆ ಅನ್ಸುತ್ತೆ. ಗೋವಿಂದ, ಗೋವಿಂದ. ಮತ್ತೆ ಅವ್ರ ಹೆಸರು ಹೇಳ್ತೀಯಲ್ಲಿ? ರಾಮ ರಾಮ, ಈ ಮೇಲಿಂದ ಒಂದ್ ಕಡೆ ತಿರುಗು ನೋಡಲ್ಲ. ಬಾ ಕ್ಲಾಸಿಗೆ ಹೋಗೋಣ. ಈಗ ಸಮಾಧಾನ ಆಯ್ತು ನನ್ಗೆ. ಸಖಿಯೇ ಈ ಅವ್ವದ ಸಖಿಯೇ ಮುದ್ದು ಬರಂದವ್ರು ಹೂ ಅಂತ ಮುಖ ಕೂದ್ರೆ ಬರುತ್ತೀಯೇ? ಏನೇ ಆಗ್ಲೇ ಕೊಪಲ. ಗೋಪಾಲ. ಏ ಬದ್ಮಾಶ್, ಗೋಪಾಲ ನಿನ್ನ ಹೆಸರು, ನನ್ನ ಹೆಸರು ಗೋವಿಂದ. ನೋಡ್ ಕೈಯಲ್ಲಿ ಚಕ್ರ. ಸಬ್ಸಿ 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 ಅಡಚಡೆ ಆಗಿ ಸಬ್ಸಿ ಗೋವಿಂದ. ಕರೆಕ್ಟಾ? ಲೇ ಗೋಪಾಲ, ಕುಡ್ದಿರೋದು ಒಂದ್ ಬಾಟ್ಲು ಬೀರು, ಅದಕ್ಕೆ ಯಾಕೋ ಹೀಗೆಲ್ಲ ಆಡ್ತಾ ಇದೆಯಾ ಮುಂಡೆದೆ? ಅಯ್ಯೋ ನಿಮ್ಗೇನಪ್ಪ, ಸಿಟಿಲೇನ್ ಬರೋಣ, ಡೈಲಿ ವಿಸ್ಕಿ ಬ್ರ್ಯಾಂಡಿ ಬೀರು ಅನ್ಕ ಪೀಪೈಗಳಾಗ್ಬಿಟ್ಟು ಟೈಟೇ ಆಗಲ್ಲ. ಹಳ್ಳಿಲಿ ಹಾಗೆ ಏನ್ ಮೂಸ್ ನೋಡ್ ನೆಕ್ತಾರೇನು? ಇಲ್ಲಿ ಲೋಕಲ್ ರೋಕಿಕ್ಕೆ ಹೊಡೆಯಲ್ಲ, ಒರಿಜಿನಲ್ ಕುಡಿದ್ರೆ ಒಂದು ನಮ್ಗೆ ಲಕ್ಷ ದೀಪೋತ್ಸವ ಇದ್ದಾಗೆ. ಅಯ್ಯೋ ಪಾಪಿ ಮುಂಡೆ, ಇದೆ ನಿನಗೆ ಲಕ್ಷ ದೀಪೋತ್ಸವ, ನಮ್ಗೆ ಫುಲ್ ಫೀಲ್ ಉತ್ಸವ. ಫೀಲಿಗ ಏನಾಯ್ತು ಗುರು? ಹೇಳು ಗುರು, ನಿನಗೋಸ್ಕರ ಇದನ್ನ ಬಾಡಿಲಿ ಯಾವ ಪಾರ್ಟ್ಸ್ ಬೇಕಾದ್ರೂ ಕೊಡ್ತೀನಿ ಕೇಳಿದ್ರು. ಆದ್ರೆ ಆಲ್ಟ್ ಬಂದ್ಬಿಟ್ಟು, ಯಾಕೆಂದ್ರೆ ಆಲ್ಟ ನಮ್ ಬೇರೆ ಮಕ್ಕಳಿಗೆ ಬಕುಳಂಗ. ಅವಳಗಲ್ಲ, ಅವ್ರ ಅವ್ವಂಗೆ. ಹೂವಳೆ ಸೂವರ್, ನಿನ್ಗೆ ಯಾಕೋ ಬಂತು ಇಂತ ಕಿತ್ತೋದ್ ಕಿಲಾಬ್ ಗೆಟ್ ಬುದ್ಧಿ? ಏನ್ ಮಾಡದ್ ಗುರು, ಲವ್ ಇಸ್ ಕುರುಡು. ಅವ ಅಪ್ಪ ದಿನ ಬಟ್ಟೆ ನೋಡಿ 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 ಲವ್ ಬಂದ್ಬಿಡ್ತು. ಬಟ್ಟೆ ಮುಚ್ಕೋ, ಮಾನ ಹೋಗಕ್ ಮುಂಚೆ ಮುಚ್ಕೋ, ಮಾನ ಹೋಗ್ತಾ ಇದೆ. ನನ್ ಲವ್ ಸ್ಟೋರಿ ಬಿಡೋರು, ಆರು ಕೇಳಲಿಲ್ಲ, ಮೂರು ಬೀಳ್ಲಿಲ್ಲ. ನಿಂದೇನಾಯ್ತು? ಆ ರಂಗಾಚಾರಿ ಮಗಳು ಬಿದ್ಲ. ರಂಗಾಚಾರಿ ಮಗಳು ಬೀಳಕ್ಕೆ ನಿನ್ ಮಗಳು ಬಿಡ್ತಿಲ್ವಲ್ಲಪ್ಪ. ಮಗಳ ಯಾರಪ್ಪ ಅದು? ಬಕುಳ ಅವ್ರ ಅಮ್ಮಂಗ್ ನೀನ್ ಡವ್ ಹಾಕಿದ್ರೆ ಅವ್ರ ಮಗಳು ನಿಮ್ ಮಗಳ ಟೈಪೇ ಅಲ್ವಾ? ಎಸ್ ಎಸ್, ಒಂಥರ ಇಂಡೈರೆಕ್ಟ್ ಆಗಿ ಅವಳು ನನ್ ಮಗಳು ಅಂತಿದ್ಯಾ. ಸರಿ, ನನ್ನ ಮಗಳು ನೀನ್ ಏನ್ ಮಾಡ್ಲು ಅವರು? ಪಾಪಜ್ಜಿ, ಆ ವೈದೇಹಿ ನಮ್ ಬಗ್ಗೆ ಫುಲ್ ಫೀಲಿಂಗ್ ಬರ್ತಿತ್ತು. ನಮ್ ಬಗ್ಗೆ ಇಲ್ಲಿ ಸಲದ ಫಿಟ್ಟಿಂಗ್ ಇಟ್ಬಿಟ್ಟು ನಮ್ ಇಮೇಜ್ ನೇ ಹಾಳು ಮಾಡ್ಬಿಟ್ಟು. ಅಯ್ಯ ನಿನ್ ಬಾಯಿಗೆ ನನ್ನ ಎಡ್ಗೈ ಕಕ್ಕಡಪ್ಪ. ಏನ್ ಹಿಂಗಿರ್ತಾವನೆ? ಅಯ್ಯ ನನ್ ಮಗನೇ ಪುಕ್ಸಾಟೆ ಎಣ್ಣೆ ಕುಡ್ಸಕ್ ಇದೇನ್ ಎಲೆಕ್ಷನ್ ಟೈಮ? ನನ್ ಮಗನೇ ಏನಾರ ಐಡಿಯಾ ಕೊಡ್ಲಿ ಅಂತ ಬಗಳ ಗುರು. ಫಸ್ಟ್ ಐಡಿಯಾ ಈಗ ನೀನ್ ಹೇಳ್ದಲ್ವಪ್ಪ, ಆ ಹುಡುಗಿ ಸಿನಿಮಾ ಇರೋ ತರ ಇರೋ ಹುಡುಗನೇ ಮದುವೆ ಆಗ್ಬೇಕು ಅಂತ. ನೀವೊಂದ್ ಕೆಲ್ಸ ಮಾಡು, ಒಂದ್ ಲೀಟರ್ ವೈಟ್ ಪೇಂಟ್ ತಗೊಂಡು ಹೊಡ್ಕೊಂಡು ಓಡೋಬಿಡು ಅಷ್ಟೇ. ಅಯ್ಯ ಸೂವರ್, ಕಪ್ಕಿರೋರ್ ಇರೋಲ್ವೇನ? ವೈಟ್ ಪೇಂಟ್ ಹೊಡ್ಕೋಬೇಕಂತೆ ನಿನ್ನ. ಓಕೇಶ ಹೇಳಪ್ಪ. ಗೋವಿಂದ ಎಲ್ಲೋ ಇದೆಯಾ? ನನ್ನಪ್ಪ ಭೂತ್ ಬಂಗ್ಲೆಯಲ್ಲಿ. ಸರಿ, ನೀನು ಅರ್ಜೆಂಟ್ ಆಗಿ ನಮ್ ಊರಿಗೆ ಬಂದ್ಬಿಡು, ನಿಂಗೆ ಒಂದು ಒಳ್ಳೆ ಹುಡುಗಿ ನೋಡಿದ್ದೆ. ಆಮೇಲೆ ನಿನ್ನ ಹತ್ರ ಸಿನಿಮಾಗ ಹಾಕೊಳ್ಳೋ ಬಟ್ಟೆ ಇದೆಯಲ್ಲ, ಅದನ್ನೆಲ್ಲ ಇಸ್ತ್ರಿ ಮಾಡಿ ಮಕ್ಕಕ್ಕೆ ಪೌಡರ್ ಹಾಕೊಂಡು ನೀನು ಹಳೆ ಲ್ಯಾಂಬ್ರೇಟರ್ ತಗೊಂಡು ಬಂದ್ಬಿಡು. ಎಂದು ನಿನ್ನ ನೋಡುವೆ, ಎಂದು ನಿನ್ನ ಸೇರುವೆ, ಎಂದು ನಿನ್ನ ನೋಡುವೆ, ಎಂದು ನಿನ್ನ ಸೇರುವೆ.
ನಿಜ ಹೇಳಲೇನು ನನ್ನ ಜೀವನ. ಅದ್ಯಾರೋ ಪೋಕೇಶ ಅಂದ್ರಲ್ಲ, ಅವನ್ ಯಾರು? ಅವನು ಬರೀ ಪೋಕೇಶ ಅಲ್ಲ, ಪಿಟ್ಸ್ ಪೋಕೇಶ. ತೀರಾ ಖುಷಿ ಆಗಂಗಿಲ್ಲ, ತೀರಾ ದುಃಖ ಆಗಂಗಿಲ್ಲ, ಬಡ್ಡಿ ಮಗನ್ ಪಿಟ್ಸ್ ಬಂದ್ಬಿಡೋದು. ಓ, ಅದಕ್ಕೆ ಪಾಪ ಅವನ್ ಯಾರು ಎಣ್ಣೆ ಕೊಡ್ತಾ ಇರ್ಲಿಲ್ಲ. ನಾನು ಅದಕ್ಕೆ ಡಿಸೈಡ್ ಮಾಡಿ ಹೆಂಗಾದ್ರು ಮಾಡ ಬಕ್ಕುಳನ್ನ ಅವನ್ಗೆ ತಗ್ಲಾಕನಂತ ಸ್ಕೆಚ್ ಆಗ್ತೆ. ಯಾರಮ್ಮ ಇವನು ನಶಯ ಹುಡುಗ, ಯಾರಮ್ಮ ಇವಳು ನಶಯ ಹುಡುಗ. ನಾನು ಅನ್ಕೊಂಡಂಗೆ ಎಲ್ಲ ಕರೆಕ್ಟ್ ಆಗಿ ಲಾಕ್ ಆಯ್ತು. ಅವರಿಬ್ರು ದೂರ ದೂರದಿಂದಲೇ ಲವ್ ಮಾಡಕ್ಕೆ ಶುರು ಹಚ್ಕೊಂಡ್ರು. ಒಂದೇ ಒಂದು ಆಸೆಯೂ ತೋಳಲಿ ಬಳಸಲು, ಒಂದೇ ಒಂದು ಬಯಕೆಯೂ ನಿನ್ನ ಮುದ್ದಾಡಲು. ನಿನ್ನ ಹಳ್ಳಿನಲ್ಲಿ ದೂರ ಬಿಟ್ಟ ಸಿನಿಮಾದಲ್ಲಿ ರಾಜ್ಕುಮಾರ್ ಭಾರತಿ ಸಂಸಾರ ಮಾಡ್ಲಿಲ್ವಾ, ಹಾಗ ಮಾಡ್ಬೇಕು. ಪ್ರೀತಿನೇ ಆ ದ್ಯಾವರು ತಂದ ಆಸ್ತಿ ನಮ್ಮ ಬಾಳ್ವೆಗೆ ಅಂತ. ನೀವು ಒಪ್ಪುತ್ತೀರಾ ಅಲ್ವಾ? ಹೇಳಿ ಹೇಳಿ. ನೀವು ನನ್ ಹೀರೋ ಇದ್ದಂಗಲ್ವಾ, ನಾನ್ ನಿಮ್ಮನ್ನ ತಗೊಳ್ಳ. ನಂಗ್ ನಾಚಿಕೆ ಆಗತ್ತೆ, ಕಣ್ ಮುಚ್ಕೋತೀನಿ. ಅಯ್ಯೋ ಕಿತ್ತೋದ್ ಪೋಕೇಶ. ಏ ಕಳ್ಳ, ಎಲ್ಲಿದ್ದೀರಾ? ಕೊಲ್ಲ ಕೊಲೆಗ ತೀನ ಏಳೋ ಕತೆಗೆ. ಅಯ್ಯೋ ಪಾಪಿ, ಹಳೆ ಹಿಂದಿ ಪಿಕ್ಚರ್ ನಾಗಿನಲ್ಲಿ ಹಾವು ಕಚ್ಚಿ ಬಾಯಲ್ಲಿ ನೊರೆ ಬಂದಂಗೆ ಪೋಕೇಶಿನ್ ಬಾಯಲ್ಲಿ ನೊರೆ ಬರ್ತಾ ಇದೆ ಅಂದ್ರೆ ನೀನೇ ವಿಷ ಹಾಕೊಂಡಿದ್ಯಾ? ಅಯ್ಯೋ ದೇವನೆಗೂ ನಾನ್ ಕಚ್ಚಲಿಲ್ಲ, ನಿಜವಾಗ್ಲೂ ನಾನು ಏನೂ ಮಾಡಿಲ್ಲ ಗೋವಿಂದು. ಇದನ್ ಯಾರಿಗೂ ಹೇಳ್ಬೇಡ, ನಿನ್ ಕಾಲ್ ಹಿಡ್ಕೊಂಡ್ ಕೇಳ್ಕೊಂಡು. ನೀನ್ ಅವ್ನ ಕಾಲ್ ಇಟ್ಕೊಂಡಿದ್ಯ, ನನ್ ಕಾಲಲ್ಲಿ ಹೋಗಿ ನಾನು ಹೆಂಗಾದ್ರೂ ಬಚಾವ್ ಮಾಡ್ಕೋಬಿದ್ದು. ಈಗ್ಲಾಗ್ಲೂ ಏನಾಗೋ ಈ ಪೋಕೇಶನ್ ಯಾರಿಗೂ ಕಾಣ್ದಂಗ್ ಶಿಫ್ಟ್ ಮಾಡ್ತೀನಿ. ಆದ್ರೆ ನೀನ್ ನಾನು ಹೇಳ್ದಂಗ್ ಕೇಳ್ಬೇಕು, ಓಕೆನಾ? ಅಯ್ಯೋ ಪಾಪಿ, ನಿನ್ನಿಂದ ನನಗ್ ಪಿಚ್ ಪಡ್ತಾ ಹೋಗಾಗಡೆ. ಇನ್ಮೇಲಿಂದ ವೈದ್ಯಿ ನನ್ ಬಗ್ಗೆ ಫುಲ್ ಲವ್ ಉಕ್ಕಿ ಉಕ್ಕಿ ಬರಬೇಕು, ಹಂಗ್ ಮಾಡ್ಬೇಕು. ಆಯ್ತು. ಹೌದು, ಈಗ ಒಂಟಿಯಾಗಿ ಎಲ್ಲಿ ಸಿಗ್ತಾಳೆ ವೈದ್ಯಿ? ಸಂಗೀತ ಫೆಸ್ಟಿವಲ್ಲಿ ಸಂಗೀತ ಕಲಿಯಕ್ಕೆ ಹೋಗ್ತಾಳೆ, ಅಲ್ಲಿ ಸಿಗ್ತಾಳೆ. ಓಕೆ ಓಕೆ, ನಾನು ಹೋಗಿ ನೋಡ್ತೀನಿ. ಹೋಗಿ ಹೋಗ್ತೀನಿ, ನಾನು ಬರ್ತೀನಿ. ಲೋ ಪೊಕೇಶ, ಇಡ್ಕೊಳ್ಳ ಈ ಕಬ್ಬನ. ಲೋ, ನಾನೊಂದ್ 5 ನಿಮಿಷ ಲೇಟ್ ಹಾಕೊಂಡಿದ್ರೆ ನಿಗದ್ಕೊಂಡ್ಬಿಟ್ಟು ನಮ್ ತಾತನ್ಗೆ ಒಳ್ಳೆ ಬಿಸ್ನೆಸ್ ಕೊಡ್ತಾ ಇದ್ದಲ್ಲೋ. ಲೋ ಪೊಕೇಶು, ನಿನ್ಗೆ ಯಾಕೋ ಬೇಕು ಈ ಲವ್ ಕೇಸ್? ಏನಾಯ್ತು? ಬಕುಳ ಬೇಕಾ? ನೀರೇನು, ಎಳ್ನೀರೇ ಕೊಡ್ತೀನಿ ಬಾ. ಎದುಳು ಎದುಳು, ಏ ಮೆಲ್ಲಿಗೆ ಮತ್ತೆ ಬಂದಿದ್ ಬಿಟ್ಟು. ಗೋವಿಂದನೇ ಬೇಗ ಬೇಗನೆ ಮುಂದು ಮುಖವನ್ನು ತೋರೋ, ಗೋವಿಂದ ಬೇಗ ಬೇಗನೆ ಬಂದು ಮುದ್ದು ಮುಖವನ್ನು ತೋರೋ. ಗೋವಿಂದ ಸ್ವಾಮಿ, ಇಷ್ಟೊಂದ್ ಕೆಟ್ಟಾಗ ಆಡ್ತಿದ್ದೀರಲ್ಲ, ನೀವೇನ ಸಂಗೀತ ಮೇಷ್ಟ್ರು ಅಥವಾ ಬೇರೆ ಯಾರ ಸಂಗೀತ ಮೇಷ್ಟ್ರ ಅವ್ರ? ತಾವೆಲ್ಲಿದ್ದೀರಿ? ಇಲ್ಲಿ ಬಾಗ್ಲಲ್ಲಿ, ನಿಮ್ ಮನೆ ಬಾಗ್ಲಲ್ಲಿ. ಅಯ್ಯೋ ನನ್ನಪ್ಪ, ಯಾರಪ್ಪ ಇದು? ಸರಸ್ವತಿ ಅವಸರದ ಪುತ್ರ. ಎಲ್ಲಿದ್ಯಪ್ಪ ನಿನ್ ಮುಖ? ನನ್ನ ಮುದ್ದು ಮುಖ ಇಲ್ಲಿದೆ ನೋಡಿ. ಯಾಕ ಸ್ವಾಮಿ ಹಂಗೊಡಿದ್ರಿ? ಅಯೋಗ್ಯನ್ ತಂದು ಎಷ್ಟು ಅಹಂಕಾರ ನಿನ್ಗೆ? ನಮ್ಮನೆಗೆ ಬಂದು ಎಷ್ಟು ಕರ್ಕಶವಾಗಿ ಹಾಡ್ತಿದ್ದೀರಾ ಅಂತನ್ಬಿಟ್ಟು ಸಂವಹನ ಮಾಡ್ತೀಯ ನೀನು? ಅಲ್ಲ ಅಗಲ್ ವೈದೇಹಿ, ಎಲ್ಲಿ ವೈದೇಹಿ? ಬಂದ್ಯಮ್ಮ ನೋಡಮ್ಮ, ಇದ್ ಯಾವನೋ ಅಯೋಗ್ಯ, ಬಾಯಿಗ್ ಬಂದ ಮಾತಾಡ್ತಾನೆ. ಮೊದ್ಲು ಈ ಪೋಲಿನ ಪೊಲೀಸ್ ನೋಡಿ ಹಿಡ್ಕೊಟ್ಬಿಡು. ಮೇಸ್ತ್ರೆ, ನಾನು ಅಯೋಗ್ಯ ಅಲ್ಲ, ಯೋಗ್ಯ, ಶ್ರೀಕಂಠ ಶಾಸ್ತ್ರಿ ಮೊಮ್ಮಗ. ನಿಮ್ಮ ಹತ್ರ ಸಂಗೀತ ಕಲಿಯಕ್ ಬಂದಿದ್ದೀನಿ. ಏನು, ನೀನು ಶ್ರೀಕಂಠ ಮೊಮ್ಮಗ ಏನು? ಅಯ್ಯೋ ಬೇಜಾರು ಮಾಡ್ಕೋಬೇಡಪ್ಪ, ನಾನ್ ಗೊತ್ತಿಲ್ಲದೆ ಹೊಡೆದು ಬಿಟ್ಟೆ ನಿನ್ನ. ಸುಮಾರು ಜನ ಹಿಂಗೆ ಹೊಡೆದ್ಬಿಟ್ಟು ಸಾರಿ ಕೇಳೋರು ಹೇಳಿ ಪರವಾಗಿಲ್ಲ. ನೋಡಪ್ಪ, ಇವತ್ತು ಸಂಗೀತ ಕಲಿಯೋದಕ್ಕೆ ಬಹಳ ಒಳ್ಳೆ ದಿನ. ವೈದೇಹಿ, ಇವನ್ನ ಒಳಗಡೆ ಕರ್ಕೊಂಬಮ್ಮ. ಬಕ್ಕುಳ ತುಂಬಾ ಹೇಳಿದ್ಲು. ಏನಂತ, ನಾನು ನೀನು ಒಂದೇ ಕಲರ್ ಅಂತನ? ನೀವ್ ತುಂಬಾ ಒಳ್ಳೆಯವರು. ನೀವ್ ಮೇಲ್ ಕಪ್ಪಾಗಿದ್ರು, ಒಳಗೆ ಬೆಳ್ಳಿಗಿರೋ ಬೆಳ್ಳಿಗಿರ ಚಿಡಿ ಹಾಕಿರೋದು ನೋಡ್ಬಿಟ್ಲ. ಚಿಚಿ ಅದಲ್ಲ, ಒಳಗೆ ಬೆಳ್ಳಿಗಿರೋ ಹಾಲಿನಂತ ಮನ್ಸಿದೆ ಅಂತ. ಆದ್ರೆ ನನ್ಗೊಂದ್ ಡೌಟ್. ಏನು? ನಿಮ್ಗೆ ಬೀಡಿ ಸಿಗರೇಟ್ ಹೆಂಡ ಚಟಗಳು ಇಲ್ಲ ತಾನೆ? ಯಾಕಂದ್ರೆ ಅದೆಲ್ಲ ಅಂದ್ರೆ ನನಗ್ ತುಂಬಾ ಅಸಹ್ಯ. ನೀವ್ ಹೇಳಿದ ಐಟಮ್ ನಂಗೆ ಯಾವ್ದು ಗೊತ್ತಿಲ್ಲ, ಅವೆಲ್ಲ ಏನು? ನೀವ್ ತುಂಬಾ ಒಳ್ಳೆಯವರಪ್ಪ, ನಿಮ್ಗೆ ಅದೆಲ್ಲ ಏನು ಅಂತಾನೆ ಗೊತ್ತಿಲ್ಲ.
I love you. You either ready? I do love you. First put to corner. Sura Sura Sundari Sura Sura Sundari Nuniyuta Gulidare Nightingale Nayana Dinna Gurdire Lightning Male Sarasadi ನಾನು ನೀನು ಮಿಲ್ಕು ಜೇನು ಸುರ ಸುರ ಸುಂದರನೇ ಸುರ ಸುರ ಸುಂದರನೇ ಆಯ್ತು ಟೆಂಪ್ರೇಚರ್ ಸಿಲ್ಕು ಸೀರೆಯಲ್ಲಿ ಎಂಟು ಸೊಂಟವಿದು ಚತುರಿ ನಿದಿರೆ ಕರೆಯುತ್ತಿದೆ ಕಣ್ಣ ಅಂಚಿನಲ್ಲಿ ಎಲ್ಲ ನೋಚಿದರೆ ನಾಚಿ ನಾಚಿ ನೀರ ಗೋವಿಂದು ಡ್ಯುಯೆಟ್ ಹಾಡ್ಮೇಲೆ ಏನ್ರಿ ಆಯ್ತು ಇನ್ನೇನಾಯ್ತು ಅವ್ರ ಅಪ್ಪಂಗ್ ನಮ್ ಲವ್ ಸ್ಟೋರಿ ಗೊತ್ತಾಯ್ತು ಗ್ರೇಟ್ ಆಮೇಲೆ ಮೊದ್ಲೇ ಫಿಕ್ಸ್ ಆಯ್ತಲ್ವಾ ಕರೆಕ್ಟ್ ಫಿಕ್ಸ್ ಆಯ್ತು ಆದ್ರೆ ನನ್ ಜೊತೆ ಅಲ್ಲ ಅಯ್ಯೋ ಮತ್ತೆ ಅವನ್ ಯಾರೋ ತೀರ್ಥಳ್ಳಿ ಪ್ರಕಾಶ್ ಯಾದವ್ ವಾಷಿಂಗ್ಟನ್ ಅಂತೆ ಅಮೆರಿಕಾದಲ್ಲಿ ಅದೇನ್ ಕಿತ್ತಾಗ್ತಿದ್ನೋ ಗೊತ್ತಿಲ್ಲ ವಿದೇಶಿ ವರ ಅನ್ಬಿಟ್ಟು ರಂಗಾಚಾರ್ಯ ಅವನ್ ಮಗಳನ್ನ ಅವನ್ಗೆ ಫಿಕ್ಸ್ ಮಾಡ್ಬಿಟ್ಟ ಅದು ಅರ್ಜೆಂಟ್ ಅರ್ಜೆಂಟ್ ಆಗಿ ಮದ್ವೆ ಡೇಟ್ ಏನ್ ಗೊತ್ತೇ ಡಿಸೆಂಬರ್ 1 ಅವತ್ತೇನ್ರಿ ಸ್ಪೆಷಲ್ ಏಡ್ಸ್ ದಿನಾಚರಣೆ ಓ ಆ ಮದ್ವೆಗೆ ನಿಮ್ ವೈದ್ಯ ಒಪ್ಕೊಂಡ್ಲ ಅವಳೇಗ್ರಿ ಒಪ್ಕೋತಾಳೆ ಪಾಪ ಪೆದ್ಮುಂಡಿದ್ ನನ್ ಲವ್ ಮಾಡ್ತಿರ್ಲಿಲ್ವೇ ಓ ಹೌದಲ್ವಾ ಅದಕ್ಕೆ ನೀವೇನ್ ಆಕ್ಷನ್ ತಗೊಂಡ್ರಿ ತಗೊಂಡಿ ಎತ್ರಿ ಏನ್ನ ನಿಮ್ ಕಾಲ್ನ ಸಾರಿ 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 ದಿನ ಪೂರ್ತಿ ಅವಳನ್ನ ತರಾವರಿಯಾಗಿ ನೆನೆಸ್ಕೊಂಡು ಕಾನೂನ್ನ ಕೈಗ್ ತಗೋಬಾರ್ದು ಅಂತ ನಮ್ ತಾತನ್ ಮನೆಗ್ ಹೋದೆ ಓ ಏನ್ರಿ ಶಾಸ್ತ್ರಗಳೇ ನಿಮ್ ಮೊಮ್ಮಗ ನಮ್ಮಅಪ್ಪನ್ ತಿತಿಗೆ ಅಂತ ಬಂದವನು ನನ್ನ ಮಗಳನ್ನೇ ಲವ್ ಮಾಡಂಗ್ ಆಗ್ಬಿಟ್ಟಿದಾನ ಇದೇನಾ ಆ ಗಾಳಿ ಆಂಜನೇಯ ಸ್ವಾಮಿ ಇವನ್ಗೆ ಹೇಳ್ಕೊಟ್ಟಿರೋದು ಹೇಳಿ ಕೇಳಿ ಆಂಜನೇಯ ಸ್ವಾಮಿ ಬ್ರಹ್ಮಚಾರಿ ಇವನ ದೆಸೆಯಿಂದ ನಾನೆಲ್ಲ ಕೆಟ್ಟೋಗ್ತೀನಿ ಅಂತ ಹೆದರ್ಕೊಂಡೆ ಮಳೆ ಸುರಿಸಿ ಸೂವಿಸೈಡ್ ನಾಟಕ ಮಾಡುವಂಗ್ ಮಾಡ್ಕೊಂಡು ಜಾಗ ಖಾಲಿ ಮಾಡಿಸಿ ಇಲ್ಲಿ ಕಳ್ಸ್ಕೊಟ್ಟಿದಾನೆ ಅಲ್ಲ ಆಚಾರ್ಯ ಅಲ್ವೂ ಇಲ್ಲ ಬೆಲ್ವೂ ಇಲ್ಲ ಏನೇನೂ ಇಲ್ಲ ನಾಳೆನೆ ನಿಶ್ಚಿತಾರ್ಥ ನಾಡದ್ದೇ ನನ್ನ ಮಗಳ ಮದುವೆ ಇವತ್ತೇ ನಿನ್ನ ಮೊಮ್ಮಗ ಈ ಊರ್ ಜಾಗ ಖಾಲಿ ಮಾಡ್ಕೊಂಡು ಹೋಗ್ತಾ ಇರ್ಬೇಕು ಇಲ್ಲ ಅಂದ್ರೆ ಲಭ ಲಭ ಅಂತ ಬಾಯಿ ಬಡ್ಕೊಂಡು ನನ್ನ ಮಗಳು ತಲೆ ಕೆಡ್ಸಕ್ ಬಂದಿದ್ದ ಅಂತ ಪೊಲೀಸ್ನವ್ರಿಗೆ ಕಂಪ್ಲೇಂಟ್ ಕೊಟ್ಬಿಡ್ತೀನಿ ನೀವು ಯಾವ ಗೋವಿಂದನ್ ನೆನೆಸ್ಕೊತಾ ಇದ್ದೀರಾ ತಿರುಪ್ತಿ ಗೋವಿಂದನ್ನೋ ನಿಮ್ ಮೊಮ್ಮಗ ಗೋವಿಂದನ್ನ ಇಬ್ರು ನೀವ್ ಯಾರನ್ ಬೇಕಾದ್ರೂ ನೆನೆಸ್ಕೊಳ್ರಿ ಇವತ್ತು ಈ ಊರ್ ಬಿಟ್ಟು ಗೋವಿಂದ ಹೊರಡಬೇಕು ಆಚೆಗೆ ಅಷ್ಟೇ ಆಚಾರ್ಯ ನೀನ ರಂಗಾಚಾರ್ಯ ಮಗಳನ್ನ ಪ್ರೀತಿಸೋದ್ ನಿಜ ಏನು ಅವಳು ನಿನ್ನ ಪ್ರೀತಿಸ್ತಾಳ ಒಳಗೋದ ತಾತ ಏನಾದ್ರು ಕೋಲ್ಗಿಲ್ ತಂದು ಮಡಿಗಿಡ ಬಿಡ್ತಾನ ತಗೋ ಈ 1 ಲಕ್ಷ ಇದು ನಾನು ತಿಥಿ ಮಂತ್ರ ಕಲ್ತಾಗ್ಲಿಂದ ಇದುವರೆಗೂ ಸಂಪಾದಿಸಿದ್ದು ಈ ದುಡ್ಡನ್ನ ತಗೊಂಡು ರಂಗಾಚಾರ್ಯ ಮಗಳನ್ನ ಮಗಳನ್ನ ರಂಗಾಚಾರ್ಯ ಮಗಳನ್ನ ಹಾರಿಸ್ಕೊಂಡು ಹೋಗಿ ಸಿಟಿನಲ್ಲಿ ಸೆಟ್ಲ್ ಆಗು ತಾತ ನಿನ್ನ ವಿಷಯ ನಾ ಬಕ್ಕಳು ಮಾಲಿನಿ ನನಗೆ ಹೇಳಿದಾಳೆ ವೈದೇಹಿನೂ ನಿನ್ನ ಜೊತೆಯಲ್ಲಿ ಓಡ ಹೋಗೋಕೆ ಸಿದ್ಧವಾಗಿದ್ದಾಳೆ ತಾತ ನಿಂತರ ವಿಚಿತ್ರ ವ್ಯಕ್ತಿ ನನ್ನ ಲೈಫಲ್ಲೇ ನೋಡಿಲ್ಲ ಲಕ್ಷ್ಮೀ ಪುಟಕ್ಕೆ ನಿಂತಿ ವಾಸ್ತು ವರ್ಕೌಂಟ್ ಆಯ್ತು ತಡ ಮಾಡಬೇಡ
ಹೊರಡು ಹೊರಡು ಹೊರಡು. ಅಷ್ಟೇ ಕಣ್ರಿ, ಅಲ್ಲಿಗೆ ನನ್ನ ಲವ್ ಸ್ಟೋರಿ ಮುಗೀತು. ಮುಗ್ದೋಯ್ತು ಅಲ್ಲರಿ, ಮತ್ತೆ ಆ ವೈದೇಹಿ? ವೈದೇಹಿ ಅವ್ರ ಅಪ್ಪ ತೋರಿಸಿರೋ ಹುಡುಗನ ಮದುವೆ ಆಗಿರ್ತಾಳೆ. ವಾಟ್, ಮತ್ತೆ ನೀವು ಅವಳನ್ನ ಕರ್ಕೊಂಡು ಹೋಗ್ಲಿಲ್ವಾ? ರೇ ಪ್ಯಾಡ್ ಇಂಜಿನಿಯರ್, ಬಲ್ಕ್ ಆಗ 100,000 ಒಂದೇ ಸಲಕ್ಕೆ ಸಿಗ್ತಾ ಇದೆ. ಆ ಟೈಮಲ್ಲಿ ನಮ್ಗೆ ಲವ್ ಗಿವೆಲ್ಲ ಯಾಕ್ರಿ? ಥೂ ಯು ಬ್ಲಡಿ ರಾಸ್ಕಲ್. ಅಲ್ಲಯ್ಯ, ನಿಮ್ ಜೊತೆ ಓಡ್ ಹೋಗಕ್ ಹುಡುಗಿ ರೆಡಿ ಇದ್ದು, ನಿಮ್ ತಾತಾನೇ ಓಡ್ ಹೋಗಿ ದುಡ್ಡು ಕೊಟ್ರು. ನಿನ್ನ ಕಂತ್ರಿ ಬುದ್ಧಿಯಿಂದ ಪಾಪ ಹುಡುಗಿ ಮನ್ಸನ್ನ, ಅವಳು ಇನ್ನೋಸೆಂಟ್ ಪ್ರೀತಿನ ಕೇರ್ ಮಾಡ್ದಂಗ್ ಬಂದಿದ್ಯಲ್ಲ. ಮೋಸ ಮಾಡ್ದೋ ನಾನು, ಮೋಸ ಹೋದವಳು ಅವಳು. ಮಧ್ಯೆ ನೀವ್ ಯಾಕ್ರಿ ಈ ಪಟ್ಟಿ ರೋದನೆ ಪಟ್ಕೋತಾ ಇದೀರ ಇಂಜಿನಿಯರ್? ಅಲ್ಲ, ಪ್ರೀತಿಲ್ ಮೋಸ ಮಾಡಿರೋರು ನೀವು, ನೀವ್ ಯಾಕೆ ಇಲ್ಲಿ ಸಾಯಿ ಬಂದಿದ್ದೀರಾ? ರೇ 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 ರೇ, ಯಾಕ್ರಿ ಇಷ್ಟ ಹತ್ರ ಪಡ್ತಾ ಇದೀರಾ? ಫಸ್ಟ್ ನಮ್ ಕಂಪ್ಲೀಟ್ ಎಪಿಸೋಡ್ ನ ಕೇಳಿ ಆಮೇಲೆ ಹೇಳಿ. ಹ್ಮ್, ಸರಿ ಸರಿ. ಪಾಪ ಎಲ್ರಿಗೂ ಮೋಸ ಮಾಡಿ ಬೆಂಗಳೂರಿಗೆ ಬಂದ್ರಿ, ಆಮೇಲೆ ಏನಾಯ್ತು? ಜೇಬ್ ತುಂಬಾ ಕ್ಯಾಶ್ ತುಂಬಕೊಂಡ್ ಬಂದಿದೆ. ಐಷಾರಾಮಿ ಲೈಫ್, ಬಿಂದಾಸ್ ಜೀವನ, ಹೆಂಗ್ ಬೇಕು ಹಂಗೆ ಕೂಡುದು ತಿನ್ನೋ ಚಾನ್ಸ್ ಎಲ್ಲ. ಬಡ್ಡಿ ಮಗನ್ ಜಸ್ಟ್ ಅಲ್ಲಿ ಮಿಸ್ ಆಗೋಯ್ತು. ಯಾಕೆ? ನನ್ ದುಡ್ಡೆಲ್ಲ ಶೇರ್ಸ್ ಮೇಲೆ ಹಾಕೊಂಡು ಕಳ್ಕೊಂಡೆ. ಶೇರ್ಸ್ ನಲ್ಲಿ ಇನ್ವೆಸ್ಟ್ ಮಾಡಿ ಕಳ್ಕೊಂಡ್ರ? ಎನ್ ಎಸ್ ಸಿನಾ, ಬಿ ಎಸ್ ಸಿನಾ? ನೀವ್ ಅನ್ಕೊಂಡಿರೋ ಶೇರ್ಸ್ ಕಂಪನಿ ಅಲ್ಲ. ಒಂದ್ ನಿಮಿಷ. ಅಂದರ ಬಾಹರ. ಒಂದ್ ನಿಮಿಷ ಅಂದರ್. ಏನ್ರಲ್ಲಿ ಹಿಂಗ್ ಬರ್ತಾವನೆ? ಯಾವ್ದು ಹೇಳ? ಒಂದ್ ನಿಮಿಷ. ಏನಲ್ಲಿ ಕೇಳಿ ಕೇಳಿ ಹೇಳ್ತಾ ಇದೀಯಾ? ನಮ್ಮ ಡ್ಯಾಡಿ ಒಳಗಡೆಯಿಂದ ಸಿಗ್ನಲ್ ಕೊಡ್ತಾ ಇದಾರೆ, ಆ ಲೆಕ್ಕ ನೋಡ್ ಆಡ್ತಾ ಇದ್ದೀನಿ. ಸರಿ ಸರಿ. ಯಾಕೋ ಏನ್ರು ಗುರ್ಸಿ ಗುಂಡಾಂತರ ಮಾಡ್ಬಿಟ್ಟ? ಏನ್ ಗಂಟು ಮುಟ್ಟ ಕಟ್ತಾ ಇದೀಯಾ? ನಮ್ಮ ಡ್ಯಾಡಿ ನಿಮ್ ಜೋಬೆಲ್ಲ ಖಾಲಿ, ಅದಕ್ಕೆ ಮನೆಗೆ ಹೋಗಿ ಅಂದ್ರು. ಮಗನೆ, ನಮ್ಮ ಹತ್ರನೇ ಆಟ ಆಡ್ತಾ ಇದೀಯಾ? ಇಲ್ಲಿ ದುಡ್ಡು ಸೋತ್ರು ನಮ್ದೇ, ಗೆದ್ರು ನಮ್ದೇ, ಮುಚ್ಕೊಂಡು ದುಡ್ಡು ಮಡಗ್ಬಿಟ್ಟು ಹೋಯ್ತಾ ಇರೋ. ಹೌದಾ ಬೋಡಿ, ಈ ಅವಾಜ್ ನಮ್ಮ ಹತ್ರ ಬೇಡಿ. ನಾವು ತುಂಬಾ ಕೆಟ್ಟ ಬಾಡಿ, ಮುಚ್ಕೊಂಡು ಓಡಿ ಓಡಿ ಬಾಸ್. ನಾನು ಡಿಚ್ಚಿ ಬಾ. ಓ ಮೈ ಗಾಡ್, 100,000 ಅಂದರ್ ಬಹರಾಡಿ ಒಂದೇ ನಿಮಿಷದಲ್ಲಿ ಕಳ್ಕೊಂಡ್ಬಿಟ್ರಲ್ರಿ. ಸೂ, ನಿಮಗ್ ದುಡ್ಡಿನ ಬೆಲೆ ಗೊತ್ತಿದ್ಯಾ? ಪಾಪ ನಿಮ್ ತಾತ ಸಂಪಾದನೆ ಮಾಡಿದ ದುಡ್ಡದು. ನಿಮ್ಗೇನು ಅನಿಸ್ತಾ ಇಲ್ವೇನ್ರಿ? ಅನಿಸುತ್ತಿದೆ ಯಾಕೋ ಇಂದು 100,000 ಕಳ್ಕೊಂಡೆ ಅಂದು ಅಂತ. ರೀ ಇಂಜಿನಿಯರ್, ನನ್ನ ಖುಷಿಗೆ ನಾನು ಆಡಿ ಹೊಡೆದಾಡಿ 100,000 ಕಳ್ಕೊಂಡೆ. ನೀವೇನು ಹೊಡೆದಾಡದೆ ಸುಮ್ನೆ ಹಂಗೆ 1.75 lakh ಕಳ್ಕೊಂಡ್ ಬಂದಿದ್ದೀರಾ? ನಂದು ಬಿಡಿ, ಅಂದರ್ ಬಹಾರ ಆಡದ್ಮೇಲೆ ಏನಾಯ್ತು? ಸರ್ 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 ಸರ್
ಸರ್ ನಮ್ ದುಡ್ಡು ಕಳ್ಕೊಂಡು ನಮ್ಮನೆ ಜೈಲ್ಗೆ ಹಾಕ್ತಾ ಇದೀರಲ್ಲ ಸರ್. ಏನ್ ಮಾವನ್ ಮನೆನ ರೆಸ್ಟ್ ತಗೊಳಕ್ಕೆ ಅಣ್ಣವ್ರೆ ಅಣ್ಣವ್ರೆ, ನೀವಾದ್ರೂ ನನ್ ಮಾತ್ ಕೇಳಿ ಅಣ್ಣವ್ರೆ, ತಲೆ ಎತ್ತು ಮಾತ್ ಕೇಳಿ ಅಣ್ಣವ್ರೆ, ನಾನ್ ಮಾಡಿದ್ ತಪ್ಪಾದ್ರೆ ಏನಣ್ಣವ್ರೆ, ಬರೀ ಕಾರ್ಡ್ ಸಾಡ್ದೆ ಅಷ್ಟೇ ಅಣ್ಣವ್ರೆ. ಆದ್ರೆ ನಮ್ದಕ್ಕೆ ಹಂಗಾಗಿಲ್ಲ, ನಾನೇ ಕೊಲೆ ಮಾಡಿ ನಾನೇ ಸಿಕ್ಕಾಕೊಂಡ್ಬಿಟ್ಟಿದ್ದು. ಅಯ್ಯಪ್ಪ, ಇದ್ಯಾವ್ದೋ ದೊಡ್ಡ ಹುಲಿ, ನಾವು ಚಿಕ್ಕಿಲಿ. ಸುಮ್ನೆ ಸೇಫ್ಟಿ ಸೈಡ್ ಅಲ್ಲಿ ಇರೋದೇ ಬೆಟರ್. ತಮ್ಮ ಹೆಸರು ಅಣ್ಣವ್ರೆ? ಅಲ್ಲಿ ಪಾಪ. ವಾ, ನೀವು ಕೂದಲು ಬಿಟ್ಕೊಂಡಿರೋ ಅಣ್ಣ ಅಲ್ಲ, ಬಾಲ್ ಬಿಟ್ಕೊಂಡಿರೋ ಬಯ್ಯ. ಹೌದು, ನಿಮ್ನ ಜೈಲಲ್ಲೇ ಕೊಳಸ್ಬಿಡ್ತಾರ ಅಥವಾ ನೇಣಾಕ್ಬಿಡ್ತಾರ? ಮನೆಗೆ ಕಳಿಸ್ತಾರೆ. ವಾ, ಐಸ ಕೈಸ ಬಯ್ಯ. ನಮ್ದಕ್ಕೆ ಹುಡುಗರು ಬರ್ತಾವ್ರೆ, ಬಂದ ತಕ್ಷಣ ಒಂಟಾಯ್ತಿರೋದೆ. ವಾ, ಬೇಲ್ ಕೊಟ್ಬಿಟ್ ಕರ್ಕೊಂಡು ಹೋಯ್ತಾರೆ. ಏನಿ ನಿಮ್ದುಗೆ ಯಾಕೆ ಒಳಗೆ ಬಂದಿದ್ದು? ಆಡಿಯೋ ಬೇಡ, ವಿಡಿಯೋ ತೋರಿಸ್ತೀನಿ ಬಯ್ಯ. ಎಲ್ಲ ಒರಿಜಿನಲ್ಲೇ ಬಯ್ಯ, ಡೂಪ್ ಎಲ್ಲಿ ಯೂಸ್ ಮಾಡಿಲ್ಲ ಬಯ್ಯ. ಓಕೆನಾ ಬಯ್ಯ? ಆರಾಮ್ ಖೋರ್ ಪರ್ವಾನ ಇರೇ, ತುಂಬ ಚಾಲೋ ಹೇರೆ ತುಂಬ. ನಮ್ದುಗೆ ಹುಡುಗರು ಬಂದ್ಬಿಟ್ರು. ಏಯ್ ಬಾರಾತಿಕ್ಯ, ಬಾರಕ್ ಕರ್ಕೊಂಡು ಹೋಗ್ತೀನಿ ಅಂದ್ರೆ ಯಾರ್ ಬರಲ್ಲ ಬಯ್ಯ. ಏಯ್ ಗೋಪಾಲ್, ಆಚೆಗೆ ಬತ್ತಿ. ಅಯ್ಯೋ, ನಾನ್ ಆಚೆ ಕರ್ಕೊಂಡು ಹೋದ್ರೆ ನಿಮ್ ಎಡಗೈಗೆ ಮುತ್ ಕೊಟ್ಬಿಡ್ತೀನಿ ಬಯ್ಯ. ಏಯ್ ಚಾಂದ್, ಏ ಚಾಂದ್, ಬಂದ್ರಿ. ಹುಷಾರ್ ಲಡ್ಕ, ಬಹುತ್ ಅಚ್ಚಾ ರೇ, ಇಸ್ಕೋ ಹಮ್ರೆ ದಂದೆ ಮೇ ಡಾಲ್. ಕಿಸ್ ದಂದೆ ಮೇ ಭಾಯ್, ಸಬ್ ಬರ್ ಚುಕಾ ಹೈ. ಅರೇ ವೋ ಹೈ ನಾ ರೇ, ಹಮಾರೇ ಕಾರ್ ಕಾ ಡೀಲಿಂಗ್ ಹೈ, ಆಕಾಶ್ ಕೆ ಬಸ್ ಚಡ್ ರಹೇ ಹೈ. ಅಚ್ಛಾ ಭಾಯ್, ಅರೇ ತುಮ್ಹಾರಾ ನಾಮ್ ಕ್ಯಾ ರೇ? ಗೋವಿಂದಾ ಭಯ್ಯಾ. ಓ ಗೋವಿಂದಾ, ಬೋಲೋ ಜೈಲ್ ಕಿ ಗೋವಿಂದಾ. ಗೋವಿಂದಾ, ಹಾಕಿ ತಕ್ಕ ಹಾಕ್ಬೇಕು, ಹಾಕೋ ಹಾಕೋ. ದಪ್ಪ ಹಿಡ್ಕೊಂಡು ಏನೋ ಹಿಂಗ ಹಾಕಿ ಹಾಕೋ. ಯಾಕಲ್ಲಪ್ಪ, ಏನ್ ಕ್ವಾಸ್ ಜನ್ಮನಣ್ಣ ನಮ್ದು? ಆಲಿಬಾಬಾ ಭಯ್ಯ ಕೈಯಲ್ಲಿ ಸಿಕ್ಕಿ ಏನೋ ಒಂದ್ ಕೆಲ್ಸ ಕೊಡಿಸಿ ನಮ್ ಕೈಯಲ್ಲಿ ಸ್ಮಗ್ಲಿಂಗ್ ಮಾಡಿಸ್ತಾರೆ ಅನ್ಕೊಂಡಿದ್ರೆ, ಇವ್ರು ನೋಡಿದ್ರೆ ಕಬ್ಬಿಣ ತಗಡಿನ ತಟ್ಟ ಕೆಲ್ಸ ಕೊಟ್ಟವ್ರು ನಮ್ ಕರ್ಬೋದು. ಗೋವಿಂದ, ಪನಿ ಯಾವ್ದಾದ್ರಿ ಅಮ್ರ? ತಿಂಗ್ಳು ಸರಿ ಡಬ್ಬಿಸ್ತಾರ ಕದ, ಮುಸ್ಕನಿ ಪನಿ ಮಾಡು. ಹೌದು, ನಮ್ ಕತೆ ಏನೋ ಹಿಂಗೆ, ನೀವೆಂಗೆ ಆಂಧ್ರ ಬಾರ್ಡರ್ ಅಲ್ಲಿ ಸಿಕ್ಕಿದ್ರಾ? ಓ, ನಂದೊಂದು ಪೆದ್ದ ಕತೆ ಅಪ್ಪ, ಚಪ್ಪು. ಅಯ್ಯೋ, ಅದ್ ಯಾಳ್ ಚಪ್ತಾವ್ರ ಗೋವಿಂದ? ನನ್ಗೊಂದ್ತರ ಶೋಕಿ, ಬೇರೆ ಸೈಡ್ ನ ಗುದ್ಲಿ ಪೂಜೆ ಮಾಡಕ್ ಹೋಗಿದ್ದೆ, ಅಪ್ಪಡು ಪೊಲೀಸ್ನವ್ರ ಕೈ ಸಿಕ್ ಬಿದ್ದೆ. ಅವಾಗ ಈ ಆಲಿಬಾಬನೆ ಬಂದು ನನ್ನ ಬಿಡ್ಸ್ಕೊಂಡ್ ಬಂದಿದ್ದು. ಹಂಗಾಗಿ ಇವನ್ ಕೈ ಸಿಗಾಕಣ್ಣಪ್ಪ, ಏಮ್ ಚೇಸ್ತಾವು. ಸರಿ ಬನ್ನಿ ತಟ್ಟನ. ಸಾಯೋಕ್ ಯಾಕೆ ಬಂದ್ರಿ ಅಂತ ಹೇಳ್ರಿ ಅಂದ್ರೆ, ಯಾವ್ದೋ ಗುಜರಿ ಕತೆ ಹೇಳ್ತಾ ಇದ್ರಲ್ರಿ. ರೇ, ಗುಜರಿ ಅಂಗಡಿ ಏರಿಯಾಲೇನೆ ನಮ್ಮ ಅನಾರ್ಕಲಿ ಇದ್ದಿದ್ದು. ಅನಾರ್ಕಲಿ? ಅನಾರ್ಕಲಿ ಅಂದ್ರೆ ಅದು ಇನ್ನೊಂದು ಹುಡುಗಿ, ಇನ್ನೊಂದು ಲವರ. ಹಂಗ್ ನೋಡ್ಬೇಡ್ರಿ, ದೃಷ್ಟಿ ಆಗುತ್ತೆ. ಸರಿ, ಅವಳ ಜೊತೆ ಲವ್ ಆಗಿದ್ ಯಾವಾಗ? ಫಸ್ಟ್ ಮೊದಲಿಗೆ ಪುರಂದರ್ದು ಗಾನಗೆ ಹಾಡ್ತಾರೆ, ಸುಳ್ದು ನಂಬ್ತವ ಇಲ್ಲ ಅಯ್ಯ, ಸುಳ್ದು ನಂಬ್ತವ ಇಲ್ಲ ಅಯ್ಯ, ಸುಳ್ದು ನಮ್ದುಗೆ ದೇವರ್ಗೆ ಐತೆ, ಸುಳ್ದು ನಮ್ದುಗೆ ಖುದಾಗೆ ಐತೆ. ಇಲಿದು ಇಷ್ಟೋಗೆ ಹಚ್ಚೋದನ್ ನೋಡ್ಬಿಟ್ಟಿ, ಇಲಿದು ಇಷ್ಟೋಗೆ ಹಚ್ಚೋದನ್ ನೋಡ್ಬಿಟ್ಟಿ, ಬೆಕ್ಕು ಶೇರ್ಕು ಅಟ್ಕಾಯಿಸ್ಕೊಂಡು ಹೋಗ್ಬಿಟ್ಟಿ, ಮೆಣಸಿಂದು ಕಾಯಿಗೆ ನೋಡ್ದ ಭಯ್ಯ, ಮೆಣಸಿಂದು ಕಾಯಿಗೆ ನೋಡ್ದ ಭಯ್ಯ, ಒನ್ಕೆ ಹೊಂಗೆ ಇತ್ತುನ ಲಂಬ, ಒನ್ಕೆ ಹೊಂಗೆ ಇತ್ತುನ ಲಂಬ. ಓ ಶಿಟ್, ಯಾರದ ಅಷ್ಟ್ ಕಚ್ಚಡವಾಗಿ ಹಾಡು ಹೊಡ್ಸ್ಕೊಂಡಿದ್ದು? ಅದು ನಮ್ದಕ್ಕೆ ಎರಡನೇ ಲವರ್ಗೆ ಫಾದರ್. ಎರಡನೇ ಲವರ್ ಫಾದರ್ಗೆ ಹಂಗ್ ಹೊಡೆದ್ರ? ಅದಕ್ ನೀವೇನ್ ಮಾಡಿದ್ರಿ? ನಾನೇನ್ ಮಾಡದ್ನ, ಅವ್ರದಕ್ಕೆ ಹಿಡಿದ್ಕೊಂಡು ಹಾಸ್ಪಿಟ್ಲಿಗೆ ಹೋಗಿದ್ವಿ. ಓ ಸರಿ ಸರಿ, ಅವ್ರ ಅಪ್ಪನ ಕರ್ಕೊಂಡು ಹೋಗಿ ಆಸ್ಪತ್ರೆಗೆ ಸೇರಿಸಿದ್ದಕ್ಕೆ ನಿಮ್ಗೆ ಲವ್ ಆಗೋಯ್ತಾ? ರೇ, ನಮ್ದೇನ್ ಹಿಂದಿ ಫಿಲಂ ಟೈಪ್ ಲವ್ವ? ಮತ್ತೆ ಮಲಯಾಳಿ ಪಿಕ್ಚರ್ ಟೈಪ್? ಮೆಲ್ಗೆ ಮೆಲ್ಗೆ ಊಟ ಸೋಜಾ ಸೋಜಾ. ಸಂಗೀತ್ ಪ್ರವೀಣ್ರೆ, ನಿಮ್ ಮನೇಲಿ ಯಾರು ಇಲ್ವಾ? ನಿಮ್ದಕ್ಕೆ ಅವ್ರಿಗೆ ಒಪ್ಪಿಸ್ಬಿಟ್ಟು ನಮ್ದಕ್ಕೆ ಹೋಗ್ತಾರೆ, ದ್ರವ ಸೇವನೆ ಟೈಮ್ ಆಯ್ತು ಅದಕ್ಕೆ. ಒಳಗೆ ಇದಾರೆ ನೋಡು. ಒಳಗೆ ಇದಾರೆ? ಇಲ್ಲಿ ಯಾರು ಇದಾರೆ? ಮೇಡಮ್, ನೀವು ಡ್ರೆಸ್ ಚೇಂಜ್ ಮಾಡಿದ ಪರ್ದೆಯಿಂದ ಆಚೆ ಕಾಣಿಸ್ತಾ ಇದೆ. ಅಬ್ಬು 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 ರೇ ಸ್ವಾಮಿ. ಅಯ್ಯೋ ಮೇಡಮ್, ನಿಮ್ದಕ್ಕೆ ನಾವೇನು ಮಾಡೋದಿಲ್ಲ, ನಿಮ್ ಅಬ್ಬುಗೆ ಫಂಕ್ಷನ್ ಅಲ್ಲಿ ಕುತ್ತಿಗೆ ಮಡಗ್ದಂಗ್ ಮಡಗಿದ್ದಾರೆ. ತುಮಾರ ಅಬ್ಬುಕೋ ಅಬ್ಬು ಅಬ್ಬುವ ಅಬ್ಬು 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 ಯಾವ ಏನಾಯ್ತು ಹೇಳಿ ಹೇಳಿ. ನಿಮ್ ಅಬ್ಬ ಅವ್ರಿಗೆ ಯಾರು ಕರೀದೇ ಇದ್ರು ಫಂಕ್ಷನ್ ಅಲ್ಲಿ ಹಾಡ್ ಹೇಳಕ್ ಹೋಗಿದ್ರು, ಭಕ್ತಿಯಿಂದ ಪುರಂದರದಾಸನ ಅವಾಜ್ ಅಲ್ಲಿ ಕರೆದ್ರು,
ಜನಗಳ ತಡ್ಕೊಳಕ್ಕಾಗಿಲ್ಲ, ನಾಲ್ಕು ಮಡಗಿದ್ರು. ನಾವೇನಾರು ಇಲ್ಲ ಅಂದಿದ್ರೆ ನಿಮ್ಮ ಅಬ್ಬಾಜಾನ್ ಜಾನು ಊಪರ್ ಹೊಗೆ. ಶುಕ್ರಿಯಾ ಕೈ ಕೊಡಿ ಅಕ್ಕ, ಬಹುತ್ ಬಹುತ್ ಶುಕ್ರಿಯಾ. ನಿಮ್ದುಕ್ಕೆ ಸಹಾಯ ಯಾವತ್ತೂ ಮರೆಯಲ್ಲ. ಸಹಾಯ ಇರ್ಲಿ, ನಮ್ದುಕ್ಕೆ ಮರಿದೇ ಇದ್ರೆ ಸಾಕು. ಅಬ್ಬುಜಾನ್ ಅಬ್ಬುಜಾನ್ ಅಬ್ಬಾಜಾನ್ ಅಬ್ಬಾಜಾನ್ ಸೋಗಯ್ಯ, ನಿಮ್ದುಕ್ಕೆ ಹೆಸರೇನು? ಮುಮ್ತಾಜ್. ನಿಮ್ದು ಹೆಸರು? ಗುಮ್ತಾಸ್. ಗೋವಿಂದು. ಬೇಕಂದ್ರೆ ಶಹಜಾನ್ ಅಂತ ಇಟ್ಕೋತೀನಿ. ನಿಮ್ದಕ್ಕೆ ಏನಂತಾರೆ? ನೀವು ಆಚೆ ಹೋದ್ರೆ ಬಾಗುಲ್ಗೆ ಹಾಕೊಳ್ಳೋಣ ಅಂತಿದ್ದಾರೆ. ಹಾಕೋತಾರೆ. ಈಗ ಅಬ್ಬುಜಾನ್ ಪಚೋಣಿದ್ದಾರೆ, ನಾವು ಬರ್ತಾರೆ. ರಬನೆ ಬನಾದಿಯ ಜೋಡಿ. ಅಕ್ಕ ಚುಡ್ರ ನೀ ಪಿಲ್ಲ ಹೋಗ್ತಾ ಉಂದಿ. ಏನ್ ಸುಸ್ತಾದ್ ಖಾನ್ ಸಾಹೇಬ್ರೆ? ಹೌದು, ಹೇಗಿದೆ ನಿಮ್ದು ಆರೋಗ್ಯ? ಬಿಡಪ್ಪ, ಆವತ್ತು ನಮ್ದುಗೆ ನೀನು ಕಾಪಾಡದೆ ಇದ್ದಿದ್ರೆ ನಮ್ದು ಆರೋಗ್ಯ ನೋಡಕ್ಕೆ ಯಾರು ಇರ್ತಿರ್ಲಿಲ್ಲ. ಸಡನ್ ನಂಬಿಕೆ ಬಂತು, ಸಾರಿ. ಹೌದು ಸಾಹೇಬ್ರೆ, ಮುಂದಕ್ಕೆ ಯಾವ ಸಂಗೀತ ಆಡ್ತೀರಾ ರಂಜಾನ್ ಹಬ್ಬಕ್ಕೆ? ಯಾವ್ದು ಇಲ್ಲಪ್ಪ, ನಮ್ದು ಮನೆಗೆ ರಂಜಾನ್ದು ಇಲ್ಲ, ಅಲ್ಲಿ ಊಟಕ್ಕೆ ಬಂದ್ಬಿಡುವ. ಯಾವ ಖುಷಿಗೋ, ನಮ್ದು ಹಬ್ಬನ ನೀವು ಕಾಪಾಡಿದ್ರಿ ಅಲ್ಲ, ಅದಕ್ಕೆ ದಯವಿಟ್ಟು ಬೇಜಾರಿಗೆ ಮಾಡ್ಕೋಬೇಡಿ. ನಾವು ಬಡವರು, ಪ್ರೀತಿಯಿಂದ ಊಟಗೆ ಹಾಕೋಕಷ್ಟೇ ನಮ್ದು ಆಗೋದು. ಪ್ರೀತಿಯಿಂದ ಹಾಕ್ತೀರಾ ಊಟಕ್ಕೆ? ಅವಳೆ ಕಂಡ್ರಿ ನನ್ನ ಎರಡನೇ ಲವರು, ಮುಮ್ತಾಜ್ ಅಂತ, ಮುದ್ದು ಮುಮ್ತಾಜ್. ಅವ್ರ ಅಪ್ಪನ ಹತ್ರ ಅಂತ ಏನು ಆಸ್ತಿ ಇರಲಿಲ್ಲ, ಆದ್ರೆ ಅವಳ ಹತ್ರ ಬೇಜಾನಿತ್ತು. ಅಷ್ಟೊಂದು ಆಸ್ತಿ ಇದ್ರೂ ನೀವು ಅವ್ರ ಅಪ್ಪನ ಕಾಪಾಡಿದ್ದಕ್ಕೆ ಬರೀ ಊಟ ಹಾಕಿದ್ರ? ಅಪ್ಪ ದೇವ್ರು, ನೀನು ಗೊತ್ತಿಲ್ಲದೆ ಹಿಂಗ್ ಮಾತಾಡ್ತಾ ಇದೀಯಾ ಅಥವಾ ಗಾಂಧಿಯಿಂದ ತೋರಿಸ್ಕೊಳಕ್ ಹಿಂಗ್ ಡೌ ಮಾಡ್ತಾ ಇದೀಯಾ? ಮಿಸ್ಟರ್ ಗೋವಿಂದು, ನಿಮ್ ಸ್ಟೈಲ್ ಆಫ್ ಲ್ಯಾಂಗ್ವೇಜೇ ನನ್ಗೆ ಅರ್ಥ ಆಗ್ತಾ ಇಲ್ಲ. ದಯವಿಟ್ಟು ಕೇಳ್ತೀರಾ, ನಿಮ್ಮಂತ ಹುಡುಗರು ಗಂಡ್ ಜನ್ಮಕ್ಕೆ ಅವಮಾನ ಕಣ್ರಿ. ಹೌದು ಮಿಸ್ಟರ್ ಗೋವಿಂದು, ನನಗೂ ಹಾಗೆ ಅನಿಸ್ತಾ ಇದೆ, ಇಲ್ಲಾಂದ್ರೆ ನಾನು ನನ್ನ ಪ್ರೀತಿನ ಕಳ್ಕೊತಾ ಇರ್ಲಿಲ್ಲ. ಇದ್ರಲ್ಲಿ ನಿಮ್ದೇನು ತಪ್ಪಿಲ್ಲ ಬಿಡ್ರಿ. ಪಾಪ ನೀವು ದುಡ್ಡು ಟೈಮು ಎನರ್ಜಿ ಎನರ್ಜಿ ವೇಸ್ಟ್ ಮಾಡಿಲ್ಲ, ದುಡ್ಡು ಟೈಮ್ ವೇಜನ್ ವೇಸ್ಟ್ ಮಾಡಿದ್ದೀರಾ. ನಂದ್ ಬಿಡಿ, ನಿಮ್ದ್ ಹೇಳಿ. ಆಮೇಲೆ ನೀವು ಮುಮ್ತಾಜ್ ಮನೆಗೆ ಊಟಕ್ಕೆ ಹೋಗಿದ್ರಾ? ಊಟನ ಯಾರಾದ್ರೂ ಮಿಸ್ ಮಾಡ್ಕೋತಾರ? ಊಟದ ಜೊತೆ ಊಟದ ಜೊತೆ ಈದ್ ಮುಬಾರಕ್. ಈದ್ ಮುಬಾರಕ್. ಬನ್ನಿ, ಈದ್ ಮುಬಾರಕ್. ನಮ್ದುಗೆ ಊಟಕ್ಕೆ ಮಾಡ್ತಾರೆ. ಸಲಾಂ ಮಾಲಿಕ್. ಮಾಲಿಕಂ ಸಲಾಂ. ಖೋ ಖೋ. ಕಾತಾವ್ ಕಾತಾವ್. ಖಾನ್ ಸಾಹೇಬ್ರೆ, ನಿಮ್ದಕ್ಕೆ ಭೇಟಿ ಖಾನಾಗೆ ತುಂಬಾ ಚೆನ್ನಾಗಿ ಪಕ ಮಾಡಿದ್ದಾರೆ. ಅಚ್ಚಾ, ಚೆನ್ನಾಗಿ ಮಾಡಿದ್ದಾರೆ. ಅರೆ ಗೋವಿಂದು, ನಿಮ್ದು ಊರು ಯಾವ್ದು? ನಿಮ್ದು ಅಪ್ಪಗೆ ಅಮ್ಮಗೆ ಏನ್ ಮಾಡ್ತಾರೆ? ಅಯ್ಯೋ ಈ ತಂಪತ್ತಲ್ಲಿ ಅದನ್ನೆಲ್ಲ ಯಾಕೆ ನೆನೆಸ್ಕೋತೀರಾ? ಆಪ್ ಕಾವೋ ಕಾವೋ. ನಾನ್ ಸ್ವೀಟ್ ಜಾಸ್ತಿ ತಿನ್ನಲ್ಲ, ಈ ಬಟ್ಲಿಗೆ ಒಂದ್ ಸ್ಪೂನ್ ಹಾಕೊಡಿ, ಆಮೇಲೆ ನಿಧಾನವಾಗಿ ತಿಂತೀನಿ. ಕಾನ್ಸ ಬಹುತ್ ಅಚ್ಚಾ ಘೋಷ್. ಅಚ್ಚಾ, ನಮ್ದಕ್ಕೆ ತೊಳ್ಕೊಂಡ್ ಬರ್ತಾರೆ. ತೊಳ್ಕೊಂಡು ಬರ್ತಾರೆ. ಭಾರಿ ಬಿರಿಯಾನಿನಪ್ಪ. ತೇಗದ್ರೆ ಮೇಕೆ ಸೊಂಡೆ ಬರ್ತಾ ಇತ್ತಲ್ಲ. ಇರ್ಲಿ, ಇಲ್ಲಿಗೆ ಹುಡ್ಕೊಂಬಂಬಿಟ್ರ. ಇವತ್ತಲ್ಲಿ ನಿಮ್ಮನ್ನು ಈ ಕೀರ್ನ ನೋಡ್ತಾ ಇದೆ ತಲೆ ಗಿರ್ರ ಅನ್ನತ್ತೆ. ನಾನು ನಿಮ್ದಕ್ಕೆ ಒಂದು ಕೇಳ್ಬೇಕು ಅಂತಿದ್ದೆ. ಇನ್ನ ಏನು ಕೊಟ್ಟೆ ಇಲ್ಲ, ಅವೆಲ್ಲ ಕೇಳ್ತಾ ಇದ್ದೀರಾ? ಕೀರ್ ಕೀರ್. ನಿಮ್ದು ಯಾಕೆ ಯಾವಾಗ್ಲೂ ನಮ್ದಕ್ಕೆ ತಿನ್ಬಿಡೋ ಹಂಗೆ ನೋಡ್ತಾರೆ? ಯಾಕೆಂದ್ರೆ ನೀವು ಕೊಟ್ಟಿರೋ ಕೀರು ಹೆಚ್ಚು ಕಮ್ಮಿ ನಿಮ್ ತರನೇ ಇದೆ. ಅದಕ್ಕೆ ನಿಮ್ಗೆ ಗೆಪ್ತಿ ಆಯ್ತಾ? ನಾನು ಮುಸ್ಲಿಂ, ನೀವು ಹಿಂದೂ. ಬಿಡ್ರಿ, ಪ್ಯಾರ್ ಮೇ ಹಿಂದೂ ಮುಸ್ಲಿಂ ಎಲ್ಲ ಒಂದೇ. ಅಯ್ಯಲ್ಲ ಪ್ಯಾರ್, ನಿಮ್ದಕ್ಕೆ ಏನ್ ಮಾತಾಡ್ತಾ ಇದ್ದಾರೆ? ಪ್ಯಾರ್ ಮಾಡು ಅಂತಾರೆ.
ಹಂಗೆಲ್ಲ ಮಾತಾಡ್ಬೇಡಿ. ನಮ್ದಕ್ಕೆ ಹಬ್ಬು ಕೇಳಿಸ್ಕೊಂಡ್ರೆ ಅಷ್ಟೇ. ಹಬ್ಬು ಕೇಳಿಸ್ಕೊಂಡ್ಬಿಟ್ರೆ ಅಷ್ಟೇ. ಹಂಗಾದ್ರೆ ಮೆಲ್ಲ ಕಿವಿಲಿ ಹೇಳ್ಬಿಡ್ಲ. ಏನು ನಮ್ದಕ್ಕೆ ನಿಮ್ದಕ್ಕೆ ತುಂಬಾ ಪ್ಯಾರಿಗೆ ಮಾಡ್ತಾರೆ ಅಂತ. ಈಗ ನಾವು ಹಿಂದೂಗೆ ಆಗ್ಬೇಕಾ ಇಲ್ಲ ನೀವು ಮುಸ್ಲಿಂಗೆ ಆಗ್ತೀರಾ? ಏ ಪ್ಯಾರ್ಗೆ ಜಾತಿಗೆ ಧರ್ಮಗೆ ವ್ಯತ್ಯಾಸನೇ ಗೊತ್ತಿಲ್ಲ. ಆಯ್ತಾ ಬಾ, ನಿಮ್ದಕ್ಕೆ ಬಾರಿ ಪಗುರ್ದಸ್ತಾಗೆ ಇದ್ದಾರೆ. ನಮ್ದಕ್ಕೂ ಪ್ಯಾರ್ಗೆ ಆಗ್ಬಿಟ್ಟೈತೆ. ಇಲ್ಲಿವರೆಗೂ ನಿಮ್ ಜೊತೆ ಇದೀನಲ್ಲ, ನಿಮ್ಮಲ್ಲಿ ಇಷ್ಟ ಆಗಿದ್ದು ಎಲ್ಲಾ ಜಾತಿ ಧರ್ಮ ಒಂದೇ ಅಂದ್ರಲ್ಲ, ಆ ಮಾತ್ ಮಾತ್ರ ಕಣ್ರಿ. ಅಯ್ಯೋ ಬಿಡಿ, ನೀವ್ ಒಬ್ರು ಒಪ್ಕೊಂಡ್ರೆ ಏನ್ ಪ್ರಯೋಜನ? ಎಲ್ರೂ ಒಪ್ಕೊಂಡ್ರೆ ಚೆನ್ನ. ಅದ್ ಬಿಡಿ, ಆಮೇಲೆ ಏನಾಯ್ತು ಆ ಹುಡುಗಿ ಜೊತೆಗಿನ ಲವ್ ಸ್ಟೋರಿ? ನಾನು ಆ ಹುಡುಗಿನ ಲವ್ ಮಾಡ್ತಾ ಇದ್ದಿದ್ ಫೋರ್ಸ್ಗೆ ನಮ್ ಇಡೀ ಗ್ಯಾರೇಜ್ ಹುಡುಗರಿಗೆ ಪಸಾರ ಆಗೋಯ್ತು. ಆಮೇಲೆ ಅವರೆಲ್ಲ ಏನಾದ್ರು ತೊಂದರೆ ಮಾಡ್ತಾರೆ?
ಎಲ್ಲ ಪಾಪ್ತವ್ರು ತುಂಬಾ ಒಳ್ಳೆಯವರು. ಆ ಖುಷಿಗೆ ಗುಂಡ್ ಪಾರ್ಟಿ, ತುಂಡ್ ಪಾರ್ಟಿ, ಚಂಡ್ ಪಾರ್ಟಿನು ಅರೇಂಜ್ ಮಾಡ್ಬಿಟ್ಟಿದ್ರು. ಗುಂಡು ತುಂಡು ಗೊತ್ತು, ಅದೇನದು ಚಂಡ್ ಪಾರ್ಟಿ? ಅದೊಂಥರ ಬಿಡಿ. ಗೋಯಿಂದ, ನೀವು ಮದುವೆ ಆದ್ಮೇಲೆ ಹನಿಮೂನ್ಗೆ ಎಕ್ಕ ಹೋಗ್ತಾವ್ರ? ಫಸ್ಟ್ ಮದುವೆ ಆಗ್ಲಿ, ಆಮೇಲೆ ಅದ್ ನೋಡ್ಕೊಳ್ಳ. ಆಗುತ್ತೋ ಬೇಡುತ್ತೋ, ಹನಿಮೂನ್ ಎಲ್ ಮಾಡ್ಕೋಬೇಕಂತಿದೆ ಹೇಳು. ಆಚೆ ಕಡೆ ಎಲ್ಲ ಹೋದ್ರೆ ತುಂಬಾ ಕಾಸ್ಟ್ಲಿ. ಅಕಸ್ಮಾತ್ ಕಾಸೆಲ್ಲ ಸೇರಿಸ್ಕೊಂಡು ಹೋದ್ರು ಪೊಲೀಸರು ರೇಡ್ ಮಾಡ್ಬಿಟ್ಟು ಅಂಡರ್ ವೇರ್ ಅಲ್ಲಿ ನಿಲ್ಸ್ಬಿಡ್ತಾರೆ. ಅದಕ್ಕೆ ಅದಕ್ಕೆ ನೀವೆಲ್ಲ ನಾಲ್ಕು ದಿನ ರಜಾ ಹೋದ್ರೆ ಇಲ್ಲೇ. ಗೋಯ್ದ ಗುಂಡು ತುಂಡು ಅಂತ ಆಯ್ದಪ್ಪ, ಇನ್ನ ಚಂಡು ಅಂದೆ ಬಾಕಿ. ಅದೊಂದ್ ಹಾಕ್ಬಿಟ್ರ ಮಜಾ ಸೇರ್ಸಿಡ್ತಾವ. ಫಸ್ಟ್ ಈರುಳ್ಳಿ ತಿನ್ನು, ಆಮೇಲೆ ಅದು ಚೇಸ್ತ. ಅರ್ಜೆಂಟ್ ಏಯ್ ಬಾಬಾ, ಸರಿ ಹಾಕಿದ್ಯಾ? ಯೋ, ಈ ಭಾಷೆಯಲ್ಲಿ ಅರ್ಥ ಆಗಲ್ಲ, ಕನ್ನಡದಲ್ಲಿ ಇಲ್ವಾ? ಎಲ್ಲಾದ್ರಿಗೂ ಒಂದೇ ಎಫೆಕ್ಟ್. ತೋ ಚೆನ್ನಾಗಿಲ್ಲ ಕಕ್ಕ. ಈಟಿಗೆ ಟಿವಿನ ಹೊಡೆದಾಯ್ತು, ಕಾವ್ಗೆ ಕಾವಿ ಪಂಚನೆ ಸುಟ್ಟೋಯ್ತದ. ಇದ್ಯಾವ ಮಹಾ ಎಂತ ರಸದೌತಣ ಮಿಸ್ ಆಗೋಯ್ತು. ಒಳ್ಳೆ ಟೈಮ್ಲೋ ಟಿವಿ ಕೈ ಕೊಡ್ತಂದಪ್ಪ. ಅದ್ ಬಿಡು ಗೋಯ್ದ, ಇಪ್ಪುಡು ಮಂಚ ಸಿಕ್ಕಿದ್ರೆ ಏನ್ ಚೇಸ್ತಾವ್ ಚಪ್ಪಪ್ಪ? ಇನ್ನೇನ್ ಮಾಡ್ತಾರ ಮದುವೆ? ಏ ಅದೆಲ್ಲ ಆಮೇಲೆ ಗೋಲಿ ಹೊಡಿ. ಅದಕ್ಕೆ ಮೊದ್ಲು ಸ್ವಲ್ಪ ಆಡೇ ಬಿಡ್ತೀವಿ. ಆಡೇ ತಟ್ಟುಂಟೆ ಇಲ್ಲೇ ಆಡಪ್ಪ ಕೇಳ್ತೀವಿ. ಅದು ಹೇಳದಲ್ಲ, ಚರಂಡಿ ತುಂಬ ಬಿಟ್ರೆ ಇಲ್ಲೇ ಆಡ್ಬಿಡ್ತಾನೆ. ಮುಮ್ತಾಜ್, ನಿಮ್ದಕ್ಕೆ ಇಷ್ಟು ಕಚ್ಚಡ ಆದ್ಮಿ ಅಂತ ನಮ್ದಕ್ಕೆ ಗೊತ್ತಿರ್ಲಿಲ್ಲ. ಇಲ್ಲ ಮುಮ್ತಾಜ್, ಒಡಿ ಮುಮ್ತಾಜ್, ಕುಡಿದ್ಬಿಟ್ಟು ಬಾಯಿ ಬದ್ದಕ್ಕೆ ಮಾತಾಡ್ಬಿಟ್ಟು ಕ್ಷಮಿಸ್ಬಿಡು ಮುಮ್ತಾಜ್. ನಿಮ್ದಕ್ಕೆ ಹೊಡಿಯೋಕ್ಕೂ ಅಸಹ್ಯ ಆಗುತ್ತೆ. ಇಲ್ಲ ಕ್ಷಮಿಸ್ಬಿಡು, ಕುಡಿದು ಬಿಟ್ಟಿದ್ದೆ ಅದಕ್ಕೆ. ಈ ಜನ್ಮದಾಗೆ ಮುಮ್ತಾಜ್ ನಿಮ್ದು ಶಕ ತೋರಬೇಡಿ. ಅಲ್ಲಿ ಮುಮ್ತಾಜ್, ಮುಮ್ತಾಜ್ ದಕ್ಕಿ. ಥೂ ಲವರ್, ನಿನಗೆ ಸ್ವಲ್ಪನಾದ್ರೂ ನಾಚಿಕೆ ಮಾನ ಮರ್ಯಾದೆ ಇಲ್ವೇನೋ? ಯು ಇಡಿಯಟ್, ಪ್ರೀತ್ಸ ಹುಡುಗಿ ಬಗ್ಗೆ ಅಷ್ಟು ಕಚ್ಚಡವಾಗಿ ಅದು ಫ್ರೆಂಡ್ಸ್ ಮುಂದೆ ಹಂಗೆಲ್ಲ ಕಲ್ಪನೆ ಮಾಡ್ಕೊಂಡು ಮಾತಾಡಿದ್ಯಲ್ಲ, ನಿನ್ ಜಾಡ್ಸದೆ ಕೊಟ್ಬಿಡ್ತೀನಿ ನೋಡು. ಹೇಳು, ಪ್ರೀತಿಲ್ ಮೋಸ ಮಾಡಿರೋ ನೀನು, ನೀನ್ ಯಾಕೋ ಸಹ ಯಾಕೆ ಬಂದೆ? ನಾಟಕ ಮಾಡ್ಬೇಡ ಹೇಳು, ನಿನ್ಗೆ ಹಿಂಗ ಆಗಲ್ಲ ತಾಳು. ಇದ್ದಿದೆ ಬದ್ರಿಯಲ್ಲಿ ಏನಾಯ್ತ್ರಿ? ಏನಾಯ್ತು? ಇಷ್ಟೊತ್ತು ಕುಡಿತಿದ್ದಲ್ಲ, ಅದ್ರಲ್ಲಿ ಇಲಿ ಪಾಶ ಹಾಕೋ ಕುಡಿತಿದ್ದೆ, ಅದು ಈಗ ವರ್ಕ್ ಆಗೋ ಶುರು ಮಾಡ್ತಿದ್ದೆ. ಎಕ್ಸ್ಕ್ಯೂಸ್ ಮೀ, ಈಗ ತಾನೆ ಈ ಮೆಡಿಸನ್ಸ್ ತರಕ್ಕೆ ಹೇಳಿದ್ರಲ್ಲ, ಆ ಪೇಷಂಟ್ ಎಲ್ಲಿ? ಯಾವ್ದು ಆ ಪಾಷಾಣದ ಕೇಸ? ಅವನ್ ಹೋದ. ಹೋದ? ಗೋವಿಂದ ಅವರೇ, ಇಷ್ಟೆಲ್ಲ ಕಷ್ಟಪಟ್ಟು ನಿಮ್ಮನ್ನ ಹಾಸ್ಪಿಟ್ಲಿಗೆ ಸೇರಿಸಿದ್ರು, ನನ್ಗೊಂದು ಮಾತು ತಿಳಿಸ್ದೆ ಹೋಗ್ಬಿಟ್ರಲ್ಲ. ಛೇ, ಈಗ ಅವ್ರ ಬಾಡಿ ಎಲ್ಲಿದೆ? ಯೋ ವರ್ಕಸ್ ಬೇ, ಹೋದ ಅಂದ್ರೆ ಸತೋದ ಅಂತಲ್ಲ, ಮತ್ತೆ ವಾಂತಿ ಸೆಕ್ಷನ್ ಹೋದ ಅಂತ. ಓ ಹೌದಾ, ಈಗ ವಾಂತಿ ಸೆಕ್ಷನ್ ಎಲ್ಲಿದೆ? ಬೇದಿ ಸೆಕ್ಷನ್ ಪಕ್ಕ. ಅದೆಲ್ಲಿದೆ ವಾಂತಿ ಸೆಕ್ಷನ್ ಪಕ್ಕ? ಅಯ್ಯೋ ರೀ, ಅವೆರಡು ಎಲ್ಲಿದೆ? ಪೋಸ್ಟ್ ಮಾರ್ಟಮ್ ರೂಮ್ ಪಕ್ಕ.
ಥ್ಯಾಂಕ್ ಯು. ಇವ್ ನೋಡೋಗ ಸ್ಪೀಡ್ ನೋಡಿದ್ರೆ ಅವ್ನ ಪಕ್ಕ ಇವನು ಒಂದ್ ಬೆಟ್ಟ ಹಾಕಲಂಗ ಅವನ ಮಾಡ್ಕೋ. ಅಯ್ಯಯ್ಯೋ ಇಲ್ಲೆಲ್ಲೇ ಇಲ್ಲಿ ತಗೊಳ್ಳು ತಗೊಂಡಿ ಇಲಿ ಪಾಷಾಣ ಚಲೋ ಕ್ವಾಲಿಟಿ ದರ ತಗೊಂಡಿ ಆ ಮಗನ ಹಿಂಗ ಚಲೋ ಕ್ವಾಲಿಟಿ ತಗೊಂಡಿದ್ರೆ ಹಂಗ ಮಾಡ ಹಂಗ ಮಾಡ. ಚಲೋ ಕ್ವಾಲಿಟಿ ತಗೊಂಡಿದ್ದೆ ಅಂದ್ರೆ ವಾಂತಿ ಮಾಡೋ ಪ್ರಸಂಗನ ಬರ್ತಿರ್ಲಿಲ್ಲ, ಆರಾಮಾಗಿ ಪಕ್ಕದ ರೂಮ್ನ್ಯಾಗ ಬೆಡ್ ಮೇಲೆ ಮಕ್ಕೊಂಡಿರ್ತಿದ್ದೆ. ಪಕ್ಕದಲ್ಲಿ ಇರೋದೇನು ಎಸಿ ರೂಮ ಅಲ್ಲ ಪೋಸ್ಟ್ ಮಾರ್ಟಮ್ ರೂಮ್. ಇಲ್ಲೇ ಮಾಡಿ ಇಲ್ಲೇ ಮಾಡಿ ಇಲ್ಲೇ ಮಾಡೋ ಇವನ ಆಪನ ಎಂಥ ಚಂದ ಬಿಜಾಪುರ್ನ್ಯಾಗ ಆರಾಮಾಗಿ ನೌಕರಿ ಮಾಡಿ ಬಂದು ಬಂದು ಪೇಷಂಟ್ಗಳಿಗೆಲ್ಲ ಸೈನೈಡ್ ಇಂಜೆಕ್ಷನ್ ಕೊಟ್ಟು ರಾಜ್ಯದ ಜನಸಂಖ್ಯೆನೇ ಕಡಿಮೆ ಮಾಡ್ತಿದ್ದೆ. ಬೆಂಗಳೂರಿಗೆ ಟ್ರಾನ್ಸ್ಫರ್ ಮಾಡಿ ನನ್ನ ಪ್ರಾಣ ನಷ್ಟ ಹಾಕತ್ತಾರ ಈ ಸರ್ಕಾರದವರು. ಇವನ ಆಪನ ಈ ಸರ್ಕಾರಿ ನೌಕರಿನೂ ಸಾಕು, ಈ ಮಾನಗೆಟ್ಟ ಮಜ್ಜುಗಳದ ಸಾಕು. ಯಾಕೇನಾಗ್ಲಿ ಡಾಕ್ಟ್ರೆ ಮೆಲ್ಲಗ್ರಿ ಮೆಲ್ಲಗ ಮಾಡಿದ್ರೆ ಬರುದಿಲ್ಲ ಅದು, ಜೋರಾಗಿ ಮಾಡಬೇಕು ಅಂದ್ರೆ ವಾಂತಿ ಬರುದದು. ನೋಡಪ್ಪ ದೊಡ್ಡ ಕಳ್ಳು ಸಣ್ಣ ಕಳ್ಳು ಹೊರಗ್ ಬರುವಂಗ ಲೂಜ್ ಮೋಷನ್ ಮಾಡಿಸಿನಿ. ಇನ್ನೇನಪ್ಪ ಹಾರ್ಟ್ ಲಿವರ್ ಕಿಡ್ನಿ ಇವು ಮೂರು ವಾಂತಿ ಮಾಡಿಸ್ಬಿಟ್ರ ಮುಗಿತು ನನ್ನ ಕೆಲಸ. ನಾಯಿಗೆ ಒಳ್ಳೆ ಒಳ್ಳೆ ಮಾಡ. ಅಯ್ಯಪ್ಪ ಡಾಕ್ಟ್ರೆ ಅದೇನ್ರಿ ಗೋಡಿದ್ದೀರಾ? ಯಾವ್ರಿ ನಿಮ್ದು ದೊಡ್ಡ ಜಟಕ? ದೊಡ್ಡ ಜಟಕ ಅದೇನ್ರಿ ಹೆಸರು ಹಂಗಿದೆ? ಕುರು ಪಕ್ಕ ನಾ ಹುಟ್ಟಿದೂರು ದೊಡ್ಡ ಜಟಕ, ಓದಿದ್ದು ಬೆಳೆದದ್ದು ಬಿಜಾಪುರ್ನ್ಯಾಗ. ಸಾಯದೇನ್ ಬೆಂಗಳೂರು ವಾಂತಿ ಮಾಡ್ಕೊಳ್ಳಲ್ಲ. ಗೋವಿಂದ ಅವರೇ ಆರ್ ಯು ಆಲ್ ರೈಟ್? ಆಲ್ ರೈಟ್ ಏನ್ರಿ ಸರ್, ಹಾಲು ಕ್ಲಿಯರ್ ಕರ್ಕೊಂಡು ಹೊಂಡ್ರಿನ ವಾರ್ಡಿಗೆ ಬಂದು ಚೆಕ್ ಮಾಡ್ತೀನಿ. ಇಂಜಿನಿಯರ್ ನನ್ನ ಕರ್ಕೊಂಡ್ಬಂದು ಹಾಸ್ಪಿಟಲ್ ಸೇರಿಸಿ ಇಷ್ಟೊಂದು ಕೇರ್ ತಗೋತಾ ಇದ್ರಲ್ಲ, ನಾನು ಸಾಯೋದ್ ನಿಮ್ಗೆ ಇಷ್ಟ ಇಲ್ವಾ? ಅಯ್ಯೋ ನೀವು ಬದುಕಿದ್ರು ಏನ್ ಪ್ರಯೋಜನ ಹೇಳಿ? ನೀವು ಸಾಯ್ಲೇಬೇಕು, ಆದ್ರೆ ಸಾಯಕ್ ಮುಂಚೆ ಯಾಕೆ ಸಾಯ್ತಾ ಇದ್ರ ಅಂತ ಹೇಳ್ಬಿಟ್ಟು ಸಾಯ್ರಿ. ಬನ್ನಿ ಕೂತ್ಕೊಳ್ಳಿ. ಸಾರಿ ಗೋವಿಂದು. ಅಲ್ಲ ರೀ ಗೋವಿಂದು, ಆ ನಿಮ್ ಎರಡನೇ ಲವರ್ ಮುಮ್ತಾಜ್ಗೆ ಕೆಟ್ಟದಾಗ ಮಾತಾಡಿ ಏರಿಯಾದಿಂದಾನೆ ದೂರ ಮಾಡ್ಕೊಂಡ್ಮೇಲೆ ಅವಳು ತಿರ್ಗಾ ನಿಮ್ಗೆ ಸಿಗ್ಲೇ ಇಲ್ವಾ? ಎಲಾಸ್ಟಿಕ್ ಚಡ್ಡಿನ ಎಷ್ಟು ಹೇಳ್ಕೊಂಡ್ರು ನಿಲ್ಲೋದಿಲ್ವೋ, ಹಂಗೆ ಕಳೆದೋಗಿರೋ ಪ್ರಯತ್ನ ಹುಡ್ಕೋದ್ರ ಪ್ರಯೋಜನ ಇಲ್ಲ. ಆಮೇಲೆ ಅವಳೇ ಹೇಳಿದ್ಲಲ್ಲ ಈ ಶಕಲ್ನ ಈ ಜನ್ಮದಾಗ ತೋರಿಸ್ಬೇಡ ಅಂತ, ಅದಕ್ಕೆ ಮುಂದಿನ ಜನ್ಮದಲ್ಲಿ ಆ ಶಕಲ್ನ ಹುಡ್ಕುದ್ರಾಯ್ತು ಅಂತ ಸುಮ್ಮನ ಅದೆ. ನಿಮ್ ಏನ್ರಿ ಹಂಗ ಉಗಿತೀರಾ? ಮುಮ್ತಾಜ್ ನನ್ ಶಿಫ್ಟ್ ಮುಗಿಯಿತು, ಮಿನಿಟ್ ಈಗ ಮನೆಗೆ ಹೋಯ್ತಿದ್ಯಾ? ನನ್ ಗಂಡನ್ ಫ್ರೆಂಡು ಆಚೆ ಕಾಯ್ತಾ ಇದ್ದಾರೆ, ಅವ್ರ ಜೊತೆ ಎರಡನೇ ಮದ್ವೆಗೆ ಹೋಗ್ಬೇಕು. ನಿಮ್ದು ಯಜಮಾನರ ಫ್ರೆಂಡ್ ಜೊತೆ ಎರಡನೇ ಮದ್ವೆನ? ಎರಡನೇ ಮದ್ವೆ ಸಿನಿಮಾಗೆ. ಆದ್ರೆ ನನ್ ಗಂಡ ನನ್ಗೆ ಡಿವೋರ್ಸ್ ಕೊಡ್ತಿದ್ದಾರೆ. ಯಾಲ್ಲ ಡಿವೋರ್ಸ್ ಕೊಟ್ಮೇಲೆ ಅವ್ರ ಫ್ರೆಂಡ್ ಜೊತೆ ತಾನೇ ಮದ್ವೆ? ಅಚ್ಛಾ ಅಚ್ಛಾ. ಯಾರಾದ್ರೂ ನಯಾ ಪೇಷಂಟ್ ಅಡ್ಮಿಟ್ ಆಗಿದ್ದಾರೆ? ಹಾ, ಅದ್ಯಾರು ಇಲಿ ಪಾಷಾಣ ತಗೊಂಡಿದ್ರಂತೆ, ಅವರೇ ಇವತ್ತಿನ ಹೊಸ ಪೇಷಂಟ್. ವಾಂತಿ ಸೆಕ್ಷನ್ ಅಲ್ಲಿ ಇದ್ರು, ಮೋಸ್ಟ್ಲಿ ಈಗ ವಾರ್ಡ್ಗೆ ಶಿಫ್ಟ್ ಆಗಿರ್ಬೋದು. ತಗೋತಕೊ ಈ ಔಷಧಿ ಕೊಡು. ಇಂಜಿನಿಯರ್ ಏನೇ ಹೇಳಿ ನಿಮ್ಗೊಂದ್ ಸ್ವಲ್ಪ ರಸಿಕತೆ ಕಮ್ಮಿ ಕಣ್ರಿ. ಕರ್ಕೊಂಬಂದ್ ಸೇರ್ಸದ್ ಸೇರ್ಸಿದ್ರಿ, ಯಾವ್ದಾದ್ರು ಒಳ್ಳೆ ಹಾಸ್ಪಿಟ್ಲ್ಗಾದ್ರೂ ಸೇರ್ಸಿದ್ರ? ಇಲ್ಲಿ ಯಾವ ಮಕ್ಕಳು ಚೆನ್ನಾಗಿಲ್ವಲ್ರಿ ನರ್ಸ್ಗಳ್ದು? ಅದೆಲ್ಲೋ ಒಂದ್ ಸುಮಾರಾಗಿರೋದ್ ಇತ್ತಪ್ಪ, ಆ ಕಡೆ ಹೋಗಿದ್ ಈ ಕಡೆ ಬರ್ಲೇ ಇಲ್ಲ. ಗೋವಿಂದು ಏನ್ ಹಲ್ಕಾ ಜನ್ಮಾರಿ ನಿಮ್ದು, ಇಷ್ಟ ಆರಾಮಾಗಿ ಮಾತಾಡ್ತಾ ಇದ್ರಲ್ಲ. ಸೀರಿಯಸ್ಲಿ ನಿಮ್ಮ ಮುಮ್ತಾಜ್ ಕತೆ ಕೇಳಿದ್ಮೇಲಂತೂ ಮೈಯೆಲ್ಲ ಉರಿದೋಗೋಷ್ಟು ಕೋಪ ಬಂದಿತ್ತು ನಿಮ್ ಮೇಲೆ. ಬರ್ಲಿ ಬರ್ಲಿ, ಏನ್ರಿ ಬರೋದು? ಏನಪ್ಪ ಗೋವಿಂದು, ನೋಡಿ ನಾನ್ ನಿಮ್ಮನೇಲಿ ಕರ್ಕೊಂಡ್ ಬಂದಿರೋದು ನೀವ್ ಸಾಯ್ಬಾರ್ದು ಅಂತ ಅಲ್ಲ, ಇಬ್ರು ಹುಡುಗಿರ್ ಲವ್ಗೆ ಮೋಸ ಮಾಡಿ ಬಂದಿರೋ ನೀವು ಪಾಷಾಣ ಯಾಕೆ ತಿಂದಿದ್ದೀರಾ ಅಂತ ಕೇಳಕ್ಕೆ. ಬಂದೆ ಬಂದೆ ಅಲ್ಲಿಗೆ ಬಂದೆ. ನಮ್ಮ ಗ್ಯಾರೇಜ್ ಅಲ್ಲಿ ವಿಕೃತ ಕಾಮಿ ನಟರಾಜಣ್ಣ ಇದ್ನಲ್ಲ, ಅವನೊಂದು ಮಲ್ಟಿ ನ್ಯಾಷನಲ್ ಕಂಪನಿಲಿ ಕ್ಯಾಬ್ ಡ್ರೈವರ್ ಆಗಿ ಕೆಲಸ ಕೊಡಿಸ್ತಾ. ಅಲ್ಲಿ ರೀ ಗೋವಿಂದ ಅವರ, ನೀವ್ ಯಾರನ್ನ ಲವ್ ಮಾಡಿಲ್ವನ್ರಿ ಲೈಫ್ ಅಲ್ಲಿ? ಅಯ್ಯ ನಮ್ಮಂತ ಗುಗ್ಗುಗಳ್ನ ಯಾರ ಸಾರ್ ಲವ್ ಮಾಡ್ತಾರೆ? ಅದು ನಿಜ. ಹೂರಿ ಹುಡುಗಿ ಇರೋ ನಂತರ ಸ್ಮಾರ್ಟ್ ಆಗಿರೋ ಹುಡುಗರನ್ನ ಲವ್ ಮಾಡೋದು ರೀ? ನಿಮಗ್ ಗೊತ್ತಿಲ್ಲ, ನನ್ ಮ್ಯಾನೇಜರ್ ಸ್ಟೇಸಿ ಅಂತ ಫಾರಿನರ್, ಅವಳ ನನ್ನ ತುಂಬಾ ಲವ್ ಮಾಡ್ತಾ ಇದ್ದಾಳೆ. ಹೌದಾ ಸರ್? ಅಯ್ಯೋ ನೀವು ಬೇರೆ ಸುದೀಪ್ ಅವ್ರ ಟೈಪ್ ಐಟಿದ್ದೀರಾ, ನಿಮಗ್ ಪಾರಿನರೇ ಸೆಟ್ ಆಗದ್ ಬಿಡಿ ಸರ್. ನಿಮಗ್ ಗೊತ್ತಾಗಿದ್ ನಮ್ಮ ಅಪ್ಪ ಅಮ್ಮಂಗ್ ಗೊತ್ತಾಗ್ತಾ ಇಲ್ಲ ನೋಡ್ರಿ. ಅವರೆಲ್ಲ ದಾಡ್ರು ಸರ್. ಅದಕ್ಕೆ ನನ್ ಪ್ರೀತಿನ ಅವ್ರು ಒಪ್ಕೋತಾ ಇಲ್ಲ. ಅದಕ್ಕೆ ಏನ್ ಮಾಡ್ಬೇಕು ಅಂತಿದ್ಯ ಯೋಗರಾಜ? ಮರ್ತ್ ಬಿಡ್ಬೇಕು ಅಂತಿದ್ದೀನಿ. ಯಾರ್ ನಿಮ್ ಲವರ್ನ? ಏ ನಮ್ಮ ಅಪ್ಪ ಅಮ್ಮನರಿ. ಶಬಾಷ್, ಪವಿತ್ರ ಪ್ರೇಮಿ. ಅದಕ್ಕೆ ನಾನು ಅವಳು ಅತಿ ಶೀಘ್ರದಲ್ಲಿ ಎಂಗೇಜ್ಮೆಂಟ್ ಆಗೋಣ ಅಂತಿದೀವಿ. ಅದಕ್ಕೆ ನಾವೇನ್ ಬಂದ್ ದೀಪ ಹಿಡಿಬೇಕು ಅಂತೀರಾ? ಕರೆಕ್ಟ್ ಆಗಿ ಹೇಳ ನೋಡಿ,
ಒಂದ್ ಸಣ್ಣ ಟೂರ್ ಹೋಗೋಣ ಅಂತ. ಯಾಕೆ ಅವ್ರನ್ನ ಇವ್ರನ್ನ ಕರೆಯೋದು? ನೀವೇ ನಮ್ಗೆ ಅಡ್ಜಸ್ಟ್ ಆಗ್ಬಿಟ್ಟಿದ್ರ, ನೀವೇ ಬಂದ್ಬಿಡಿ. ತುಂಬಾ ಧನ್ಯವಾದಗಳು ಪರಮಾತ್ಮ ಇಂಥ ಕೆಲ್ಸಕ್ಕೆ ಕರೆದಿದ್ದಕ್ಕೆ. ಅವಳು ಎಷ್ಟು ಬ್ಯೂಟಿಫುಲ್ ಆಗಿದ್ದಾಳೆ ಗೊತ್ತೇನ್ರಿ? ಹೌದಾ ಸರ್? ಹೆಂಗಿದ್ರು ಕರ್ಕೊಂಡ್ ಬರ್ತಿರಲ್ಲ, ಕಣ್ ತಮ್ಮ ಮಾಡ್ಕೊಳ್ಳಿ. ಅವಳ ನನ್ ಜೀವ ರೀ, ಕೈ ಬಿಡಲ್ಲ ನಾನು. ಹೌದಾ ಸರ್? ಹ, ಕೈ ಬಿಡಬೇಡಿ ಸರ್. ಏನ್ ಚೆನ್ನಾಗಿದ್ದಾಳಪ್ಪ ನನ್ ಲವ್ವರು. ನನ್ ಹೆಂಡತಿ ಆಗೋಳು, ನಾನ್ ಯೋಗ ಬಗ್ಗೆ ಹೇಳಿದಕ್ಕೆ ಆಗ್ಲೇ ಮಾಡಕ್ಕೆ ಶುರು ಮಾಡ್ಕೊಂಡ್ಬಿಟ್ಟಿದ್ದಾಳೆ. ಅಪ್ಪ ಜಲಕಂಠೇಶ್ವರ, ದಿನ ನಿಂಗೆ ಎರಡು ಊದಿನ ಕಡ್ಡಿ ಹಚ್ಚಿದ್ದಕ್ಕೂ ಲಾಸ್ ಆಗ್ಲಿಲ್ಲ ಅಪ್ಪ. ಥ್ಯಾಂಕ್ಸ್ ಜಲು. ನಾ ಬಂದೆ. ಹಾಯ್ ಸ್ಟೇಸಿ. Hi darling, when did you come? Me? Yeah. That time when you were doing I came then itself. I want to tell you something. What? You're looking really hot. Really? You're looking really beautiful, baby. You look really hot. Baba, no baby, no. ಈಗ್ಲಿಲ್ಲ, ಇದೆಲ್ಲ ಎಂಗೇಜ್ಮೆಂಟ್ ಆದ್ಮೇಲೆ ಇಟ್ಕೊಳ್ಳೋಣ. What? We will keep this project after our engagement. Oh. ಜಲಕಂಠೇಶ್ವರ, ನಿಂಗೆ ಇವತ್ತೊಂದು ಊದಿನ ಕಡ್ಡಿ ಎಕ್ಸ್ಟ್ರಾ. ಸಖತ್ತಾಗ ಅವಳೆ. ಆದ್ರೆ ಈ ನನ್ನ ಮಗ ಏನಪ್ಪ, ಫಾರಿನ್ ಲವರ್ನ ಪಕ್ಕದಲ್ಲಿ ಕುಂಡರ್ಸ್ಕೊಂಡು ಕಿಟಕಿಲಿ ಬಗ್ ನೋಡ್ತಾವನೆ. ಅವಳು ನೋಡಿದ್ರೆ ಕತ್ತಿ ತರ ಚೂಪಾಗಿ ಮಿರ ಮಿರ ಅಂತಾಳೆ. ಉದ್ದಾವನೆ ಉದ್ದಾರ ಆಗಲ್ಲ ಸರ್. ಏನಾದ್ರೂ ಬಾಯಿ ಬಿಟ್ಟು ಮಾತಾಡಿ ಸರ್, ಆಗ ಜರ್ನಿ ಬೋರ್ ಆಗಲ್ಲ. ಅಥವಾ ಏನಕ್ಕಾದ್ರೂ ಅರ್ಜೆಂಟ್ ಆಗಿದ್ರೆ ಬಾಯಿ ಬಿಡದೇನೆ ಸಿಗ್ನಲ್ ಕೊಡಿ ಸರ್, ಸೈಡಲ್ಲಿ ನಿಲ್ಲಿಸ್ತೀನಿ. ಇಲ್ಲ ಇಲ್ಲ ರೀ, ಇಲ್ಲ ನಿಲ್ಸಿ ನಿಲ್ಸಿ ನಿಲ್ಸಿ, ಅಷ್ಟೊಂದು ಅರ್ಜೆಂಟ್ ಆಗುತ್ತೆ. ಇರಿ ಇರಿ, ನಿಲ್ಲಿಸ್ತೀನಿ. ನಿಲ್ಲಿಸ್ರಿ, ಮಾತಾಡ್ಬಿಡ್ರಿ. ಇಲ್ಲಿ ಯಾರೇ ಇಲ್ಲ, ಹೋಗಿ ಇಳಿದೋಡಗಿ ಹೋಗಿ. ವೇರ್ ಇಸ್ ಹಿ ಗೋಯಿಂಗ್ ಸರ್? ನಿಮ್ ಲವರ್ ಇದಾರೆ, ಸೈಡ್ಗೆ ಹೋಗಿ. ರೀ ಗೋವಿಂದ ಅವರೇ, ಬನ್ರಿ ಇಲ್ಲಿ ಸರ್. ನಿಮ್ಗೆ ಅರ್ಜೆಂಟ್ ಆದ್ರೆ ನೀವು ಹೋಗಿ, ನಾನೇ ಯಾಕೆ? ಅದಲ್ಲ ರೀ, ಇವಾಗ ನಮ್ ಎಂಗೇಜ್ಮೆಂಟ್ ಇರೋದು ಇಲ್ಲೇ. ನೀವೊಂದ್ ಕೆಲಸ ಮಾಡಿ, ಟೆಂಪಲ್ ಅಲ್ಲಿ ನಮ್ ಎಂಗೇಜ್ಮೆಂಟ್ ಎಲ್ಲ ಆದ್ಮೇಲೆ ಇಲ್ಲಿಂದ ಸೀದಾ ಲಾಡ್ಜ್ ಕರ್ಕೊಂಡು ಹೋಗ್ಬಿಡಿ. ಟೆಂಪಲ್ ಇಂದ ಲಾಡ್ಜ್ಗ? ಊರಿ, ನೀವ್ ಅಕ್ಕಪಕ್ಕ ಇರೋ ಜಾಗಗಳನ್ನೆಲ್ಲ ಒಂದ್ ಸ್ವಲ್ಪ ಸುತ್ತಾಡ್ಕೊಂಡು ಬನ್ನಿ. ಯಾಕೆ ತಾವು ಬರಲ್ವಾ? ರೀ, ಅವಳಿಗೆ ಮದ್ವೆ ಆದ್ಮೇಲೆ ನಮ್ಮ ಅಪ್ಪ ಅಮ್ಮನ ಹತ್ರ ಹೇಗೆ ತುಟಿಕ್ ಪಿಟಿಕ್ ಅಂದಿರೋ ಹಾಗೆ ನಡ್ಕೋಬೇಕು ಅಂತ ಒಂದ್ ಸ್ವಲ್ಪ ಬಿಡಿಸಿ ಬಿಡಿಸಿ ಹೇಳ್ಕೊಡ್ಬೇಕ್ರಿ. ಗೊತ್ತಾಯ್ತು ಬಿಡಿ. ಏನು, ಏನ್ ಗೊತ್ತಾಯ್ತು? ಬೊಂಬೆ ಆಟವಯ್ಯ ಬ್ರಹ್ಮಾಂಡ. ರೇ ಬ್ರಹ್ಮಾಂಡ ಗೋವಿಂದ ಸುಮ್ಮನೆ. What are you talking about? Nothing baby. I was telling you about a surprise. No, this is our engagement spot. What? What the hell? You said it will be a great celebration. You know Stacy, my parents didn't accept you and my love, so I thought we'll get engaged in a very simple way. But don't worry, our marriage will be huge, grand, oh, Chad, fab. Chad, I can't get engaged with you like this. It should be grand. Baby, please, baby. No. Stacy, please. No. ಇದು ಹೆಂಗ ಪೈ ಹುಡುಗ ಹೇಳೋದ್ ನಾನು ಸರ್? ನಿಮ್ಮಿಬ್ಬರ ಮಧ್ಯೆ ನಡೀತಾ ಇರೋದು ಕ್ರಿಕೆಟ್ ಕಾಮೆಂಟ್ರಿನ ರೀ? ಅವಳು ನನ್ನ ಫುಟ್ಬಾಲ್ ಅದಂಗ್ ಬರೀತಾ ಇದಳಲ್ರಿ. ಮತ್ತೆ ಕಾಲೇ ತೋದಿಲ್ಲ ಇಲ್ಲ? ಅಲ್ಲ ಸರ್, ಅವಳು ನನ್ನ ಮಾತನ್ ಬರೀತಾ ಇರೋದು ಸಾಲ್ದೇನ್ರಿ? ಏನ್ ಸರ್, ಏನಂತೆ ನಿಮ್ ಫ್ಯೂಚರ್ ಫಾರಿನ್ ವೈಫ್ಗೆ? ಅವಳಿಗೆ ಎಂಗೇಜ್ಮೆಂಟ್ ಹಿಂಗ ಆಗ್ಬಾರ್ದಂತೆ, ಗ್ರ್ಯಾಂಡ್ ಆಗಿ ಆಗ್ಬೇಕಾಗಿತ್ತಂತೆ. ಅಲ್ಲಿ ನೋಡಿದ್ರೆ ನಮ್ಮ ಅಪ್ಪ ಅಮ್ಮ ಒಪ್ತಾ ಇಲ್ಲ. ನಾನ್ ಏನ್ರಿ ಮಾಡೋದು? ಅಲ್ಲ, ನನ್ ಇವಳಿಗೋಸ್ಕರ ಇಲ್ಲಿ ನೋಡ್ರಿ, 5 ಲಕ್ಷ ರೂಪಾಯಿ ಸಾಲ ಮಾಡಿ ಡೈಮಂಡ್ ರಿಂಗ್ ತಗೊಂಡ್ಬಂದಿದ್ದೀನಿ. 5 ಲಕ್ಷ? ನಮ್ಮಂತವ್ರ ಲೈಫ್ ಸೆಟ್ಲ್ ಆಗ್ಬಿಟ್ಟಿರೋದು ಸರ್. ನೀನ್ ಲಂಗ ಕೆಳಗ್ ಬಿಡಮ್ಮ, ಒಂದೇ ಸಮ ವಟ ವಟ ಅಂದ್ರೆ ಸರ್ ಟೆನ್ಷನ್ ಆಗ್ಬಿಡ್ತಾರೆ. ನನ್ ಮಗ್ನಿ ಕೀಪ್ ಕ್ವೈಟ್ ಸರ್. ನಿಮ್ ಫಾರಿನ್ ಡೌ ಭಾರಿ ಪಾಕ್ಡ ಅವ್ರೆ ಸರ್.
ಯಾಕ್ರಿ? ಇನ್ನೇನ್ ಸರ್, ಮತ್ತೆ ನೀವು ಎಂಗೇಜ್ಮೆಂಟ್ ಆದ್ಮೇಲೆ ಲಾಜಿಕ್ ಸ್ಕೆಚ್ ಆಗ್ತಾ ಇದ್ದೀರಾ? ಅವ್ರು ನೋಡಿದ್ರೆ ಎಂಗೇಜ್ಮೆಂಟ್ ನೇ ಮದುವೆ ತರ ಮಾಡುವಂತವ್ರೆ. ಇದೆಲ್ಲ ನಿಮ್ಗೆ ಹೆಂಗ್ರಿ ಗೊತ್ತಾಯ್ತು ಸರ್? ನಾವೇನು ಎಲ್ ಬೋರ್ಡ್ಗಳ ಲಾಳಾಪುರದವ್ರು, ಬಾರಿ ಪಂಟ್ರುಗಳು ವಿಚಾರದಲ್ಲಿ. ಈ ಮ್ಯಾಟ್ರ್ ಎಲ್ಲ ಪಸಾರ ಆಗ್ಬಿಡುತ್ತೆ ಸರ್. ಇದನ್ನ ಸೆಟ್ಲ್ ಮಾಡ್ಬೇಕು ಅಂದ್ರೆ ನಾನು ಚೂರು ಉಪದೇಶ ಮಾಡ್ಬೇಕು. ಏನಂತ? ಈಗ ಚಿಕ್ಕದಾಗಿ ಇಟ್ಕೊಳ್ಳಿ, ಆಮೇಲೆ ದೊಡ್ಡದಾಗಿ ಇಟ್ಕೊಳ್ಳೋರಂತೆ ಅಂತ. ಸರಿ ಹೇಳಿ. ಮೇಡಮ್, ಮೈ ನೇಮ್ ಇಸ್ ಲಾಳಾಪುರ ಅಹೋಬಲ ಲಕ್ಷ್ಮೀ ವೆಂಕಟೇಶ್ವರ ಗೋವಿಂದ ನಾಮ ಶಾಸ್ತ್ರಿ. ಮೈ ಪೆಟ್ ನೇಮ್ ಇಸ್ ಗೋವಿಂದು. ಚೇತನ್ ಸಾರ್ ವೆರಿ ಗುಡ್ ಮ್ಯಾನ್, 24 karat gold. ನಾವು ಎಂಗೇಜ್ಮೆಂಟ್ ಸ್ಮಾಲ್ ಬಜೆಟ್, ಮ್ಯಾರೇಜ್ ಬಿಗ್ ಬಜೆಟ್. ಓಕೆ ಓಕೆ ಸರ್. ಅರ್ಜೆಂಟ್ ಆಗಿ ಹಾಕಿ ಸರ್, ಮೇಡಮ್ ಮೂಡ್ ನಲ್ಲಿ ಇದ್ದಾರೆ. ರಿಂಗ್ ಹಾಕಿ ಸರ್. ಅವಳೆ ಕಣ್ರಿ ನನ್ ಮೂರನೇ ಲವರ್ ಸ್ಟೇಸಿ ಅಂತ. ಗಾಳಿ ಪಟ್ಟದ ದೇಸಿ ತರ, ಎದ್ರೆ ರಾಕೆಟ್ ಬಿದ್ರೆ ವಿಕೆಟ್. ಒಂದ್ ಕೈ ಟ್ರೈ ಮಾಡ್ಬಿಡಣ ಅಂತ ಲವ್ ಮಾಡೇ ಬಿಟ್ಟೆ. ಹ್ಮ್, ಮೂರನೇ ಲವರ ಅದು ಫಾರಿನರು. ಓ ಮೈ ಗಾಡ್! ಅಯ್ಯೋ ದೇವ್ರೆ, ಯಾಕ್ರಿ ಸಿಡ್ಲೊಡಿತ? ನಮ್ಮ ಮಿಂಚಿನಂತ ಅಂದಕ್ಕೆ ನಾವು ಡೈಲಿ ರಿನ್ ಸೋಪ್ ಹಾಕಿ ತೊಳಿಯೋದು. ಅಯ್ಯ, ಬಟ್ಟೆ ಸೋಪ್ ಯಾವ್ದು, ಮೈ ಸೋಪ್ ಯಾವ್ದು ಅಂತಾನೆ ಗೊತ್ತಿಲ್ಲ. ನಿಮ್ಮಂತ ಅವ್ನ ದೆಂಗ್ರಿ ಲವ್ ಮಾಡ್ದು ಅವಳು, ಆ ದೆಂಗ್ರಿ ಬೀಳ್ಸ್ಕೊಂಡ್ರಿ ಅವಳನ್ನ? ನಾನು ಅವಾಗ ಇನ್ನೂ ಬೀಳಿಸ್ಕೊಂಡಿರ್ಲಿಲ್ಲ. ಹಿಂಗೇನ್ ನಿಲ್ಲಿಸ್ಕೊಂಡಿದ್ದೆ. ವಡೆ ತಿನ್ಸಕ್ಕೆ ಕರೆಕ್ಟ್ ಆ ಟೈಮ್. ಫೋಟೋ ಟೇಕಿಂಗ್? ಯಾ. ಸಿ ಮೇಡಮ್, ದಿಸ್ ಈಸ್ ಉದ್ದಿನ ವಡ. ಈಟ್. ಉದಾ ಹೋದಿ? ನೋ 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 ನೋ, ದಿಸ್ ಈಸ್ ಉದ್ದಾ ವಡ, ದಿಸ್ ಈಸ್ ಉದ್ದಿನ ವಡ. ಓಕೆ ಓಕೆ, ಉದ್ದಿನ ವಡ. ಹಾ, ಕರ್ನಾಟಕ ಸ್ಪೆಷಲ್. ವಾಟ್ ಇಸ್ ದಿಸ್? ದಿಸ್ ಒನ್, ದಿಸ್ ಒನ್ ಇಸ್ ತಿತಿ ವಡ. ತಿತಿ? ವಾಟ್ ಇಸ್ ತಿತಿ? ತಿತಿ ಸ್ಮೋಕ್ ಹಾಕೊಂಡು ಮೇಲೆ ಹೋಗ್ತಾರಲ್ಲ, ಜೀಸಸ್ ಪದ ಸೇರ್ಕೊತಾರಲ್ಲ, ದಟ್ ಫಂಕ್ಷನ್, ತಿತಿ ಫಂಕ್ಷನ್. ತಿತಿ ಮೀನ್ಸ್ ಫಂಕ್ಷನ್? ಹಾ. Oh my god, I love function. Go do please nadu titi maru. Ayyo madam, neevu innu baali badki yeneno maadbeku antidira. Neevu yak smoke aakskottira madam? Aakskollaru yaradru aakskolli badru nodi nim titi madoru. Take. Hey, re govindo, yen ri tinustha idira avulge? Gas vada sir. Re, ಈ ಕಚಡಾನೆಲ್ಲ ತಿಂದು ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ಏನ್ರಿ ಮಾಡ್ತೀರಾ? ಇಂಡೈಜೆಷನ್ ಆಗಲ್ವೇನ್ರಿ ಅವಳಿಗೆ? ಯಾಕೆ ಸರ್, ಟಾಯ್ಲೆಟ್ ಇರುತ್ತಲ್ಲ ಸರ್, ಯಾಕೆ ನಿಮ್ ರೂಮ್ ಅಲ್ಲಿ ನೀರಿಲ್ವಾ ಅಥವಾ ಪೇಪರ್ ಇಲ್ವಾ? ಅಯ್ಯೋ ರೀ, ನಾನು ಹೇಳ್ತಾ ಇರೋದು ಅವಳ ಹೆಲ್ತ್ ಬಗ್ಗೆ ರೀ. ಬೇಬಿ ಓಕೆನೋ? ಬೇಬಿ ಓಕೆ. ಓಕೆ ಅಂತೆ ಸರ್. ಒಂದ್ ನಿಮಿಷ ಬನ್ನಿ ನೀವು. ಓಕೆ ಮೇಡಮ್, ಯು ಬಿ ಈಟಿಂಗ್ ಆಲ್ ದಿಸ್ ವಡ ಸರ್, ಕಾಲಿಂಗ್ ಐ ಗೋ ಮೀಟಿಂಗ್ ಅಂತ. ಬನ್ರಿ. ರೀ ಗೋವಿಂದು, ಇತ್ತೀಚೆಗೆ ನಮ್ ಗರ್ಲ್ ಫ್ರೆಂಡ್ ಬಗ್ಗೆ ಬೇಜಾನ್ ಇಂಟ್ರೆಸ್ಟ್ ತೋರಿಸ್ತಾ ಇದೀರಾ? ಏನ್ ಲೈಂಗಿ ನೋಡಿತಾ ಇದ್ರ ಅವಳಿಗೆ? ಏನು ಬನ್ನಿ ಸರ್. ನಾನು ಅದನ್ನೇ ಕೇಳೋಣ ಅಂತಿದ್ದೆ ಸರ್. ನಿಮ್ ಡವ್ ಖುಷಿ ಆಗಿದ ತಕ್ಷಣ ಲೊಚಪಚ ಅಂತ ನನ್ ಮುತ್ತೆಲ್ಲ ಕೊಟ್ಬಿಡ್ತಾರೆ. ಅವ್ರ ಏನಾದ್ರೂ ಡವ್ ಆಗ್ತಾ ಇದಾರೆ ಸರ್. ಇದ್ರ ಹೆಸರು ಮನೆ ಹಾಳಾಯ್ತು. ನನ್ನ ಹೆಸರು ಗೋಂದು ಅಲ್ಲ ರೀ, ಗೋವಿಂದು. ಗೋಂದು ಅಂದ್ರೆ ಅಂಟು. ಅಯ್ಯೋ, ಡೋಂಟ್ ಈಟ್ ದಿಸ್ ಟೇಸಿ, ದಿಸ್ ಇಸ್ ನಾಟ್ ಗುಡ್, ಯು ಥ್ರೋ ಇಟ್. ಓ ಕಮ್ ಆನ್ ಶೇಟ್, ಇಟ್ ಇಸ್ ಟೇಸಿ, ಹೆವಿ. ಐ ಡೋಂಟ್ ವಾಂಟ್. ತಿನ್ನಿ ಸರ್, ಶೆಟ್ರ್ ಅಂಗಡಿ ಇದು. ಐ ಡೋಂಟ್ ವಾಂಟ್ ಐ ಸರ್. ಮೇಡಮ್, ಶೆಟ್ರ್ ಅಂಗಡಿ ಬಜೆಟ್ ಬೇಡ ಅಂತ ಹೇಳ್ತಾರೆ. ಓಕೆ, ಲೀವ್ ಇಟ್, ಲೇವ್ ಇಟ್, ಯು ಹ್ಯಾವ್ ಇಟ್. ಐ ಲೈಕ್ ಯು ಸೋ ಮಚ್ ಗೋಂದು, ಹ್ಯಾವ್ ಇಟ್. ನಿಮಗೂ ತಿನ್ನಿಸ್ತೀನಿ. ನಾನು ಈ ಗೋವಿಂದನ್ ಕರ್ಕೊಂಡ್ಬಂದು ನಾನೇ ಇರ್ವೆ ಬಿಟ್ಕೊಂಡಂಗೆ ಆಯ್ತು. ಮೇಡಮ್, ನಾನಂತೂ ಫುಲ್ ಸುಸ್ತಾಗ್ಬಿಟ್ಟಿದ್ದೀನಿ. ಯಾಕೆ ನಂಗೆ ಕನ್ನಡ ಹೇಳಿಕೊಡ್ತಾ? ಹ್ಮ್, ನಿಮ್ ಡ್ರೆಸ್ಸಿಂಗ್ ಸೆನ್ಸ್ ನೋಡಿ. ಅದಿರ್ಲಿ ಮೇಡಮ್, ನಾನು ಹೇಳ್ಕೊಟ್ಟಿದ್ದಿಲ್ಲ ಸಾರಿಗೆ ಹೇಳ್ಬಿಟ್ರೆ ಫುಲ್ ಖುಷಿ ಆಗ್ಬಿಡ್ತಾರೆ. ಆಮೇಲೆ ಮೇಡಮ್, ನೀವು ಕತ್ಲೆಲ್ಲೂ ಬೆಳ್ಳಿ ಕಾಣ್ತೀರಾ, ನಾವು ಕತ್ಲೆಲ್ ಕಾಣೋದಿಲ್ಲ. ಯಾಕೆ ಮೇಡಮ್? ಹೋಗಿ ಹೇಳೋಗಿ ಹೇಳೋಗಿ. ಯಾ ಓಕೆ ಓಕೆ. ಏನು ಸಮಾಚಾರ ಯಜಮಾನರೆ, ಇಲ್ಲಿ ಹೀಗೆ ಕೂತಿದ್ದೀರಲ್ಲ? ಯು ಆರ್ ಟಾಕಿಂಗ್ ಕನ್ನಡ? ಯಾ ಡಾರ್ಲಿಂಗ್, ಗೊಂದು ನನಗೆ ಲಿಟಲ್ ಬಿಟ್ ಕನ್ನಡ ಹೇಳಿ ಕೊಡ್ತಾನೆ. ಮೇಡಮ್, ಅದು ಹೇಳಿ ಕೊಡ್ತಾನೆ ಅಲ್ಲ, ಹೇಳಿ ಕೊಡ್ತಾನೆ. ಅದಾಳಾಗೋಗ್ಲಿ, ಇನ್ನೊಂದು ಹೇಳಿದ್ನಲ್ಲ, ಅದ ಹೇಳಿ ಹೇಳಿ ಹೇಳಿ. ಓಕೆ ಓಕೆ ಹೇಳಿ. ನಾನು ನಿನ್ನ ತುಂಬಾ ಪ್ರೀತಿಸುತ್ತೀನಿ ಕನು ಗಮಾರ. ಅಯ್ಯೋ ಮೇಡಮ್, ಮೇಡಮ್, ಅದು ಗಮಾರ ಅಲ್ಲ, ಕುಮಾರ. ಓ ಸಾರಿ ಸಾರಿ. ಯಾ ಯಾ ಕುಮಾರ. ಏನ್ ಕುಮಾರ್, ಟೆನ್ಶನ್ ಆಗಿದ್ಯಾ? ವಾಟ್ ಹ್ಯಾಪನ್ಡ್ ಹೇಳು.
ಇವಳಿಗೆ ಲೂ ಲಾ ಡಿಫರೆನ್ಸ್ ಹೇಳ್ಕೊಡ್ಬೇಕು. Tell me what happened. Nothing. Yeah, darling, I really love Bangalore and I love you. What are you doing? What am I doing? We are loving together, so this is common, right? Yeah, common, right? Re, Govindo, nim samasa madaraglinda ole nai tara road road nalli shuru maadkonbidtaalal re. Avan yen helda? Madam, he's telling, neevu. Wow! Dog, beedi nai. ನಾನು ಅವನ ಎಷ್ಟು ಇಷ್ಟಪಟ್ಟೆ ನೈ ಎಂ ಬೇಟಾ ಇನ್ಸಲ್ಟೆಡ್ ಮೈ ಲವ್ ಗೊಂದು ಮೇಡಮ್ ಯು ಡೋಂಟ್ ಕ್ರೈ ಮೇಡಮ್ ಐ ಫೀಲ್ ಲೈಕ್ ಕ್ರೈಯಿಂಗ್ ಮೇಡಮ್ ಕಂಟ್ರೋಲ್ ಮೇಡಮ್ ಐ ಕಾಂಟ್ ಕಂಟ್ರೋಲ್ ಯು ಕಾಂಟ್ ಕಂಟ್ರೋಲ್ ಹಂಗಾರೆ ತಲೆ ಇಲ್ಲ ಹಾಕೊಂಡು ಕ್ರೈ ಮೇಡಮ್ ಕ್ರೈ ಮೇಡಮ್ ಕ್ರೈ ಮೇಡಮ್ ದಟ್ ಮ್ಯಾನ್ ನೋ ಮೇಡಮ್ ಬ್ಯಾಡ್ ಮ್ಯಾನ್ ಯು ಮೀ ಲವ್ ಲವ್ ಈ ಥಿಂಕಿಂಗ್ ಮೇಡಮ್ What? You loving me? Yes, yes. No, madam. Not me, madam. That boy thinking you, me, love, love. Not me, madam. Adam, I'm like, it's like, oh, chemise, whatever. Chemise, sorry, I'm spat me, or even, I'm shiny, it's in shiny, maybe it's in chemise, it's in chemise, I'm in chemise. Madam, nangi jadya bashe gotilla. So cute. ಮೇಡಮ್ ನಂಗೆ ಇಂಗ್ಲಿಷ್ ಬರಕ್ಕಿಲ್ಲ ನನ್ಗೆ ಏನು ಬರಲ್ಲ ಹೇಳ್ಕೊಡಿ ಮೇಡಮ್
ಹಾ ಹಾಡಿದ್ ಸಾಕು. ನಿಮ್ ಪ್ರತಿ ಕಥೆಲೂ ಒಂದು ಡ್ಯುಯೆಟ್ ಆದ್ಮೇಲೆ ಏನಾದ್ರೂ ಒಂದ್ ರೋಗ ಇರುತ್ತೆ, ಇದ್ರಲ್ಲೂ ಹಂಗೆ ಆಗೋಯ್ತಾ? ಎಕ್ಸಾಕ್ಟ್ಲಿ, ನಮ್ ತಾಯಣಗ್ ಹಂಗೆ ಆಗೋಯ್ತು. ಇವನು ಹಾ ಯಾಕೆ ಏನಾಯ್ತು? ನಾವಿಬ್ರು ಲವ್ ಮಾಡ್ತಾ ಇದ್ದಿದ್ ಕಾವು ಆ ಬಡ್ಡಿ ಮಗ ಚೇತನ್ಗೆ ತಟ್ಬಿಡ್ತು. ಓ, ಆಮೇಲೆ ಅವನೇನಾದ? ಬಟ್ಟೆ ಬಿಚ್ಚಾಕೊಂಡು ಬರೀ ಲಂಗೋಟಿಲಿ ಹಂಗೆ ಹೊಟ್ಟೋಗ್ಬಿಟ್ನ? ಹೊಂಟೋದ್ನ ಅಲ್ಲ, ಹೋಗ್ಬಿಟ್ನೇನೋ ಅಂತ. ಓ, ಆಮೇಲೆ ಏನಾಯ್ತು? ಸ್ಟೇಸಿ ಡಾರ್ಲಿಂಗ್, ಅವೀಸ್ ಕರ್ನಾಟಕ ಹೇಳಿ. ಕುಡಿ, ಚೇತನ್ ಇಸ್ ಲೋಫೆಡ್ ನನ್ ಮಗ, ಇಡಿಯೋತ್ ನನ್ ಮಗ, ಬದಮಾಶ್ ನನ್ ಮಗ. ಟೈಟ್ ಆಗಿರೋರು ಹಿಂಗೆ ಬೈಕ್ ಬಂದಂಗ್ ಬೈಯೋದು, ಕಾರು ಕ್ಯಾಚ್ ಆಗೋದು, ಇದೇ ಕರೆಕ್ಟ್. ಯು ಡೋಂಟ್ ವರಿ ಡಾರ್ಲಿಂಗ್, ನಾನು ನಿನ್ನ ಸಂತೋಷವಾಗಿ ಇರ್ತೀನಿ. ಸಂತೋಷವಾಗಿರ್ತೀಯಾ? ನಾನು ಅಷ್ಟೇ, ನಿನ್ನ ತುಂಬಾ ಕೂಲ್ ಆಗಿರ್ತೀನಿ. ಹೆಂಗೆ ಅಂತೀಯಾ? ಎ ಸಿ ಕಾರ್ ಅಲ್ಲಿ ಕುಣಿಸ್ಕೊಂಡು ಯಾವಾಗ್ಲೂ ಊರೆಲ್ಲ ಸುತ್ತಾಡಿಸ್ತಾ ಇರ್ತೀನಿ. ಆದ್ರೆ ನಂತು ಸ್ವಂತ ಕಾರ್ ಇಲ್ಲ, ಒಂದ್ ಕಾರ್ ಕೊಡಿಸ್ತೀಯಾ? ಯು ವಾಂಟ್ ಟು ಬೈ ನ್ಯೂ ಕಾರ್? ಬಿಗ್ ನ್ಯೂ ಕಾರ್. ಓ ಪ್ರೀತಿಯ ಪ್ರಿಯತಮ, ರೈಟ್ ನೌ ನನ್ನ ಮನಿ ಎಲ್ಲ ಶೇರ್ಸ್ ಆಲಿಶ್ಯವಾಗೋಗಿದೆ. ಐ ವಿಲ್ ಬೈ ಎ ನ್ಯೂ ಕಾರ್ ಫಾರ್ ಯು ಇನ್ ದಿ ನೆಕ್ಸ್ಟ್ ಇಯರ್. ನೆಕ್ಸ್ಟ್ ಇಯರ್ ಬೇಡ, ಈ ವರ್ಷನೇ ತಗೋಬಹುದು. ಹೆಂಗೆ ಅಂತ ಕೇಳ್ತೀಯಾ? ನಿನ್ ಕೈಯಲ್ಲಿ ನನ್ನ ಮಗ ಉಂಗ್ರ ಹಾಕಿದ್ನಲ್ಲ ವಜ್ರದ್ದು, ಅದನ್ನ ಮಾರ್ಬಿಟ್ರೆ ಅದನ್ನೇ ಡೌನ್ ಪೇಮೆಂಟ್ ಆಗಿ ಕಟ್ಬಿಡ್ಬೋದು ಅದಕ್ಕೆ. ಓಹ್, ಆ ನಾಯಿ ನನ್ ಮಗ, ನನ್ನ ನಾಯಿ ಅಂತ ಹೇಳ್ದಾಗ್ಲಿ ಎಸೆದಾಯ್ತು ಡಯಾಮಂಡ್. ಅಲ್ಲಿಗೆ ನಮ್ಮೂರ್ನೇ ಲವ್ ಸ್ಟೋರಿ ಮುಗೀತು. ಯಾಕೆ ಇನ್ನೇನ್ರಿ ಮತ್ತೆ? ಆ ಕೆಂಪಾಂಬೂದಿಗೆ ನಾನ್ ಕ್ಲೋಸ್ ಆಗಿ ಲವರ್ ಆಗಿ ಬಡ್ತಿ ತಗೊಂಡಿದ್ದು ಯಾಕೆ ಅನ್ಕೊಂಡ್ರಿ? ಅವಳ ಹತ್ರ ಇದೆ ಡೈಮಂಡ್ ರಿಂಗ್ ನ, ಹೆಂಗಾದ್ರೂ ಮಾಡಿ ಸಿಂಕ್ ಮಾಡಿ ನಂದೇ ಅದ್ ಒಂದ್ ಗಾಡಿ ತಗೊಂಡು ಲೈಫಲ್ಲಿ ಸೆಟ್ಲ್ ಆಗ್ಬಿಡೋಣ ಅನ್ಕೊಂಡೆ. ಬಟ್ ಅವಳು ನೋಡಿದ್ರೆ ಕೋಪ್ತಿಂದ ರಿಂಗ್ ನೇ ಬಿಸಾಕ್ಬಿಟ್ಟೆ ಅಂತಂದ್ಲು. ಇನ್ನ ರಿಂಗೇ ಇಲ್ಲ ಅಂದ್ಮೇಲೆ ಅವಳು ಕಟ್ಕೊಂಡು ನಮ್ಗೇನು? ಅದಕ್ಕೆ ನಾನು ಅದೇ ಕೋಪ್ತಿಂದ ಅವಳು ಬಿಟ್ಟಾಕ್ಬಿಟ್ಟೆ. ರೇ ರೇ ರೀ, ಆ ಟಾನಿಕ್ ಕುಡ್ದ್ರೆ ನೀವು ಸಾಯಲ್ಲ. ಅಯ್ಯೋ, ನಿಮ್ ಕತೆ ಕೇಳಿ ಟಾನಿಕ್ ಬಾಟ್ಲಿ ಯಾವ್ದು, ನೀರಿನ ಬಾಟ್ಲಿ ಯಾವ್ದು ಅಂತಾನೆ ಗೊತ್ತಾಗ್ತಾ ಇಲ್ಲ. ಕನ್ಫ್ಯೂಷನ್. ಕುಡಿದಿ ಕುಡಿದಿ, ಕೋಲ್ಡ್ ವಾಟರ್ ಹಾಸ್ಪಿಟಲ್ ಫಿಲ್ಟರ್ ಮಾಡಿರಲ್ಲ. ಇವನು ಕಚಡಾಗೆ ಬುದ್ಧಿ ಇನ್ನೂ ಬಿಟ್ಟಿಲ್ಲ. ಮಗರ್ ಇವನು ಸುಯಿಸೈಡ್ಗೆ ಮಾಡ್ಕೊಳಕ್ಕೆ ಯಾಕೆ ಮಾತಾಡ್ತಾವ್ನೆ? ಅದೇಕ್ರಿ, ರಾಜಸ್ಥಾನ್ ರಾಯಲ್ ಸೋತದಾಗ ಶಿಲ್ಪಾ ಶೆಟ್ಟಿ ಗಂಡ ನಿಂತಂಗ್ ನಿಂತಿದ್ದೀರಾ? ನನಗ್ ಬಾಯೇ ಬರ್ತಾ ಇಲ್ಲ ನಿಮ್ ಬಣ್ಣ ಮತ್ತೆ ಕತೆ ಕೇಳಿ. ಆಗಲ್ಲ ರೀ, ಆಗಲ್ಲ. ನಿಮ್ಮಂತ ಕ್ಯಾರೆಕ್ಟರ್ನ ದೇವ್ರು ಅದ್ಯಾವ ಮಾಡಲ್ ಮಾಡ್ದು ಹೇಳ್ತೀನಿ ಕೇಳ್ರಿ. ಇದುವರೆಗೂ ನನ್ನ ಜೀವನದಲ್ಲಿ ನಿಮ್ಮಂತ ಸುಳ್ಳು ಮೋಸ ದಗ ವಂಚನೆ ತಳುಕು ಬಳಕು ಡೌ ಮಾಡೋರ್ನ ನೋಡ್ತೀನಿ ಅಂತಾನೆ ಅನ್ಕೊಂಡಿರ್ಲಿಲ್ಲ. ಆದ್ರೆ ಸಾಯಕ್ ಮುಂಚೆ ಅದು ಆಗೋಯ್ತು. ಸತ್ತೇ ಇಲ್ಲ ಹೇಳ್ತೀನಿ ಕೇಳ್ರಿ. ನಿಮ್ಮಂತ ವಿಚಿತ್ರ ಪರ್ಸನಾಲಿಟಿನ ನಮ್ ದೇಶದ ಹೆಣ್ಮಕ್ಳು ಪ್ರೀತಿಸೋದೇ ದೊಡ್ಡದು. ಅಂತದ್ರಲ್ಲಿ ನಮ್ ದೇಶದ ಎರಡ್ ಹೆಣ್ಮಕ್ಳಿಗೆ ಮೋಸ ಮಾಡಿದಲ್ದೆ ಆ ಫಾರಿನ್ ಹುಡುಗಿಗ್ ಬೇರೆ ಹಂಗ್ ಮಾಡಿದಿರಲ್ಲ ರೀ. ಅದ್ಯಾವ್ದೋ ಬೆಳಗ್ ಹಾಕೊಳ್ಳೋ ಡೈಮಂಡ್ ರಿಂಗ್ಗೋಸ್ಕರ ಇಡೀ ಕೈನೇ ಕೊಟ್ ಬಂದಿದಿರಲ್ಲ. ನಮ್ದು ಅಷ್ಟದ್ ಗುರುತು ಕಚ್ಚಡ ಕಚ್ಚಡ ಜನ್ಮರಿ ನಿಮ್ದು. ಜನುಮ ಜನುಮದ ಅನುಬಂಧ, ಹೃದಯ ಹೃದಯಗಳ ಪ್ರೇಮಾನುಬಂಧ. ಯಾಕು ಆ ಗುಬ್ಣವ ಬೆಕ್ಕ ಜಪ್ಪಿಸ್ಕೊಂಡ್ ನಿಂತಂಗ ನಿಂತಿಯಲ್ಲ, ಏನ್ ವಿಚಾರ ಡಾಕ್ಟರ್? ಅದು ಈ ವಾರ್ಡ್ನಾಗಿರೋ ಪೇಷಂಟ್ಗೆ ಮಾತ್ರೆಗೆ ಕೊಡ್ಬೇಕಿತ್ತು. ಓಹೋಹೋ, ಆ ಡುಪ್ಲಿಕೇಟ್ ಇಲಿ ಪಾಷಾಣ ತಿಂದ ನನ್ನ ಮಗ್ಗ. ಅವಂಗ ಬಾಯಿಲಿ ಔಷಧೋಪಚಾರ ಮಾಡಿದ್ರೆ ನಡೆಂಗಿಲ್ವ? ಮನೆ ಹಿಂದ್ ಮಾಡ್ತಾರಲ್ಲ ಪ್ಲಂಬಿಂಗ್, ಹಂಗ ಮಾಡ್ಬೇಕ ಆ ಮಗ್ಗ. ಬಾ ನನ್ನ ಹಿಂದ. ಬಂದಪ್ಪ ರಾಕ್ಷಸ, ಬಾರುವ ಒಳಗ. ಯಾಕೆ ಅಲ್ಲೇ ಇಂಜೆಕ್ಷನ್ ಸ್ವಲ್ಪ ಬೇಗ ಕೊಡಿ, ಮುಖ್ಯವಾದ ವಿಷಯ ಮಾತಾಡ್ಬೇಕು. ಕೊಡುವ ಆರಾಮಕ್ಕ ನೋಡ್ ನಿನ್ ದೋಸ್ತ. ತಂಗಿ ಬಾ, ಸೂಜಿ ಮುರಿತ ನೋಡು, ದನದ ಸರ್ವ ಇದ್ದಂಗ ಐತ್ ಮುಗಂದ. ರೇ ಇಂಜಿನಿಯರ್, ಆ ನರ್ಸ್ನ ನೋಡ್ಕೊಂಡ್ ನಿಂತ್ಕೊಂಡ್ಬಿಟ್ರ ಅಲ್ಲ ರೀ, ಸ್ವಲ್ಪ ಉಜ್ಜಕ್ಕೆ ಸಹಾಯ ಮಾಡಬಾರ್ದ? ಉಜ್ಜಕ್ ಚಾನ್ಸಿಕ್ದಾಗ್ಲೇ ಉಜ್ಜಿಲ್ಲ ಇವಾಗ. ಗೋವಿಂದು, ಏನ್ ಮನುಷ್ಯರಿ ನೀವು? ಮೂರ್ ಹುಡುಗಿ ಮೋಸ ಮಾಡ್ಬಂದು ಇಷ್ಟು ಕೂಲ್ ಆಗಿ ಮಾತಾಡ್ತಾ ಇದ್ರಲ್ಲ, ನ್ಯಾಯವಾಗಿ ಆ ಮೂರ್ ಜನ ಹುಡುಗಿ ಸಾಯ್ಬೇಕು. ಟ್ರೂ ಲವ್ ಅಲ್ಲಿ ಮೋಸ ಹೋಗಿರೋ ನನ್ನಂತ ಒಂದ್ ಸಾಯ್ಬೇಕು. ಅದು ಬಿಟ್ಟು ನೀವ್ ಯಾಕ್ರಿ ಸುಯಿಸೈಡ್ ಮಾಡ್ಕೊಳಕ್ ಬಂದಿದ್ರಿ? ಹಾ ಹೇಳ್ರಿ, ನೀವ್ ಸಾಯೋದಕ್ಕೆ ಕಾರಣನಾದ್ರೂ ಏನು? ನಾನ್ ತುಂಬಾ ಕೆಟ್ಟವನಲ್ಲ, ನನ್ನಂತ ಒಂದ್ ಸುಯಿಸೈಡ್ ಮಾಡ್ಕೊಳಕ್ಕೆ
ಕಾರಣ ಇರ್ಲೇಬೇಕಲ್ಲ. ಅದನ್ನೇ ಕೇಳ್ತಾ ಇರೋದು, ಬಾಯ್ ಬಿಟ್ಟು ಬಗ್ಲಿ ಅಂತ. ರೀ ಇಂಜಿನಿಯರ್, ನಿಮ್ ಲೈಫಲ್ಲಿ ಆಯ್ತಲ್ಲ ಟ್ರೂ ಲವ್, ಹಾಳಾದ ನನ್ನ ಲೈಫಲ್ಲೂ ಅದೇ ಆಗೋಯ್ತು ಕಣ. ಇಷ್ಟೆಲ್ಲ ಆಗಿ ನಮ್ಮ ಏರಿಯಾಗ ಹೋದ್ಮೇಲೆ ಏನ್ ಪೀರ್ ಸಾಹ್, ನಿಮ್ದಕ್ಕೆ ಬಿಸಿಗೆ ಹೋಗ್ತಾ ಇದಾರೆ, ಏನ್ ಭಾರಿ ಗುಸ್ಸಾಗೆ ಇದ್ದೀರಲ್ಲ. ಹೌದು, ಈ ಮುಮ್ತಾಜ್ ಅವ್ರ ಇದ್ರಲ್ಲ, ಅವ್ರ ಮನೆಗ್ ಬೀಗ ಹಾಕೊಂಡು ಎಲ್ಗೋಗೋರೆಲ್ಲ ಬಿಟ್ರೆ ಸಾಲೆ ಹರಾಮ್ ಚಪ್ಪರ್ ಬಿಟ್ರೆ. ಏ ಗೋವಿಂದು, ನಿಮ್ದಕ್ಕೆ ಮಾನ ಬರೋದಿಲ್ಲ, ಮತ್ತೆ ಬಂದಿದಿರಲ್ಲ ಏರಿಯಾಕೆ. ಏ ಪೀರ್ ಸಾಬ್, ನಮ್ ಏರಿಯಾಗ ನಾವು ಬರೋಕೆ ನಮ್ಗೆ ಯಾಕ್ರಿ ಮರ್ಯಾದೆ? ಜಿಂದಗಿ ನಮ್ ಇಲೆಗ ದೋಬಾರ. ನಿಮ್ಗೆ ಎಲ್ಲಿದ್ದಾರೆ ಜಿಂದಗಿ? ಏರಿಯಾಗ್ ಬರೋದಕ್ಕೆಲ್ಲ ಮರ್ಯಾದೆ, ಏರಿಯಾದಲ್ಲಿ ಬಾಳೋದಕ್ ಬೇಕು ಮರ್ಯಾದೆ. ಓ ಆಪ್ಕಿ ಪಾಸ್ ಏನೇನಾ? ಪಾಪ ಮುಮ್ತಾಜ್ಗೆ ಮೋಸ ಮಾಡಿ ಏರಿಯಾದಿಂದ ಓಡಿಸ್ಬಿಟ್ಟು ಮತ್ತೆ ಏರಿಯಾಗ್ ಬಂದಿದ್ಯಾ? 5 ಸೆಕೆಂಡ್ಗೆ ನಿಂತ್ಕೋಬೇಡ ಚಲ್ರೆ. ನಿಮ್ಮಂತ ನಮಕ್ ಹರಾಮಿಂದ ನಮ್ದಕ್ಕೆ ದೇಶ ಉದ್ದಾರ ಆಗಲ್ಲ. ಎಲ್ಲಾದ್ರೂ ಪಾಷಾಣ ಗೀಷಾಣ ತಿನ್ಬಿಟ್ಟು ಸತ್ಬಿಟ್ಟು ಹೋಗು. ರೇ ಪೀರ್ ಸಾಬು, ನಿಮ್ದಕ್ಕೆ ಖುಷಿಗೆ ಬಾಯ್ ಆ ಅನ್ನಿ, ನಿಮ್ದಕ್ಕೂ ಪಾಷಾಣ ಹಾಕ್ತಾರೆ. ನಮಕ್ ಹರಾಮ್ ಗೋವಿಂದ, ಜೈಲಿಂದ ನಿಕಾಲ್ ಮಾಡಿಸಿದಕ್ಕೆ ನಮ್ದಕ್ಕೆ ಸರಿಯಾಗಿ ಮಡಗ್ಬಿಟ್ಟಲ್ಲ, ಏನ್ ಬಾರಿ ಚಾಲುಕು ಅನ್ಕೊಂಡ್ಬಿಟ್ಟಿದ್ಯಾ? ಯಾರೇ ಬೇಜಾನ್ ಆಟ ಆಡ್ತಿಯಂತೆ ತು ಸಾಲೆ. ಇವತ್ತು ಐತೆ ಕಣೋ ನಿನ್ಗೆ, ಇಡೀ ಏರಿಯಾನೇ ಕಾಯ್ತೈತೆ ನಿನ್ಗೆ ಕುತ್ತೆಗೆ ಮಡಗ್ದಂಗೆ ಮಡಗೋದಕ್ಕೆ. ಕುತ್ತೆಗೆ ಮಡಗ್ದಂಗ್ ಮಡಗಕ್ಕೆ ನಾನೇನ್ ಡಾಗ್ ಬಿಸ್ಕೆಟಾ? ಏ ಗುಜಾಲ್, ಹಿಂದೆಯಿಂದ ಓದಿತ್ತೀರಾ, ಮುಂದೆಯಿಂದ ಬರ ನೋಡೋಣ. ಏ ಕಾಟ್ಗೆ ಫೇಕ್ರೆ ಅವನೇ. ಮುಂದೆ ಇರಲ್ಲ. ನನ್ನ ನೋಡಿಸ್ತೀರಾ? ನಾನೇನ್ ಸೀರಿಯಲ್ ಕಿಲ್ಲರ, ಸೀರಿಯಲ್ ರೇಪಿಸ್ಟ, ಆಲಿಬಾಬನ್ ಕೈಲಿ ಓಡಿಸ್ತೀರಾ? ಏಯ್ ಸೆಟ್ ಹಾಕೊಳ್ಳೋ ಗೇಟು, ಬೀಳ್ತದೆ ಧರ್ಮ ದೇಟು. ಬನ್ರು ತಾಕತ್ತಿದ್ರೆ ಮುಂದೆ ಓಡಿ ಬಂದ್ರು, ಹಿಂದೆ ಅಲ್ಲ ಮುಂದೆ ಬಂದ್ರು ಫೈಟ್ ಮಾಡ್ರು. ಏಯ್ ನೆಕ್ಸ್ಟ್ ಟೈಮ್ ನನ್ನ ತಂಟೆಗೆ ಬಂದ್ರೆ ಏರಿಯಾಗೆ ಬೆಂಕಿ ಹಚ್ಬಿಡ್ತೀನಿ. ಏಯ್ ಏನ್ ಕುಡ್ದಿದ್ಯಾ? ನಾನು ಯಾರು ಗೊತ್ತಾ? ಹಂಗೆ ಸಿಕ್ಕಿ ಹೊಡೆದು ಬಿಡ್ತೀನಿ. ಏನೋ ಗೃಹ ಹೆಚ್ಚಾ ಇದೆಯಾ? ಹೊಡಿದ್ಯಾ? ಹೊಡಿದು ಹೊಡೆದ ಹೊಡೆದೇ ಬಿಟ್ಟ. ನೀರು
ಸಾಲದು ಅಂತ ಇವನು ನೀರ್ ಬೇರೆ ಬೇಕಂತೆ. ರಾತ್ರಿ ಎಲ್ಲ ನಿದ್ರೆ ಮಾಡಕ್ ಬಿಟ್ಟಿಲ್ಲ. ನಿನ್ ಮನೆ ಹಾಳಾಗೋಗ. ನೀರ್ ಬೇಕಾದ ನಿನಗೆ ಕೊಡು. ನನ್ನ ಮಗನೇ, ನಿನಗ್ ನೀರ್ ಕೊಟ್ರೆ ನಮ್ಗೆ ಪಾಪ ಬರ್ತದೆ. ನೀರು ಯಾರು ನೀರೇ ಕೊಡ್ತಾ ಇಲ್ಲಪ್ಪ. ಪ್ರಜ್ಞೆ ತಪ್ಪ ಹೋಗುವಂತದ್ ಏನಾಗಿತ್ತು ನಿಮ್ಗೆ? ಸ್ವಲ್ಪ ಏಟ್ ಬಿದ್ದಿತ್ತು, ತುಂಬಾ ನೋವ್ತಾ ಇತ್ತು. ಹೌದು, ನಾನು ಇಲ್ಲಿ ಹೇಗ್ ಬಂದೆ? ಹೇಗೋ ಬಂದ್ರಿ, ಡಾಕ್ಟರ್ ಹತ್ರ ಕರ್ಕೊಂಡು ಹೋಗಿ ಟ್ರೀಟ್ಮೆಂಟ್ ಕೊಡಿಸಿದ್ದಾಯ್ತು. ಈಗ ಹೇಗಿದ್ದೀರಾ? ಪರವಾಗಿಲ್ಲ. ಅಲ್ಲ, ನಾನ್ ನಿಮ್ಮನ್ ಕರ್ಕೊಂಡ್ ಬರ್ಬೇಕಾದ್ರೆ ರೋಡ್ ಅಲ್ಲಿ ಇದ್ದ ಜನ ಎಲ್ಲ ನಿಮ್ ಬಗ್ಗೆ ಕೆಟ್ಟದಾಗ ಮಾತಾಡ್ತಾ ಇದ್ರು. ಯಾಕೆ? ಅದು ನಾನು ತಪ್ಪು ಮಾಡಿದ್ದೀನಿ. ಏನಂತ ತಪ್ಪು? ಇರ್ಲಿ ಬಿಡಿ, ಹೇಳಕ್ ಇಷ್ಟ ಇಲ್ಲ ಅಂದ್ರೆ ಹೇಳ್ಬೇಡಿ. ಆದ್ರೆ ನೀವ್ ನನ್ ತಪ್ಪು ಅಂತ ಒಪ್ಕೊಂಡ್ರಲ್ಲ, ಅಷ್ಟ್ ಸಾಕು. ದೇವ್ರು ನಿಮ್ಮನ್ನ ಖಂಡಿತ ಕ್ಷಮಿಸ್ತಾನೆ. ನಿಮ್ ಹೆಸರೇನು? ಏನ್ ಕೆಲ್ಸ ಮಾಡ್ತೀರಾ? ನನ್ನ ಹೆಸರು ಗೋವಿಂದು ಅಂತ. ಸದ್ಯಕ್ಕೇನು ಕೆಲ್ಸ ಮಾಡ್ತೀರಾ? ಆದ್ರೆ ನನಗೆ ಗೊತ್ತಿಲ್ಲದ ಕೆಲ್ಸನೇ ಇಲ್ಲ. ಅಡ್ರೆಸ್ ಹೇಳಕ್ಕೆ ಮನೆ ಇಲ್ಲ. ನೀವಿಲ್ಲಿ ಉಳ್ಕೋಬಹುದು, ಆದ್ರೆ ಅಯ್ಯೋ, ನೀವು ನನ್ನ ಕರ್ಕೊಂಬಂದು ಟ್ರೀಟ್ಮೆಂಟ್ ಕೊಡ್ಸಿರೋ ಋಣ ತೀರಿಸೋದೆ ಕಷ್ಟ. ಪರವಾಗಿಲ್ಲ, ನಿಮ್ ಉಪಕಾರ ಯಾವತ್ತೂ ಮರೆಯಲ್ಲ. ಹುಷಾರಾಗಿ ಹೋಗಿ. ಥ್ಯಾಂಕ್ ಯು. ಅವಳೆ ಕಣ್ರಿ, ನಾನು ಸೀರಿಯಸ್ ಆಗಿ ಲವ್ ಮಾಡಿದ ಹುಡುಗಿ. ಅವಳು ಬಂದಿದ್ದ ದೆಸೆಯಿಂದನೋ ಏನೋ ನನಗೆಲ್ಲ ಒಳ್ಳೇದಾಗಕ್ಕೆ ಶುರು ಆಯ್ತು. ಅಂದ್ರೆ ಅವಳು ನನ್ನ ಬಾಳಲ್ಲಿ ಬಂದಾಕ್ಷಣ ಈ ಹಳೆಗೂಯಿಂದ ಸತ್ತೋದ, ಹೊಸ ಮನುಷ್ಯನಾಗಿ ಹೊಸ ಜವಾಬ್ದಾರಿಯಿಂದ ಏನಾದ್ರೂ ಸಾಧನೆ ಮಾಡಬೇಕು ಅನ್ನೋ ಹೊಸ ಹುಮ್ಮಸ್ ಬಂತು. ಅವಳು ಸಿಕ್ಕಿದ್ದು ಲಕ್ಕಿಯಿಂದನೋ ಏನೋ ನನ್ಗೊಂದು ಹೊಸ ಕೆಲ್ಸನೂ ಸಿಕ್ತು. ಆಮೇಲೆ ಯಾವಾಗ ಬಂದ್ರಿ ಗೋವಿಂದು? ಇಷ್ಟೊತ್ತವರೆಗೂ ಏನ್ ಮಾಡ್ತಿದ್ದೀರಾ? ನಿಮ್ಗೋಸ್ಕರನೇ ಕಾಯ್ತಾ ಇದ್ದೆ. ನನ್ಗೆ ಹೊಸ ಕೆಲ್ಸ ಸಿಕ್ತು, ಅಡ್ವಾನ್ಸ್ ಕೂಡ ಕೊಟ್ರು. ಅವತ್ ನೀವು ನನ್ ಟ್ರೀಟ್ಮೆಂಟ್ ಖರ್ಚು ಮಾಡಿದ್ರಲ್ಲ, ಅದನ್ನ ಕೊಟ್ಟೋಗೋಣ ಅಂತ ಬಂದೆ. ಕೆಲ್ಸ ಸಿಕ್ಕಿದೆ ಒಳ್ಳೆ ವಿಷಯ, ಚೆನ್ನಾಗಿ ಕೆಲ್ಸ ಮಾಡಿ, ಒಳ್ಳೆ ಹೆಸರು ತಗೊಳ್ಳಿ. ಆದ್ರೆ ದುಡ್ಡು ಮಾತ್ರ ವಾಪಸ್ ಕೊಡ್ಬೇಡಿ. ಯಾಕೆ? ಮನುಷ್ಯ ಮನುಷ್ಯನ್ ಸಹಾಯ ಮಾಡದೆ ಇನ್ಯಾರು ಮಾಡ್ತಾರೆ ಹೇಳಿ? ನಿಮ್ದು ತುಂಬಾ ದೊಡ್ಡ ಮನ್ಸು. ಹೌದು, ನೀವು ಇಷ್ಟೊಂದು ಲೇಟ್ ಆಗಿ ಬರ್ತಿರಲ್ಲ, ನೀವೇನ್ ಕೆಲ್ಸ ಮಾಡೋದು? ಏನ್ರಿ, ನನ್ ಕಟ್ಕೊಂಡಿದ್ ಗಂಡನೇ ನನ್ ಈ ಪ್ರಶ್ನೆ ಕೇಳಿಲ್ಲ, ನೀವ್ ಕೇಳ್ತಾ ಇದ್ದೀರಾ? ಅಯ್ಯೋ, ಹಾಗೇನಿಲ್ಲ, ಸುಮ್ನೆ ಕೇಳ್ದೆ. ಹೌದು, ನಿಮಗ್ ಮದ್ವೆ ಆಗಿದ್ಯಾ? ನಿಮ್ ಯಜಮಾನ್ರು ಏನ್ ಮಾಡ್ತಿದ್ದಾರೆ? ದಿನ ಎಲ್ಲ ಬಿಟ್ಕೊಂಡ್ ಬಿಟ್ ಹಾಗೆ ಮನೆ ಎಲ್ಲ ನೋಡ್ಕೋತಿರ್ತಾರೆ. ಅಂದ್ರೆ ಅಲ್ಲಿ ನೋಡಿ. ನಿಮ್ ಯಜಮಾನ್ರು? ಒಂದು ಕಾಲ್ ವರ್ಷ ಆಯ್ತು. ಕ್ಷಮಿಸಿ, ಗೊತ್ತಿಲ್ಲದೆ ಕೇಳ್ಬಿಟ್ಟೆ. ಪರವಾಗಿಲ್ಲ ಬಿಡಿ, ಬರ್ತೀನಿ. ತುಂಬಾ ವಿಚಿತ್ರವಾದ ತರಂತ ತಗೊಂಡ್ಬಿಡ್ತೀರಿ ನಿಮ್ ಜೀವನ. ವೆರಿ ಇಂಟ್ರೆಸ್ಟಿಂಗ್. ಆ ಶೀಲಾ ಅವರು ವಿಧವೆ ಅಂತ ಗೊತ್ತಾದ್ಮೇಲೂ ನೀವು ಅವ್ರನ್ನ ಲವ್ ಮಾಡಿದ್ರ? ನನ್ಗೆ ಅವಾಗಿನ್ನೂ ಅವ್ರ ಬಗ್ಗೆ ಯಾವ ಫೀಲಿಂಗ್ಸ್ ಇರಲಿಲ್ಲ. ಬದಲಾಗಿ ಅವ್ರಿಗೆ ತುಂಬಾ ರೆಸ್ಪೆಕ್ಟ್ ಕೊಡ್ತಿದ್ದೆ. ಯಾಕಂದ್ರೆ ಒಬ್ಬಂಟಿಯಾಗಿ ಯಾರ ಸಹಾಯನೂ ಇಲ್ದಂಗೆ ಅವ್ರ ಜೀವನ ನಡೆಸ್ತಾ ಇದ್ದ ರೀತಿ ಇತ್ತಲ್ಲ, ಅದನ್ನು ನೋಡ್ತಾ ಇದ್ರೆ ಗೌರವ ಹೆಚ್ಚಾಗ್ತಾ ಇತ್ತು. ಅವ್ರ ಜೊತೆ ಲವ್ ಆಗಿದ್ಯ ಅವಾಗ? ನನಗೆ ಗೊತ್ತಿಲ್ದಂಗೆ ಆಗೋಯ್ತು. ದೇವಸ್ಥಾನದಲ್ಲಿ ಪೂಜೆನ ಹೆಂಗ್ ತಪ್ಪಿಸಲ್ವೋ, ಹಂಗೆ ನಾನು ಕೂಡ ಶೀಲಾ ಅವ್ರನ್ನ ನೋಡದೆ ನನ್ನ ಕೆಲ್ಸನೇ ಶುರು ಮಾಡ್ತಿರ್ಲಿಲ್ಲ. ಹಾಗೆ ನಮ್ಮಿಬ್ಬರಲ್ಲೂ ಸ್ನೇಹ ಸಲಿಗೆ ಬೆಳೀತಾ ಹೋಯ್ತು. ನಾನು ಅವ್ರನ್ನ ತುಂಬಾ ಪ್ರೀತಿಸ್ತಾ ಇದ್ದೀನಿ ಅಂತ ಹೇಳ್ಕೋಬೇಕು ಅಂತ ಅನ್ಕೋತಿದ್ದೆ. ಗೋವಿಂದು, ಈ ನಡುವೆ ನೀವ್ ನನ್ನ ಬಗ್ಗೆ ತುಂಬಾ ಕೇರ್ ತಗೋತಾ ಇದ್ದೀರ ಅನ್ನಿಸ್ತಾ ಇದೆ. ಎಷ್ಟೇ ಆಗ್ಲಿ, ನಾನ್ ತುಂಬಾ ಕಷ್ಟದಲ್ಲಿದ್ದಾಗ ನೀವು ನಂಗೆ ಸಹಾಯ ಮಾಡಿದ್ರಿ, ಅದಕ್ಕೆ ನಿಮ್ ಬಗ್ಗೆ ನಂಗೆ ತುಂಬಾ ಗೌರವ. ಬರೀ ಗೌರವನ ಅಥವಾ ಪ್ರೀತಿನ?
ಇಲ್ಲಾ ವಿಧವೆ ಅನ್ನೋ ಅನುಕಂಪನ. ಚೇಚೆ, ಯಾಕೆ ನೀವು ಈ ತರ ಎಲ್ಲ ಮಾತಾಡ್ತಾ ಇದ್ದೀರಾ? ಯಾಕೋ ಗೊತ್ತಿಲ್ಲ ಗೋವಿಂದು, ಬರ್ತಾ ಬರ್ತಾ ನೀವ್ ನನಗ್ ತುಂಬಾ ಹತ್ತಿರ ಆಗ್ತಿದ್ದೀರಾ ಅನಿಸ್ತಾ ಇದೆ. ಅಂದ್ರೆ ನಿಜವಾಗ್ಲೂ ಅರ್ಥ ಆಗ್ಲಿಲ್ವಾ? ಅದು ನನ್ಗೆ ಹೀಗೇನೆ ಹೃದಯದೊಳಗೆ ಹಾಗೇನೆ ಹೊಸ ಭಾವ ಹೇಳದೆ ಶುರುವಾಗಿದೆ ನಿನ್ನಿಂದಾನೇ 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 ಿದೆ ನಿನ್ನಲ್ಲೇ ನನ್ನ ಸೆರೆಯಾಗಿದೆ ನನ್ನೆಲ್ಲ ನಾಳೆ ನೀನಾದ ಮೇಲೆ ಖುಷಿಯೊಂದು ಕಣ್ಣಲ್ಲಿ ಹನಿಯಾಗಿದೆ ನಿನ್ನಿಂದಲೇ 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 ಮೊದ ಮೊದಲಿಗೆ ಹೀಗೇನೆ ಹೃದಯದೊಳಗೆ ಹಾಗೇನೆ ಹೊಸ ಭಾವ ಹೇಳದೆ ಶುರುವಾಗಿದೆ ಅವರೇ. ನಿಮ್ಮ ಹೆಸರಲ್ಲಿ ದೇವಿ ಅರ್ಚನೆ ಮಾಡಿಸ್ತೆ, ಅದಕ್ಕೆ ನನ್ನ ಹೆಸರಿನಲ್ಲ. ಯಾಕೆ? ನನಗೆ ಮರುಜನ್ಮ ಕೊಟ್ಟು ನಿಮಗೆ ಹೊಸ ಬದುಕು ಕೊಡಬೇಕು ಅಂತ ಯೋಚನೆ ಮಾಡಿದೆ, ಅದಕ್ಕೆ ನಿಮ್ಮ ಮನೆ ಕುಂಕುಮ ಇಟ್ಟೆ. ನನ್ನಿಂದ ಏನಾದರೂ ತಪ್ಪಾಯ್ತಾ? ಅವತ್ತು
ಮತ್ತು ನಾನು ಅವ್ರ ಹಣೆಗೆ ಕುಂಕುಮ ಇಟ್ಟಾಗಿಂದ ನಾನು ಅವ್ರನ್ನ ಮಾನಸಿಕವಾಗಿ ಮದುವೆ ಆದಂಗೆ ಆಗೋಯ್ತು. ಆದ್ರೆ ಸಮಾಜದಲ್ಲಿ ಅವ್ರ ವಿಧವೆನ ಪಟ್ಟ ಅಳಿಸ್ಬೇಕು ಅಂದ್ರೆ ಎಲ್ಲರ ಸಮ್ಮುಖದಲ್ಲೂ ನಾನು ಅವ್ರನ್ನ ಮದುವೆ ಆಗ್ಬೇಕಾಗಿತ್ತು. ಅದಕ್ಕೋಸ್ಕರ ಅವ್ರ ಮನೆಗೆ ಅರ್ಶನ, ಕುಂಕುಮ, ಹೂವ, ತಾಳಿ, ಸೀರೆ ಎಲ್ಲ ತಗೊಂಡೋದೆ. ಕಾಪಾಡಪ್ಪ ಶೀಲಾ ಅವ್ರೆ. ಖಾಲಿ ಶೀಲಾ ಅವ್ರೆ, ಶೀಲಾ ಅವ್ರೆ, ಕೂಕೊಂಡು ಬಾಗಲ್ ತಟ್ಟರು ತೆಗಿತಾ ಇಲ್ವಲ್ಲ, ಎಲ್ಲೋದ್ರು ಬೀಗ ಬೇರೆ ಹಾಕಿಲ್ಲ. ಶೀಲಾ ಅವ್ರೆ, ಶೀಲಾ ಅವ್ರೆ, ನೆನೆಸ್ಕೊಂಡು ಊಟ ನಿದ್ರೆ ಬಿಟ್ಟು ಕೊರಗ್ತೈತೆ. ಆಮೇಲೆ ಯೋಚನೆ ಮಾಡಿದೆ, ನಾನು ಯಾಕೆ ಅವಳಿಗೋಸ್ಕರ ಕೊರಗಿ ಕೊರಗಿ ಸಾಯ್ಬೇಕು ಅಂತ ಫಿಟ್ ಆಗ್ತೆ. ಮತ್ತೆ ನೀವು ಸಾಯೋದಕ್ಕೆ ಅಂತ ವಿಷ ಕೊಡ್ತಿದ್ದೇನಕ್ಕೆ? ಶೀಲಾಗೋಸ್ಕರ ಅಂತೂ ಅಲ್ಲ. ಮತ್ತೆ ವೈದೇಹಿ ಮುಮ್ತಾಜ್ ಸ್ಟೇಸಿಗೋಸ್ಕರ ಅಲ್ಲ ರೀ. ಮತ್ತೆ ನೀವು ಅವ್ರನ್ನ ಸೀರಿಯಸ್ ಆಗಿ ಲವ್ ಮಾಡಿಲ್ಲ ಅಂತಂದ್ರಿ? ಆದ್ರೆ ಆ ಮೂರ್ ಪೆದ್ದುಡುಗಿರು ನನ್ನ ಪ್ರೀತಿ ಮಾಡಿದ್ರು. ನನ್ ಲವ್ ಮಾಡಿದ್ಕೋಸ್ಕರ ಯಾವ ತ್ಯಾಗಕ್ ಬೇಕಾದ್ರೂ ಸಿದ್ರಾಗಿದ್ರು. ಆದ್ರೆ ಪಾಪಿ ನನ್ ಮಗ, ನಾನೇ ಅವ್ರಿಗೆ ಮೋಸ ಮಾಡಿದ್ದು. ಆ ಪ್ರಾಯಶ್ಚಿತ್ತಕ್ಕೆ ಈ ಭೂಮಿ ಮೇಲೆ ಇರಬಾರ್ದು ಅಂತ ಸಾಯಕ್ ಬಂದೆ. ಬನ್ರಿ ಇಂಜಿನಿಯರ್ ಸಾಯಣ. ಇಲ್ಲ ನಾನು ಅಲ್ಲ, ಅವಳು ನನಗ್ ಮೋಸ ಮಾಡಿರೋದು. ನಾನು ಯಾರಿಗೂ ಮೋಸ ಮಾಡಿಲ್ಲ. ನಾನು ಸಾಯ್ಬಾರ್ದು, ನಾನು ಬದುಕಿರ್ಬೇಕು. ನಮ್ಮ ತಾಯಿಗೋಸ್ಕರ ನಾನು ಬದುಕಿರ್ಬೇಕು. ಬೇಡ ಬನ್ರಿ, ಬನ್ರಿ, ನನ್ನ ಮಾತು ಕೇಳಿ. ನಾನು ಸಾಯಲ್ಲ, ನಮ್ಮ ಮದುವೆಗೋಸ್ಕರ ನಾನು ಬದುಕಿರ್ಬೇಕು. ಪ್ಲೀಸ್ ಬನ್ರಿ, ಬನ್ರಿ, ನನ್ನ ಜೊತೆ ಕೋಆಪರೇಟ್ ಮಾಡಿ. ನಾನು ಸಾಯಲ್ಲ, ನಾನು ಸಾಯಿಸ್ತೀನಿ, ಬನ್ನಿ. ನನ್ಗೆ ಸಾಯಕ್ಕೆ ಇಷ್ಟ ಇಲ್ಲ. ನಮ್ ತಾಯಿಗೆ ಹಾರ್ಟ್ ಆಪರೇಷನ್ ಮಾಡಿಸ್ಬೇಕು. ನಮ್ಮಂತ ಭಗ್ನ ಪ್ರೇಮಿಗಳಿಗೆ ಆಲ್ಟೆ ಇಲ್ಲ. ಈ ಸಲ ಬಿಲ್ಡಿಂಗ್ ಮೇಲೆ ಬೇಡ, ರೈಲ್ವೆ ಕಂಬಿಗೆ ಹೋಗ್ಬಿಡೋದು. ಬನ್ನಿ, ನನ್ನ ಮಾತು ಕೇಳಿ ಗೋವಿಂದ ಅವರೇ. ಮಾತ್ಯ ಮಾ ಪಾಪ ಆದ್ರೂ ಪಾಪ ಬರ್ಲಿ, ಬನ್ನಿ. ನನ್ನ ಅರ್ಥ ಮಾಡ್ಕೊಳ್ಳಿ ಪ್ಲೀಸ್. ನಿಮ್ ಮೊದಲನೇ ಲವರು? ನೋಡಿ, ಇಂಜಿನಿಯರ್ ಹುಡುಗನ ಮದ್ವೆ ಆಗಿ ಎಷ್ಟು ಚೆನ್ನಾಗಿದ್ದಾಳೆ. ಏನು ಆಗಲ್ಲ ವೈದ್ಯ, ನಾನಿದ್ದೀನಿ. ಅವಳೇನಾದ್ರು ನನ್ನ ಮದ್ವೆ ಆಗ್ಬಿಟ್ಟಿದ್ರೆ ತಿದ್ದಿ ಮಾಡೋ ನಮ್ಮ ತಾತನಾಣೆಗೂ ಕೆಟ್ಟ ಕೆರ ಹಿಡ್ದೋಗಿರೋಳು. ಹೆಂಗೋ ಆರಾಮಾಗಿದ್ದಾರೆ. ಬನ್ನಿ ಹೋಗೋಣ.
ಅಲ್ಲ ಗೋವಿಂದ ಅವರೇ ಪ್ಲೀಸ್ ಸಾಯೋ ಟಾಪಿಕ್ ಬಿಟ್ಬಿಡೋಣ. ಆಯ್ತಾ ಅಮ್ಮ ನೀನ್ ಮರಿಬೇಡ ಅಂತ ಕೊಡೋದಾಯ್ತಾ? ಆಮೇಲೆ ಚೇತನ್ ಯಾರು ಸ್ಟೇಷನ್ ಅವರ ಅಪ್ಪ ಬನ್ನಿಪ್ಪ ಅಮ್ಮ ಚೆಕಪ್ ಮಾಡ್ಸೋದ್ ಏನು ಬೇಡಪ್ಪ ಬನ್ನಿಪ್ಪ ಹೋಣ ಬನ್ನಿಪ್ಪ ಬನ್ನಿಪ್ಪ ಬನ್ನಿ ನೋಡಿ ಆ ದೇವ್ರ ಬಡಿ ಮಗ ಇವನ್ಗೂ ಒಂದ್ ಒಳ್ಳೆ ಲೈಫ್ ಸಿಕ್ಬಿಡ್ತು. ಆ ಫಾರಿನರ್ಗೋಸ್ಕರ ಅವನ್ ಹೆಚ್ಚು ತಂದೆ ತಾಯಿನೇ ಬಿಡಕ್ ರೆಡಿ ಆಗಿದ್ದ. ನೋಡಿ ಇವತ್ತು ಅವನ್ ತಂದೆ ತಾಯಿ ಜೊತೆ ಎಷ್ಟು ಖುಷಿ ಖುಷಿಯಾಗಿದ್ದಾನೆ. ಆದ್ರೆ ಏನಾಯ್ತು ಗೋವಿಂದು, ಆ ಮುಮ್ತಾಜ್ಗೆ ನಾನು ತುಂಬಾ ಅನ್ಯಾಯ ಮಾಡ್ಬಿಟ್ಟೆ. ಆ ದೇವರು ಕೂಡ ನನ್ನ ಕ್ಷಮಿಸಲಿಲ್ಲ. ಏ ಮೈಂಡ್ ಚೇಂಜ್ ಆಗ್ಬಿಡುತ್ತೆ ಕೈನ. ಏ ಇಳಿಸ್ ಮಾಡಿ ಇಟ್ಪಾಡಿ ನಾ ಬೇರೆ ಬಂತು. ನಾವು ಬಾಡಿಯಾಗಿ ಇದೇ ಹಾಸ್ಪಿಟ್ಲಿಗೆ ಇದೇ ತರ ಬರೋಣ. ಮುಮ್ತಾಜ್ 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 ನೀನು ಇಲ್ಲಿ ಮುಮ್ತಾಜ್ ನನ್ನ ಕ್ಷಮಿಸ್ಬಿಡು, ತಪ್ಪು ಮಾಡಿದ್ದೀನಿ. ನಿಮ್ದಕ್ಕೆ ಚರಿತ್ರೆ ಎಲ್ಲ ಕೇಳಿಸ್ಕೊಂಡಿದ್ದಾರೆ, ನಿಮ್ದಕ್ಕೆ ಬದಲಾಗಿದ್ದಾರೆ. ಹೇಳಿ, ನಮ್ದಕ್ಕೆ ಶಾದಿಗೆ ಆಗ್ತಾರೆ? ಸ್ವಲ್ಪ ಆ ಕಡೆ ಹೋಗ್ತೀರಾ ಪ್ಲೀಸ್? ಅವ್ರು ಇದ್ರಲ್ಲ ಅದಕ್ಕೆ ಸ್ವಲ್ಪ ನಾಚಿಕೆ ಆಗ್ತಾ ಇತ್ತು. ವಿಚಿತ್ರ ವಿಚಿತ್ರ ಅಪ್ಪ ದೇವ್ರೆ, ಅವನ್ ಸಾಯೋ ಟೈಮಲ್ಲೂ ಅವನಿಗೊಂದು ಲವರ್ ಕೊಟ್ಬಿಟ್ಟಿಯಲ್ಲಪ್ಪ. ಇಂತ ಅಡಾಲ್ ನನ್ ಮಗನ್ಗೆ ನಾಲ್ಕು ಜನ ಹುಡುಗಿ ಬೀಳ್ತಾರೆ ಅಂದ್ಮೇಲೆ ನನ್ಗೇನ್ ಕಮ್ಮಿ ಆಗಿದೆ? ನಾನೊಬ್ಬ ಸಾಫ್ಟ್ವೇರ್ ಇಂಜಿನಿಯರ್, ತಿಂಗಳಿಗೆ 20,000 ಸಂಬಳ, ನೋಡಕ್ ಚೆನ್ನಾಗೇ ಇದ್ದೀನಿ. ನಾನ್ ಸಾಯ್ಬಾರ್ದು, ನಾನ್ ಬದುಕಿರ್ಬೇಕು. ಇಲ್ಲ, ನನಗೂ ಒಂದ್ ಒಳ್ಳೆ ಹುಡುಗಿ ಸಿಕ್ಕೇ ಸಿಗ್ತಾಳೆ. ದೇವ್ರೆ ನನಗ್ ಗೊತ್ತು, ನೀನ್ ಒಂದ್ ಒಳ್ಳೆ ಹುಡುಗಿನ ಕಳ್ಸೇ ಕಳಿಸ್ತಿ ಅಂತ. ನಾನ್ ಬದುಕಿರ್ಬೇಕು. ಗೋವಿಂದ ಅವರೇ ನೋಡ್ತಾ ಇರಿ, ನನಗೂ ಒಂದ್ ಒಳ್ಳೆ ಹುಡುಗಿ ಸಿಕ್ಕೇ ಸಿಗ್ತಾಳೆ, ಸಿಕ್ಕೇ ಸಿಗ್ತಾಳೆ. ಹುಡುಗಿ ಕಾಲು ಕಾಲುಂಗ ಇಲ್ಲ. ನಿಮ್ ಕಾಲಲ್ಲಿ ಉಂಗ್ರ ಇಲ್ಲ, ನಿಮಗ್ ಮದ್ವೆ ಆಗಿಲ್ಲ ಅಲ್ವಾ? ಇಲ್ಲ, ಯಾಕೆ? ನನಗೂ ಆಗಿಲ್ಲ. ಮುಮ್ತಾಜ್ ತು ಮೇರಾ ಗೋಲ್ ಗುಂಬಸ್. ಪ್ಯಾರ್ಗೆ ಆಗ್ಬಿಟ್ಟೈತೆ, ಪ್ಯಾರ್ಗೆ